శ్రీగురుభ్యో నమః హరిః ఓం. ಶಿರಸ್ಸಿನಿಂದ ಮೊದಲುಕೊಂಡು ಪಾದ ಪರ್ಯಂತ ಭಗವಂತ ನಮ್ಮಲ್ಲೇ ಎಲ್ಲಾ ಲೋಕಗಳನ್ನು ಇಟ್ಟು ಧಾರಣೆ ಮಾಡಿ ವಿರಾಟ್ ರೂಪದಿಂದ ತಾನು ರಕ್ಷಣೆ ಮಾಡುತ್ತಾ ಇದ್ದಾನೆ ಎಂಬುದನ್ನು ತಿಳಿದು ಭಕ್ತಿಯಿಂದಲೇ ದೇವದೇವನ ಯಜಿಸು ಭಗವಂತನ ಪೂಜಾ ಮಾಡಿ ಹೇಗೆ ಜ್ಞಾನಪೂರ್ವಕದಿಂದ ಜ್ಞಾನಪೂರ್ವಕವಾಗಿ ಭಜನೆ ಮಾಡಿ ಯಜಿಸು ಅಂದ್ರೆ ಯಜ ಪೂಜಾ ಅಂದ್ರೆ ಪೂಜಾ ಮಾಡಬೇಕು. ಹೇಗೆ ಪೂಜೆ ಮಾಡಬೇಕು? ನಮ್ಮ ಸುತ್ತ ಇರುವ ದೇವರಿಗೆ ನಮ್ಮ ಸುತ್ತ ಹೀಗೆ ಮಂಗಳಾರತಿ ಅಲ್ವಾ, ಇನ್ನೇನು ಮಾಡಬೇಕು ಅಂದ್ರೆ ಅದನ್ನ ಹೇಳ್ತಾ ಇದ್ದಾರೆ. ಬೆಳಿಗ್ಗೆನಿಂದ ರಾತ್ರಿ ಪರ್ಯಂತ ನಾವು ಏನೇನು ಮಾಡುತ್ತೇವೆ ಅದೆಲ್ಲ ದೇವರ ಪೂಜಾ ಅಂತ ಮಾಡಬೇಕು. ಹೇಗೆ ಮಾಡೋಣ? ಅದಕ್ಕೆ ಇದನ್ನೇ ಅಂದ್ರೆ ವಿಜಯದಾಸರು ಒಂದು ಸುಳಾದಿಯಲ್ಲಿ ಹೇಳುತ್ತಾರೆ, ಸೃಷ್ಟಿ ಪ್ರಕರಣ ಸುಳಾದಿಯಲ್ಲಿ ಹೇಳುತ್ತಾರೆ. ಈ ರೀತಿಯಲ್ಲಿ ತನ್ನ ಸುತ್ತೂ ಇರುವ ದೇವರ ಪೂಜಾ ಶುರು ಮಾಡಿದ್ಯಾರು ಬ್ರಹ್ಮದೇವರು. ತನ್ನ ಆಕೃತಿಯ ದೇವನ ಭಜಿಪ ಹೇಗೆ ಅದನ್ನು ಭಜನೆ ಮಾಡಬೇಕು? ನಮ್ಮ ಸುತ್ತಿರುವ ದೇವರ ಪೂಜಾ ಹೇಗೆ ಮಾಡಬೇಕು? ಬಹಳ ಸುಲಭ ತಲೆಗೆ ಬಂದರೆ. ಇದಕ್ಕಿಂತ ದೇವರಿಗೆ ಪ್ರೀತಿಕರವಾದ ಪೂಜೆ ಇಲ್ಲ. ಇದನ್ನ ಇಲ್ಲಿ ಹೇಳ್ತಾ ಬಂದಾಗ ಇದೇ ರೂಪದ ಪೂಜಾ ಅರಣ್ಯಕಾಚಾರ್ಯರು ಅಧ್ಯಾತ್ಮ ರಸರಂಜನಿ ಎಂಬುದರಲ್ಲಿ ಹೇಳುತ್ತಾರೆ. ಅಧ್ಯಾತ್ಮ ರಸರಂಜನಿ ಎಂಬುದರಲ್ಲಿ ಹೇಳುತ್ತಾರೆ. ಹಾ, ನಮ್ಮ ಸುತ್ತ ದೇವರಿದ್ದಾರೆ, ಅದರ ಪೂಜಾ ಹೇಗೆ ಮಾಡಬೇಕು? ಅದಕ್ಕೆ ಅವರು ಶುರು ಮಾಡುತ್ತಾರೆ. ಬೆಳಿಗ್ಗೆ ಎದ್ದು ಪ್ರಾತರುತ್ಥಿತ ಏವ ಸಂತತ ಮಾತನೋಮಿ ಶುಭಾಷಿತಂ. ಬೆಳಿಗ್ಗೆ ಎದ್ದು ಕೂಡ ನಾವೇನ್ ಮಾಡ್ತೀವಿ? ಬಾತ್ರೂಮ್ ಹೋಗ್ತೀವಿ, ಫಸ್ಟ್ ಹೋಗುವುದೇ ಕರಾಗ್ರೆ ವಸತಿ ಲಕ್ಷ್ಮಿ ಅಂತ ಸ್ವಲ್ಪ ಪರವಾಗಿಲ್ಲ, ಕೆಲವರು ಎದ್ದು ಕೂಡಲೇ ಓಡಬೇಕು. ಅದೇ ಅದರಿಂದ ಅಲ್ಲಿಂದ ಶುರುವಾಗುತ್ತೆ ನಮ್ದು. ಏನು ಅಂದರೆ ಬೆಳಿಗ್ಗೆ ಎದ್ದಾಗ ಏನು ಬಹಿರ ದೇಶಕ್ಕೆ ಹೋಗ್ತೇವೆ, ಟಾಯ್ಲೆಟ್ಗೆ ಹೋಗ್ತೀವಲ್ಲ, ಅಲ್ಲ ಅಲ್ಲೂ ಉಂಟ. ಹಾ, ಇದು ಚಿಂತನೆ ಇದೆ. ಈಗ ಈ ರೂಮಲ್ಲಿ ಶ್ರೀನಿವಾಸನ ಅಂತ ತಿರುಪತಿಯಲ್ಲಿ ತುಂಬಾ ಜನ ವಾಲಂಟಿಯರ್ಸ್ ಬರ್ತಿರ್ತಾರೆ, ತುಂಬಾ ಅಪ್ಲಿಕೇಶನ್ ಹಾಕೊಂಡು ಬರ್ತಿರ್ತಾರೆ. ಯಾವುದಕ್ಕೆ? ಶ್ರೀನಿವಾಸನ ಪ್ರಾಂಗಣದಲ್ಲಿ ಸುತ್ತು ಆ ಗರ್ಭಗುಡಿ ಸುತ್ತು ಪೊರಕೆ ಎದುಕೊಂಡು ಕಸ ಬಳಿತಾ ಇರ್ತಾರೆ. ಅಲ್ಲಿ ದೇವರು ಬಂದಾಗೆಲ್ಲ ಕಸ ಬಳಿತಾ ಹೋಗ್ಬೇಕಲ್ಲಿ ಮುಂದೆ. ಆ ಕಸ ಬಳಿಲಿಕ್ಕೆ ಆಫೀಸರ್ಸ್ ಎಲ್ಲ ಬರ್ತಿರ್ತಾರೆ, ಅದಕ್ಕೆ ಮೊದಲೇ ಅಪ್ಲಿಕೇಶನ್ ಹಾಕ್ಬಿಡ್ತಾರೆ, ನಾವಿಂತ ಬರ್ತಾ ಇದೀವಿ ಸೇವೆಗೆ ಅಂದ ಅದಕ್ಕೆಲ್ಲ ಹೋಗ್ತಾರೆ. ಅಲ್ಲಿ ಕಸ ಬಳ್ಳಿಕ್ಕೆ ಇಂಟ್ರೆಸ್ಟ್ ಇರುತ್ತೆ ನಮಗೆ. ನಮ್ಮ ಒಳಗೆ ದೇವರಿದ್ದಾರೆ, ಇದು ದೇವ ಮಂದಿರ, ಈ ದೇವ ಮಂದಿರದ ಕಸ ಬಳಿಬೇಕಲ್ಲ, ಅದೇ ಬೆಳಿಗ್ಗೆ ಮಾಡ್ತಾ ಇದ್ದೀವಿ.
ಹೌದೌದು ಮಾಡಿದ್ದೇನು ಹೌದು ಮಾಡಲೇಬೇಕು, ಬೆಳಗ್ಗೆದ್ದು ಓಡಬೇಕಾಗುತ್ತೆ. ಆದರೆ ಆ ಮಾಡುವಾಗ ಹೇ ಸ್ವಾಮಿ ಇದು ನಿನ್ನ ಮಂದಿರವಯ್ಯ, ಇದರ ಕಸ ತೆಗೆದು ಹೊರಗೆ ಹಾಕ್ತಾ ಇದ್ದೇನೆ ಅಂತ ಚಿಂತನೆ ಮಾಡಿದರೆ ಏನು ದೇವರ ಗರ್ಭಗುಡಿಯ ಸುತ್ತು ಕ್ಲೀನ್ ಮಾಡಿದಷ್ಟು ಪುಣ್ಯ ನಮಗೆ ಬರುತ್ತೆ. ಸತ್ಯವಾದ ವಿಚಾರ, ಸುಮ್ಮನೆ ಹೇಳ್ತಾ ಇಲ್ಲ. ಆದ್ದರಿಂದ ಬೆಳಿಗ್ಗೆ ಆ ಬಹಿರ್ದೇಶಕ್ಕೆ ಹೋದಾಗ ಅಲ್ಲಿ ಈ ಕಸವೆಲ್ಲ ತೆಗೆದು ಯಾವ ಡಸ್ಟ್ಬಿನ್ ಅಲ್ಲಿ ಹಾಕಬೇಕು? ಮಲಮೂತ್ರ ಅದಕ್ಕೆ ಹೇಳುತ್ತಾರೆ, ಸುಮ್ಮನೆ ಅದನ್ನು ವೇಸ್ಟ್ ಮಾಡಬೇಡಿ ಅಂತ. ಕಲಿಗೆ ಕಲಿಗೆ ಕೊಡಿ ಅಂತ. ಹೌದು, ಕಲಿಗೆ ಬೆಳಿಗ್ಗೆದ್ದು ಇವ ಹರಿದ್ವೇಷಿ ಇವನಿಗೆ ಕೊಡ್ತಾ ಇದ್ದೇನೆ ಅಂತ ಕೊಟ್ರೆ, ಮಲಮೂತ್ರ ವಿಸರ್ಜನೆ ಮಾಡಿದರೆ ದೇವರ ಪ್ರೀತಿ ಬಹಳ ನನ್ನ ಮೇಲೆ ಬರುತ್ತಂತೆ. ಆ ಟೆಕ್ನಿಕ್ಗೆ ಗೊತ್ತಿಲ್ಲ. ಅದನ್ನು ದಾಸರು ಹೇಳುತ್ತಾರೆ, ಕಲಿಯ ಪೂಜೆಯ ಮಾಡಿ. ಆಚಾರ್ಯರು ಹೇಳುತ್ತಾರೆ ಕಲಿಗೆ ಹೇಗೆ ಮಾಡಿ ಅಂತ. ಅಪಾನ ವಾಯುವೇ ಧೂಪ, ಮಲಮೂತ್ರಗಳೇ ಆಹಾರ, ನೀರು ಅವನಿಗೆ. ಯಾಕೆ ಹೀಗೆ ಮಾಡ್ತೀರಾ ಅಂದ್ರೆ, ಹರಿದ್ವೇಷಿಗಳಲ್ಲಿ ಪ್ರದ್ವೇಷ ನಮಗಿರಬೇಕು. ಹರಿದ್ವೇಷಿಗಳಲ್ಲಿ ಯಾಕೆ ಇಷ್ಟು ಜಗತ್ತನ್ನ ಸಲಹುವ ದೇವರನ್ನ ಅವರು ಬೈತಾರೆ, ದೇವರನ್ನ ದೂಷಣ ಮಾಡ್ತಾರಲ್ಲ, ಅಂಥವರನ್ನ ನಾವು ದೂರ ಮಾಡಬೇಕು. ಅದಕ್ಕೆ ಭಕ್ತಿಯಲ್ಲಿ ಎರಡು ಮುಖ. ಭಕ್ತರ ಸೇವಾ ಮಾಡುವುದು ಒಂದು ನಾಣ್ಯದ ಮುಖ, ಆದರೆ ಹರಿಭಕ್ತರ ದ್ವೇಷ ಎರಡನೇ ಮುಖ. ಅದು ಇರಬೇಕು, ಇಲ್ಲದಿದ್ದರೆ ಭಕ್ತಿ ಪೂರ್ಣ ಆಗಲ್ಲ. ಅದಕ್ಕೆ ಆ ರೀತಿಯಲ್ಲಿ ಕಲಿಗೆ ಅಂತ ಕೊಟ್ಟು ಈ ವಿಶೇಷವಾದ ದೇವರ ಮಂದಿರವನ್ನು ಶುದ್ಧಿ ಮಾಡಿದೆ. ನಂತರ ಶುರು ಮಾಡ್ತಾರೆ ಅಲ್ಲಿ ಕೂಡಲೇ ಏನ್ ಮಾಡ್ತೀರಾ, ಕೈ ಕಾಲು ತೊಳಿತೀರಾ, ತೊಳಿತೀರಾ ಮುಖ ತೊಳಿತೀರಾ. ಅದಕ್ಕೆ ಅವರು ಶ್ಲೋಕ ಮಾಡುತ್ತಾರೆ, ಕ್ಷಾಲನಂ ಪದಯೋರ್ಮುಖಸ್ಯ ಪಾಣಿಪಲ್ಲವಯೋಶ್ಚ ದಂಡೂಷಣಂ ಸತತಂ ತವಸ್ಥಿತಿ ಮಾನಸಂ ರಮತಾನ್ಮುದ. ಹೇಳ್ತಾರೆ ಸ್ವಾಮಿ, ಬೆಳಿಗ್ಗೆ ಕೂಡಲೇ ನಾನು ಕೈಗಳನ್ನು ತೊಳಿತೇನೆ, ಕಾಲು ತೊಳಿತೇನೆ. ಕ್ಷಾಳನಂ ಪದಯೋ, ಕಾಲು ತೊಳೆದಾಗ ಒಂದು ವೇಳೆ ನಮ್ಮ ಜೊತೆಗೆ ಒಂದು ಕೂಸಿದ್ರೆ, ಒಂದು ಕೂಸಿದ್ರೆ ಅವನಿಗೂ ಕಾಲು ತೊಳೆಯುತ್ತೇವೆ, ಅವನಿಗೂ ಮುಖ ತೊಳೆಯುತ್ತೇವೆ, ಅವನಿಗೂ ಕೈ ತೊಳೆಯುತ್ತೇವೆ ಮಾಡ್ತೀವಲ್ಲ ದೇವ ಅಂತ. ನಾನು ಸ್ವಲ್ಪ ಕೂಸಿದ್ದೇನೆ, ನನಗೆಲ್ಲ ಮಾಡಿಸಿ. ಅದಕ್ಕೆ ಬೆಳಿಗ್ಗೆ ಎದ್ದುಕೊಳ್ಳೆ ನಮ್ಮ ಕಾಲಿಗೆ ನೀರು, ಅವ್ರು ಪ್ರತ್ಯೇಕ ಇಲ್ಲ, ನಮ್ಮ ಒಳಗೆ ಇನ್ಸರ್ಟ್ ಆಗಿದ್ದಾನೆ ಅಲ್ವಾ, ಪ್ರತ್ಯೇಕ ಇದ್ರೆ ಅಲ್ಲಿ ಮಾಡಬಹುದು, ನಮ್ಮೊಳಗೆ ಇದ್ದಾನೆ. ಅದಕ್ಕೆ ನಮ್ಮ ಕಾಲಿಗೆ ನೀರು ಹಾಕುವ ಕಾಲಕ್ಕೆ ನಮ್ಮ ಕಾಲಲ್ಲೇ ಅವನ ಕಾಲಿದೆ, ಇದೆಯಾ ವಿರಾಟ್ ರೂಪಿ ಕಾಲು ಹಾಕುವ ಕಾಲಕ್ಕೆ. ಹೌದು, ಬ್ರಾಹ್ಮಣರು ಬಂದಾಗ ಅಲ್ಲಿ ವಿರಾಟ್ ರೂಪಿ ಕಾಲು ಅಂತ ಹಾಕ್ತೀವಿ, ಮತ್ತೆ ನಮಗೆ ಹಾಕಬಾರ್ದು. ಮತ್ತೆ ಹಾಕೊಂಡರೆ ಮತ್ತೆ ನಾವೇ ಪ್ರೋಕ್ಷಣೆ ಮಾಡ್ಕೋಬಾರ್ದು ಅಲ್ವಾ, ನಮ್ಮ ಕಾಲಿಗೆ ಹಾಕೊಂಡು ವಿರಾಟ್ ರೂಪಿಗೆ ಹಾಕಿದೆ ಅಂತ ನಾವೇ ಪ್ರೋಕ್ಷಣೆ ಮಾಡ್ಕೋಬಾರ್ದು, ಅದೊಂದು ಬೇಡ. ಅಲ್ಲಿ ದೇವರ ಪಾದಕ್ಕೆ ನೀರು ಹಾಕಿದೆ, ಕೈ ತೊಳೆಯುವಾಗ ದೇವರ ಕೈ ತೊಳೆದೆ, ಮುಖ ತೊಳೆಯುವಾಗ ದೇವರ ಮುಖ ತೊಳೆಯುತ್ತಾ ಇದ್ದೀನಿ. ಒಟ್ಟಾರೆ ಇಲ್ಲೊಂದು ನಿಮಗೆ ಅರ್ಥ ಇದೆಯಾ? ಈ ತರ ಚಿಂತನೆ ಮಾಡೋ ಕಾಲಕ್ಕೆ ನೀವು ನಿಮ್ಮ ಸುತ್ತಲೂ ದೇವರ ಪ್ರೆಸೆನ್ಸ್ ಅದು ಯಾವಾಗಲೂ ನಿಮ್ಮ ಮನಸ್ಸಿಗೆ ಬರ್ತಾ ಇದೆ. ಇಂಥ ಫೀಲಿಂಗ್ ದೇವರ ಪೂಜೆಯಲ್ಲೂ ಬರಲ್ಲ, ಹೊರಗೆ ದೇವರ ಪೂಜೆಯಲ್ಲೂ ಬರಲ್ಲ. ಇದಷ್ಟು ಟೆಕ್ನಿಕ್ ಇದೆ. ಬೆಳಿಗ್ಗೆದ್ದಾಗ್ಲಿಂದ ಅವನ ಸುತ್ತೆ, ನಮ್ಮ ಸುತ್ತೇ ಇರುವ ದೇವರ ಸುತ್ತೂ ನಮ್ಮ ಬರೆ, ನಮ್ಮ ಸುತ್ತೇ ಇದ್ದಾನವ, ಅವನ ಸುತ್ತೇ ನಾವಿದ್ದೆ. ಬೆಳಿಗ್ಗೆ ಎದ್ದುಕೊಳ್ಳೆ ಅಪ್ಪ ನಿನಗೆ ವಿಶೇಷವಾದ ಈ ಮಂದಿರದ ಕಸ ಬೆಳೆದೆ, ನಂತರ ನಿನಗೆ ಕೈ ತೊಳೆದೆ, ಕಾಲು ತೊಳೆದೆ, ಬಾಯಿ ಮುಕ್ಕಳಿಸುವುದು ದಂಡೂಷಣ ಅದು ದೇವರಿಗೆ, ಅಯ್ಯ ನಿನಗೆ ಅಂತ ಆಯ್ತಪ್ಪ. ಆದ ಮೇಲೆ ಹೊರಗೆ ಬಂದ್ವಿ, ಕೈ ಕಾಲು ತೊಳೆದು ಹೊರಗೆ ಬಂದ್ವಿ. ಬಂದ ಮೇಲೆ ಹೇಳ್ತಾರೆ ಬೆಳಿಗ್ಗೆ ಎದ್ದುಕೊಳ್ಳೆ ಎಲ್ಲರೂ ಏನು ವಿಶ್ ಮಾಡ್ತೀರಾ, ಮನೆಯಲ್ಲಿದ್ದವನ್ನ ಸೀರಿಯಸ್ ಆಗಿರ್ತೀರಾ, ಒಬ್ಬರಿಗೊಬ್ಬರು ಮಾತಾಡಿಸ್ತೀರಲ್ಲ, ಪಕ್ಕ ಮನೆಯವರಲ್ಲ ನಿಮ್ಮನೆಯಲ್ಲಿ
ಸಾಮಾನ್ಯ ಸೀರಿಯಸ್ ಆಗಿರ್ತಾರೆ, ಯಾರು ಮಾಡಿ ಹೊರಹೋಗ್ತಾ ಇರ್ತಾರೆ, ಚೂರು ಮಾತಾಡಿದ್ರೆ ನಗ್ತಾ ಮಾತಾಡಿದ್ರೆ ಏನು ಹೋಗ್ತದೆ, ಅದು ಕೆಡ್ತಾರೆ. ಒಬ್ಬರಿಗೊಬ್ಬರು ಮಾತಾಡೋದೇನದಲ್ಲ, ಆ ಮಾತಾಡೋದು ನಿನಗೆ ಬೆಳಿಗ್ಗೆ ವಿಶೇಷವಾದ ಸ್ತೋತ್ರ. ಪ್ರಾತರ ಉತ್ಥಿತ ಏವ ಸಂತತಂ ಆತನೋಮಿ ಸುಭಾಷಿತಂ, ಏನು ವಿಶೇಷವಾದ ಮಾತನ್ನು ಮಾತಾಡುತ್ತೇನೆ ಅದು ನಿನಗೆ ಸ್ತೋತ್ರ ಆಗಲಿ. ಚೆನ್ನಾಗಿದೆ ಅಲ್ವಾ, ಅದೆಲ್ಲ ನಿನಗೆ ಸ್ತೋತ್ರ. ಸರಿಯಪ್ಪ, ಇಷ್ಟೆಲ್ಲ ಆದ ಮೇಲೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮವರೆಲ್ಲ ಬರ್ತಾರೆ, ಹೌದಾ? ಅದನ್ನು ಹೇಳ್ತಾರೆ, ಅಪ್ಪ ಅಮ್ಮ ಇದ್ರೆ ಅವರನ್ನು ನೋಡಿಕೊಳ್ಳೋದು, ಅತ್ತೆ ಮಾವ ಇದ್ರೆ ಅವರನ್ನು ನೋಡಿಕೊಳ್ಳೋದು, ಇವೆಲ್ಲವೂ ಕೂಡ ನಿನ್ನ ಪೂಜೆಯಾಗಲಿ. ಯಾಕೆ ಅಲ್ಲೆಲ್ಲ ನೀನೇ ಇದೀಯ, ಅವರ ಸುತ್ತ ನೀನೇ ಇದೀಯ. ಅದಕ್ಕೆ ಆಧಾರದಲ್ಲಿ ತಿಳಿ ಸ್ವ ಪರ ದೇಹದಲ್ಲಿ ಅಲ್ಲಿ ನೋಡಿ. ಆ ನೋಡಿದಾಗ ಅಲ್ಲಿ ನಡೆಯೋ ಮೂರ್ತಿ ಅದು, ನಡೆಯೋ ಪ್ರತಿಮಾ. ಆ ಪ್ರತಿಮಾದೊಡೆಯಲು ಭಗವಂತನ ನೋಡಿ ಅಲ್ಲಿ ಅವರವರಿಗೆ ಏನು ಕೊಡೋದು ಅಲ್ಲಿ ದೇವರಿಗೆ ಪೂಜಾ, ಅವರವರ ಮನದ ವಿಲಾಸೆ ಸಲ್ಲಿಸುವುದು ಮಹಾಯಜ್ಞ ಹರಿ ಪೂಜಾ, ಹೌದಾ? ಬೆಳಿಗ್ಗೆ ಕೂಡಲೇ ಏನ್ ಮಾಡ್ತಿರ್ತಾರೆ ಸಾಮಾನ್ಯವಾಗಿ, ಏನು ಸುಳಾದಿ ಪಾರಾಯಣ ಇನ್ನೊಂದು ಏನೋ ಮಾಡ್ತಿರ್ತಾರೆ ಸಾಮಾನ್ಯವಾಗಿ. ಆ ಮಾಡೋ ಕಾಲಕ್ಕೆ ಅವರು ಸುಮ್ಮನೆ ಇರ್ತಾರ, ಕರೀತಾರೆ, ನಂಗೆ ಅದು ಕೊಡು ಇದು ಕೊಡು, ಬಕೆಟ್ ನೀರಿಡುವ ಅದು ಇದು ಅಂತ ಈ ಸುಳಾದಿ ತಪ್ತಾ ಇರುತ್ತೆ. ಕರೆದಾಗೆಲ್ಲ ಹೋಗಿ ಬರ್ತಾ ಇದ್ರಿ. ನಾವೆಲ್ಲ ದೇವರ ಸೇವೆ ಹೇಗೆ ಮಾಡಬೇಕೆಂಬ ಟೆಕ್ನಿಕ್ ಗೊತ್ತಿಲ್ಲದೆ ಇರೋದ್ರಿಂದ ಈ ಸಫರಿಂಗ್ ಆಗ್ತಾ ಇದೆ. ಅವಾಗ ಏನಾಗುತ್ತೆ, ಇರಿಟೇಷನ್ ಬರುತ್ತೆ, ನನಗೆ ಸಾಧನೆಗೆ ಬಿಡ್ತಾ ಇಲ್ಲ, ನಮ್ಮ ಸುತ್ತ ಬಿದ್ದಿದ್ದಾರೆ ಅಂತ ಅವ್ರು ಹೇಳ್ಕೊಳ್ಳೋದು, ಹೌದು? ಆ ನಿಲ್ಲಿಸಿ, ಆ ಬಾಯಿ ಪಟ ಪಟ ಅನ್ನೋದು ನಿಲ್ಲಿಸಿ, ಅಲ್ಲೇ ಹೋಗಿ ಸ್ವಲ್ಪ ಸೈಲೆಂಟ್ ಆಗಿ ಅವರಲ್ಲೇ ದೇವರನ್ನು ನೋಡಿ. ಬಿಸಿನೀರು ಕೊಡ್ತೀರಾ ಸ್ನಾನಕ್ಕೆ, ದೇವರಿಗೆ ಬಿಸಿನೀರು ಅಲ್ಲಿರೋ ದೇವರಿಗೆ. ಅವರನ್ನೆಲ್ಲ ಮುಗಿಸಿ ಅವರಿಗೆ ಏನೇನು ಬೇಕೋ ಎಲ್ಲಾ ಮಾಡಿ ಅಲ್ಲಿ ದೇವರನ್ನು ನೋಡಿ ನಿನಗಯ್ಯ ಅಂತ ಹೇಳಿ ಮಕ್ಕಳು ಬರುತ್ತಾರೆ, ಟಿಫಿನ್ ಕೊಡು ಅಂತ ಹೇಳ್ತಾರೆ, ಹೌದಾ? ಟಿಫಿನ್ ಕೊಡು ಅಂತ ಹೇಳಿ ಮಾಡಿ ಅಲ್ಲಿ ಭಗವಂತನಿಗೆ ಅಂತ ಕೊಡಿ, ತಗೊಂಬಲ್ವಾ? ನಿಜವಾಗಿ ತಗೊಳ್ಳೋದು ಅವನೇ, ನೀವು ಏನೇನು ಕೊಡ್ತೀರೋ ಅಂತ ತಗೋದು. ಪೂಜೆಗೆ ಸ್ನಾನ ಮಾಡಿಸ್ತೀರಾ, ಮಾಡಿಸಿ. ಅಲ್ಲ, ಗಂಡ ಮಕ್ಕಳಿಗೆ ಅಥವಾ ಹೆಂಡತಿ ಯಾರಿಗೆ ವಸ್ತ್ರ ಕೊಡಬೇಕಾ, ಹೇಗಿದ್ದೀರಪ್ಪ ಅಂತವರು ಒಳಗೊಡೆ ಕೇಳ್ತಿರ್ತಾರೆ. ಅವರೆಲ್ಲಿದೆ, ಮಡಿಪಂಚಿದೆ, ಅದೇಲ್ಲಿದೆ, ಇದೆಲ್ಲಿದೆ, ಎಲ್ಲ ಅಡ್ರೆಸ್ ಅಲ್ಲಿ ಬರ್ತಾ ಇರುತ್ತೆ, ನೀವು ಹೋಗಿ ಕೊಡ್ತಾ ಇರ್ತೀರಲ್ಲ. ಕೊಡೋ ಕಾಲಕ್ಕೆ ಶ್ರೀನಿವಾಸನಿಗೆ ವಸ್ತ್ರ ಕೊಡು ಅಂದ್ರೆ ಹೋಗಿ ಓಡಿ ಹೋಗಿ ಕೊಡ್ತೀರಲ್ವ? ಇಲ್ಲೇ ಶ್ರೀನಿವಾಸ ಇದ್ದಾನೆ, ಅವನು ಉಡೋ ಪಂಚೆಯೇ ಅವನಿಗೆ ದೇವರಿಗೆ ಕೊಟ್ಟರೆ ಆಯ್ತಲ್ಲ, ಹೌದು? ಅವನು ಈಗಿರುತ್ತೆ, ಆಗ ಬರಲ್ಲ. ಈಗ ತಲೆ ಅಲ್ಲಾಡಿಸ್ತೀವಿ, ಆಗ ಎಲ್ಲ ವ್ಯಾನಿಷ್, ಏನಿಲ್ಲ, ಕ್ಲೀನ್ ಆಗಿರುತ್ತಲ್ಲ. ಇಲ್ಲಿ ಬಂದಾಗ ನೆನಪಾಗುತ್ತೆ, ಅಲ್ಲಿ ನೆನಪಾಗುವುದೇ ಸಾಧನ. ಈ ಸಾಧನೆ ನಾವು ಶುರು ಮಾಡಬೇಕು. ಅಲ್ಲಿ ನಿಮ್ಮಲ್ಲಿ ಬಹಳ ಚಿಕ್ಕವರು ಯಾರಿದ್ದಾರೆ? ತುಂಬಾ ಚಿಕ್ಕವರು, ಎಷ್ಟೋ ವಯಸ್ಸು, 40 50 ಇನ್ನ ಜಾಸ್ತಿ ಇದ್ದೀರಾ? 40+, ಹೌದು, 40, 50, 60 ಜಾಸ್ತಿ, 70 ಜಾಸ್ತಿ ಅಲ್ವಾ? ಇನ್ನೇನು, ಮತ್ತೆ ಒಂದ್ಸಲ ಕಾಲ್ ಬಂದ್ರೆ ಹೊರಡಲಿಕ್ಕೆ ಸಿದ್ಧ ಆಗಿದೆ, ಹೌದು, ರೆಡಿ ಆಗಿದೆ. ಇನ್ಯಾವಾಗ ಮಾಡಬೇಕು ಅನುಸಂಧಾನ, ಹೌದಲ್ವೇ? ಬರೀ ಕೇಳೋದು ಬಿಡೋದು, ಕೇಳೋದು ಬಿಡೋದು ಮಾಡಿದ್ರೆ ಯಾರಿಗೆ ನಷ್ಟ? ಯಾರಿಗೂ ಇಲ್ಲ, ಹೌದೌದು. ನಮ್ಮ ಕೈಯಲ್ಲಿ ಒಂದು ಚೂರು ದುಡ್ಡಿದ್ದಾಗಲೇ ಆಲೋಚನೆ ಮಾಡ್ತೀವಿ, ನಮಗೆ ಬೇಕಾದ್ರೆ ಯಾರು ಕೊಡ್ತಾರಪ್ಪ? ಮತ್ತೆ ಈ ಜ್ಞಾನ ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ? ಅಷ್ಟೇ ಅಲ್ಲ, ಮಾಡುವಂತೆ ಯಾರು ಹೇಳ್ತಾರೆ? ಯಾರ ಬಾಡಿಗೆ ಅವ್ರು ಹೋಗ್ತಿರ್ತಾರೆ, ಮಾಡುವಂತೆ ಹೇಳೋರು ಇಲ್ಲ, ನಮ್ಮನ್ನು ಹಿಡಿಸಿಕೊಳ್ಳೋರು ಇಲ್ಲ, ಸತ್ತವೇ ಬಡ್ಡಿ ಇಲ್ಲ, ಹೌದಾ? 13 ದಿನ ಕರ್ಮ ಮಾಡ್ತಾರೆ, ಕೈ ತೊಳ್ಕೊಂಡು ಬಿಡ್ತಾರೆ, ಆಯ್ತು, ನೋ ಕನೆಕ್ಷನ್ ಅಟ್ ಆಲ್. ವರ್ಷಕ್ಕೊಮ್ಮೆ ಕರೀತಾರೆ, ಬಂದ್ರೆ ಪಿಂಡ ಕೊಡ್ತಾರೆ, ಇಲ್ಲ ಅದು ಇಲ್ಲ. ಯಾಕೆ ಇವಾಗ ಶ್ರಾದ್ದ ಮಾಡ್ಲಿಕ್ಕೂ ಫೆಸಿಲಿಟೀಸ್ ಎಲ್ಲ ಕಡಿಮೆ ಆಗ್ತಾ ಇದೆ, ಅದಕ್ಕೆ ಹಸ್ತೋದಕ ಪೋಸ್ಟ್ ಅಲ್ಲೇ ಕಳಿಸಿಬಿಡ್ತಾರೆ, ರಾಯರಿಗೆ ಹಸ್ತೋದಕ ಬರೆಸಿ ಅವತ್ತಿನ ದಿವಸ ಪೋಸ್ಟ್ ಅಲ್ಲಿ ಪ್ರಸಾದ ತಗೊಂಡು ಕೃಷ್ಣಾರ್ಪಣ ಅಂತ, ಹೌದೇನ್ರಿ? ಬಹಳ ಜನ ಹಾಗೆ ಮಾಡ್ತಾ ಇದ್ದಾರೆ, ತುಂಬಾ ಜನ ಇದ್ರಿಂದ ಗೊತ್ತಿಲ್ಲ ಅಂತ ಕಾಣುತ್ತೆ.
ಬಹಳ ಜನ ಇದ್ದಾರೆ, ಶ್ರಾದ್ದ ಮಾಡಲಿಕ್ಕೂ ಅವ್ರಿಗೆ ಲೀವ್ ಸಿಗಲ್ಲ ಅಪ್ಪ ಅಮ್ಮಂದ್ರಿಗೆ. ಯಾಕೆ ಹೇಳಿದೆ, ಅವ್ರು ಹೇಗಾದ್ರೂ ಇರಲಿ, ನಾವು ಇರೋ ಪರ್ಯಂತ ನಾವು ಸಾಧನೆ ಮಾಡಿಕೊಂಡು ಹೋಗುವಾಗ ಸಂತೋಷದಿಂದ ಸ್ವಲ್ಪ ಆದರೂ ಸಾಧನೆ ಮಾಡಿಕೊಂಡೆ ಅಂತ ತೃಪ್ತಿಯಿಂದ ಹೋಗಬೇಕಲ್ವಾ? ಸುಮ್ಮನೆ ಒಬ್ಬರಿಗಾಗಿ ಬದುಕೋದೆ, ನಮಗಾಗಿ ನಾವು ಮಾಡೋಣ. ಹಾಗಾದರೆ ಎಷ್ಟು ಹೇಳಿದೆ, ಬೆಳಿಗ್ಗೆ ಕೈ ಕಾಲು ತೊಳೆಯೋದು, ಅದ ಮೇಲೆ ಬರೋದು, ಬಂದ ಮೇಲೆ ತುಳಸಿ ಮೃತ್ತಿಕೆಯನ್ನ ಚೂರು ಹಚ್ಚಿಕೋಬೇಕು. ತುಳಸಿ ಮೃತ್ತಿಕೆಯನ್ನ ನಾವು ನಾಮಧಾರಣೆ ಮಾಡ್ತೀವಿ, ನೀವು ಹಣೆಯಲ್ಲಿ ಧಾರಣೆ ಮಾಡಿದ್ರೆ ಸಾಕು. ಹಣೆಯಲ್ಲಿ ನೀವು ಗಂಗಾ ಸ್ಥಾನ ಅಂತಿಲ್ಲಿ, ಈ ಹಣೆಯಲ್ಲಿ ಧಾರಣೆ ಮಾಡಿದ್ರೆ ಸಾಕು. ತುಳಸಿ ಮೃತ್ತಿಕ ಹಚ್ಚಿಕೊಂಡರೆ ಸ್ನಾನ ಮಾಡಿದ ಫಲ, ಸ್ನಾನ ಮಾಡಿದ ಫಲ. ಆವಾಗ ಅಲ್ಲಿ ಚೂರು ಕೂತ್ಕೊಂಡು 5 ನಿಮಿಷ ಬೆಳಗ್ಗೆ, ನಾನು ಇಲ್ಲಿ ನೀವು ಆಪ್ ಅಲ್ಲಿ ನಿತ್ಯ ಅನುಸಂಧಾನ ಕ್ರಮ ಅಂತ ಒಂದಿದೆ, ನಿತ್ಯ ಅನುಸಂಧಾನ ಕ್ರಮ ಅಂತಿದೆ. ಅದನ್ನ ನೀವು ಚಿಂತನೆ ಮಾಡಿದ್ರೆ ಬೆಳಗ್ಗಿಂದ ರಾತ್ರಿ ಪರ್ಯಂತ ಹೇಗೆ ಮಾಡಬೇಕು ಅಂತ ಅದರೊಳಗೆ ಬೃಹತಿ ಸಹಸ್ರ ಅಂತಲೂ ಕೊಟ್ಟಿದೆ, ಶರೀರದೊಳಗೆ ಬೃಹತಿ ಸಹಸ್ರ ಅಂತ. ಅದನ್ನ ಚಿಂತನೆ ಮಾಡುತ್ತಾ ಬಂದ್ರೆ ನಿಜ ದಿನಾಗ್ಲೂ ಒಂದು ಸಾಧನೆಯ ಒಂದು ಮಟ್ಟಕ್ಕೆ ಬಂದಂಗಾಗುತ್ತೆ. ಜೊತೆಗೆ ಯಾವುದು ಮಕಸುಳಾದಿ ವಿರಾಟೂಪ ಚಿಂತನೆ, ನಂತರ ಚತುರ್ದಶಿ, ನಂತರ ಷೋಡಶಿ, ಕಂಕಣಾಕಾರ ಸುಳಾದಿ, ಹೀಗೆಲ್ಲ ಸೇರಿಸಿಕೊಳ್ತಾ ಹೋದ್ರೆ ಒಳ್ಳೆ ಸಾಧನೆ ಆಗುತ್ತೆ. ಅದನ್ನದಕ್ಕೆ ಏನು ಯಾರು ಬೇಕಾಗಿಲ್ಲ, ನೀವೊಬ್ಬರಿದ್ರೆ ಸಾಕು, ನಿಮಗೆ ತಿಳುವಳಿಕೆ ಇದ್ರೆ ಸಾಕು, ನೀವು ಮಾಡ್ಲಿಕ್ಕೆ ಆಗುತ್ತೆ ಸಾಕು. ಹೌದಾ? ಯಾಕಂದ್ರೆ ನಾವು ಜೀವನದಲ್ಲಿ ದುಃಖ ಪಟ್ಟಿರ್ತೇವೆ. ಲೌಕಿಕದಲ್ಲಿ ಇದ್ದಾಗ ಎಲ್ಲಿ ನೋಡಿದ್ರು ರಾಜಕೀಯ, ಆಫೀಸಲ್ಲಿ ರಾಜಕೀಯ, ಅಲ್ಲಿ ರಾಜಕೀಯ, ಇಲ್ಲಿ ರಾಜಕೀಯ. ಕೊನೆಗೆ ನಾವು ದೇವರ ಕಡೆ ಬರೋಣ, ಅಪ್ಪ ಉಸಪ್ಪ ಅಂತ ಬಂದು ಇಲ್ಲೂ ರಾಜಕೀಯ. ಹೌದಾ? ಈ ಮಠ ಮಠಗಳ ರಾಜಕೀಯ ಅದು ಇದು ಇದು ನೋಡಿದ್ರೆ ಸಾಕಪ್ಪ, ಯಾವೂ ಬೇಡ ಅನ್ಸುತ್ತೆ. ಅದಕ್ಕೆ ಮನೆಯಲ್ಲೇ ನಾವು ಸ್ಪಷ್ಟವಾಗಿದ್ದುಕೊಂಡು ಸಾಧನೆ ಮಾಡಿಕೊಳ್ಳಿಕ್ಕೆ ಆಗುತ್ತೆ. ಯಾವ ರಾಜಕೀಯವೂ ಬೇಡ, ಯಾರ ತಂಡೆಗೂ ಹೋಗೋದು ಬೇಡ, ಎಲ್ಲರೂ ಬೇಕು, ಎಲ್ಲರಿಗೂ ನಮಸ್ಕಾರ ಮಾಡೋಣ, ನಮ್ಮ ಪಾಡಿಗೆ ನಾವು ನಮ್ಮ ಸಾಧನೆ ಮಾಡಿಕೊಂಡ್ರೆ ಆಗುತ್ತೆ. ನಂತರ ಸ್ನಾನ ಕೊಡ್ರಿ, ಸ್ನಾನ ಮಾಡಬೇಕಲ್ಲ. ಸ್ನಾನ ಮಾಡುವಾಗ ಹೇಳ್ತಾರೆ, ಸ್ನಾನಮಸ್ತು ಅಭಿಷೇಚನಂತವ. ದೇವರಿಗೆ ಯಾರಿಗೆ, ನಮ್ಮ ಸುತ್ತೆ ಶ್ರೀನಿವಾಸ ಇದ್ದಾನೆ, ಈ ಶ್ರೀನಿವಾಸನಿಗೆ ಅಭಿಷೇಕ ಅಂತ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೆ? ಇವತ್ತು ಮಾಡಿದ್ದೀರಾ? ಆಗ ಮಾಡ್ತಾ ಇದ್ದೀರಾ? ಸ್ನಾನ ಮಾಡೋಕಾರ ಗೋಸಲ ಹೇಳಿದೆ, ಗೋಸಲ ಹೇಳಿದೆ ಅಲ್ವಾ? ನಮ್ಮ ಸುತ್ತೂ ವಿರಾಟ್ ರೂಪ ಇದ್ದಾನೆ, ಅವನಿಗೆ ಸ್ನಾನ ಅಂತ ಮಾಡ್ತಾ ಇದ್ದೀರಾ? ನಿಜವಾಗಿ ಸಾರ್ಥಕ ಆಯ್ತು ಪ್ರವಚನ, ಸಾರ್ಥಕ ಆಯ್ತು. ಹೌದಲ್ಲೋ? ಹೀಗ್ ಮಾಡಿ. ಹಾಗೆ ಮಾಡುವವರು ಒಬ್ಬರಿದ್ರೂ ಸಾಕು, ಕೇಳಿಬಿಡುವರು 1000 ಜನ ಬೇಡ. ಮಾಡುವವರು ನೀವೆಲ್ಲ ಇದ್ದೀರಲ್ಲ, ಬಹಳ ಖುಷಿಯಾಯ್ತು. ಹಾ, ಸ್ನಾನ ಮಾಡೋ ಕಾಲಕ್ಕೆ ಅದಕ್ಕೆ ದಾಸರಂತಾರೆ, ಶ್ರೀವರನಿಗೆ ಅಭಿಷೇಕವೆಂದರಿದು ಈ ವಸುಂಧರೆಯೊಳಗೆ ಬಲ್ಲವರು ಆವ ಜಲದಲ್ಲಿ ನಿಂದರೆಯು ಗಂಗಾದಿ ತೀರ್ಥಗಳು ತಾವು ನೆಲಗೊಂಡು ಈವರು ಅಖಿಲಾರ್ಥಗಳ. ಆ ತಂಬಿಗೆ ಕೈ ಹಾಕಿ ಶ್ರೀನಿವಾಸ ನಿನಗೆ ಅಭಿಷೇಕ ಅಂತಾಗ ಆ ಜಲಾಭಿಮಾನಿ ದೇವತೆಗಳು ನೋಡ್ತಾರಂತೆ ಗಂಗಾದಿಗಳೆಲ್ಲ, ಏ ಇವನು ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ, ನಮ್ಮನ್ನು ಕರೆದೇ ಇಲ್ಲ, ನಾವೇ ಹೋಗ್ಬೇಕು ಅಂತ ಅವರೇ ಬಂದ್ಬಿಡ್ತಾರ, ಆ ನೀರಿಗೆ ಅವರೇ ಬಂದು ನಿಲ್ತಾರಂತೆ. ಅಂದ್ರೆ ನೆಗ್ಲೆಕ್ಟ್ ಮಾಡಬಾರದು ಅಂತ ಕರಿಬೇಕು, ಅಪ್ಪ ದೇವರ ಅಭಿಷೇಕ ಆಗ್ತಾ ಇದೆ, ನೀವೆಲ್ಲ ಬರಬೇಕು ಅಂತ ಚಿಂತನೆ ಮಾಡಿ ದೇವರಿಗೆ ಅಭಿಷೇಕ ಮಾಡಬೇಕು. ಸರಿ, ದೇವರಿಗೆ ಅಭಿಷೇಕ ಮಾಡಿದಿರಿ, ದೇವರಿಗೆ ಅಭಿಷೇಕ ಮಾಡಿದರೆ ಏನ್ ಮಾಡ್ತೀರಾ? ವಸ್ತ್ರ ಕೊಡಬೇಕಲ್ಲ, ಒರೆಸಬೇಕಲ್ಲ. ಆ ಒರೆಸೋ ಕಾಲಕ್ಕೆ ನಿಮಗೆ ಶ್ರೀನಿವಾಸನಿಗೆ ಒರೆಸಲಿಕ್ಕೆ ಅದ್ರ ಚಾನ್ಸ್ ಕೊಡ್ತಾರ? ತಳ್ಳಿ ಬಿಡ್ತಾರೆ ಹೊರಕ್ಕೆ. ಹೌದಾ? ಯಾವ ದೇವರ ಮೂರ್ತಿಯನ್ನಾದ್ರೂ ಮುಟ್ಲಿಕ್ಕೆ ಯಾರನ್ನಾದ್ರೂ ಬಿಡ್ತಾರಲ್ಲಿ, ಬಿಟ್ಟೋ ಬಿಡೋದೇ ಇಲ್ಲ, ನೋಡ್ಲಿಕ್ಕೆ ಬಿಡು, ದರ್ಶನವೇ ಸಿಗಲ್ಲ. ಅದಕ್ಕೆ ಶ್ರೀನಿವಾಸ ಅಂತ ನಿಮ್ ಸುತ್ತೇ ನಾನಿದ್ದೇನೆ, ಇಲ್ಲಿಗೆ ಬಂದು ಏನೋ ಕಣ್ಕಂಡು ಬಿಟ್ಟು ನೋಡ್ತಾ ಇದ್ದೇನೆ ಮಹಾರಾಯ, ನಿನ್ ಸುತ್ತೇ ನಾನಿದ್ದೇನೆ. ಅಲ್ಲೇ ಒರೆಸು, ನಾನಿದ್ದೇನೆ ನಾನಿದ್ದೇನೆ ಎಂಬ ಭಾವನೆ ಬರುತ್ತಲ್ಲ ನನಗೆ. ಹೌದು ಅಲ್ವೋ? ಅದು ಪ್ರತಿಯೊಂದು ಕ್ಷಣ ಬರ್ತಾ ಇದೆ. ಇಲ್ಲಿ ಬೆಳಿಗ್ಗೆಯಿಂದ 8 ಸಲ ಬಂತು, ತುಂಬಾ ಸಲ ಬಂತಲ್ಲ, ಕೈ ಕಾಲು ತೊಳೆದಾಗ ಬಂತು, ಬಯಲು ದೇಶಕ್ಕೆ ಹೋದಾಗ ಬಂತು, ಮತ್ತೆ ಏನೋ ಮಾಡಿಲ್ಲಲ್ಲ.
ಹಲ್ಲು ತಿಕ್ಕಿದೆ. ಹಲ್ಲು ತಿಕ್ಕಲ್ವಾ, ತಿಕ್ತಿರಲ್ಲ, ಅದಕ್ಕೂ ಅನುಸಂಧಾನ ಹೇಳಿಕೊಟ್ಟು ದಾಸರು ಹೇಳ್ತಾರೆ. ಶ್ರೀವರನ ಸುಮಹ ಇದು ದೇವರ ಮಂದಿರ. ಈ ಮಂದಿರಕ್ಕೆ ಶ್ರೀರಮಣನ ಅರಮನೆಯ ಸುಮಹಾದ್ವಾರವೆನಿಸುವ ವದನ, ಅದರೊಳಗೆ ದಂತ ಪಂಕ್ತಿಗಳೇ ಕದಗಳು, ದ್ವಾರಗಳು. ಆ ದ್ವಾರಗಳನ್ನ ಶುದ್ಧ ಮಾಡುತ್ತಾ ಇದೆ, ಮಾಡಬಾರ್ದೇನ್ರಿ? ಮಾಡಲೇಬೇಕು, ದೊಡ್ಡವರು ಮಾಡಿದ್ದು ಮಾಡಲ್ಲ, ನಾವು ಸುಮ್ಮನೆ ಹೋಗ್ತಾ ಇರ್ತೇವೆ. ದೇವತೆಗಳು ನಮ್ಮಿಂದ ಈ ಅನುಸಂಧಾನ ಮಾಡಿಸಿ ಫಲ ಪಡ್ಕೊಂಡು ಹೋಗ್ತಾರೆ, ನಾವು ಬೆಪ್ಪು ಬಿಡ್ತಾನೆ ಕೂತಿರ್ತೀವಿ, ಹೌದು? ಅದಕ್ಕೆ ನಾವು ಮಾಡಿದರೆ ಚೂರು ನಮಗೂ ಕೊಡುತ್ತಾರೆ. ಯಾಕೆ ಮಾಡಬಾರ್ದು ಅಯ್ಯ, ನಿನ್ನ ಈ ದ್ವಾರಗಳನ್ನು ತಿಕ್ತಾ ಇದ್ದೇನೆ. ಆ ತಿಕ್ಕುವ ಕಾಲಕ್ಕೆ ಅಲ್ಲಿ ಯಾರಿರ್ತಾರೆ ಹಲ್ಲುಗಳಲ್ಲಿ, ಹಂಸನಾಮಕ ಭಗವಂತ ಇರ್ತಾನೆ. ಆ ಹಂಸನಾಮಕನ ಸ್ಮರಣೆ ಮಾಡಿ ತಿಕ್ಕಿದರೆ ಎಷ್ಟು ಪುಣ್ಯ ಅಲ್ವೇ? ಹಲ್ಲು ತಿಕ್ಕಿದಕ್ಕೂ ಪುಣ್ಯ ಇದ್ರಿ. ಯಾರಾದ್ರೂ ಹೇಳ್ಕೊಟ್ರ ಹೀಗೆ ಹಲ್ಲು ತಿಕ್ಕಿದಕ್ಕೂ ಪುಣ್ಯ ಅಂತ ಹೇಳ್ಕೊಡ್ತಾ ಇದ್ದಾರೆ, ಅರಣ್ಯಕಾಚಾರ ಹೇಳ್ಕೊಡ್ತಾ ಇದ್ದಾರೆ. ನಂತರ ಸ್ನಾನ ಮಾಡಬೇಕು, ನಂತರ ವಸ್ತ್ರ ಉಡ್ತೀರಲ್ಲ, ಭೌತ ವಸ್ತ್ರ ಯುಗ್ಮಂ, ಎರಡು ಒಗೆ ವಸ್ತ್ರ ನಿನಗಾಗಲಿ ಹರಿಯೇ. ಅವಾಗ ಆ ವಸ್ತ್ರ ಉಡೋ ಕಾಲಕ್ಕೆ ಉಪೇಂದ್ರ ನಾಮಕ ಭಗವಂತನ ಸ್ಮರಣೆ ಮಾಡಿ ಇದು ನಂದಿಸುತ್ತೆ, ಸುತ್ತು ಇರುವ ದೇವರಿಗೆ ವಸ್ತ್ರ ಕೊಡತಾ ಇದ್ದೇನೆ. ನಿಮ್ಗಿಷ್ಟ ಯಾವ ಸೆಲೆಕ್ಷನ್ ಮಾಡ್ತೀರೋ ಮಾಡಿ, ಏನು ಯಾವ ಕಲರ್ ಸೆಲೆಕ್ಟ್ ಮಾಡ್ತೀರೋ, ಮ್ಯಾಚಿಂಗ್ ಸೆಲೆಕ್ಟ್ ಮಾಡ್ತೀರೋ, ಏನು ನಿಮ್ಗಿಷ್ಟ ಮಾಡಿ. ಇಷ್ಟು ಕಾಲ ಮಾಡೋ ಕಾಲಕ್ಕೆ ನನಗೇ ಅಂತ ಮಾಡಿದ್ರಲ್ಲ, ಪಾಪವೇ ಬಂತು. ಈಗ ನನ್ನ ಸ್ವಾಮಿ ಥರ ಇದ್ದಾನೆ, ಇವನಿಗೆ ಒಳ್ಳೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಪುಣ್ಯ ಬರುತ್ತೆ. ಎಷ್ಟು ಬೇಕಾದ್ರೂ ಗ್ಲೌಸ್ ಹೊದಿಸ್ಕೊಳ್ಳಿ, ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ಹೊದಿಸ್ಕೊಳ್ಳಿ, ಪ್ಯಾಂಟ್ ಶರ್ಟ್ ಏನ್ ಬೇಕಾದ್ರೂ ಹೊದಿಸ್ಕೊಳ್ಳಿ, ಸ್ವಾಮಿಗೆ ಅಂತ ಮಾಡಿದರೆ ನಡೆಯುತ್ತೆ, ಹೌದಲ್ವ? ಏನಮ್ಮ ಸತ್ಯ ಅಲ್ವಾ? ಎಷ್ಟು ಸಂತೋಷ. ಇದು ಒಬ್ಬರೇ ಮಾಡ್ತಾ ಇರುವ ಕಾಲಕ್ಕೆ ಮನಸ್ಸು ಕರಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಆನಂದ ಆಗಲಿ ಶುರುವಾಗುತ್ತೆ. ಅಯ್ಯೋ ಇಷ್ಟು ಕಾಲ ಇವನ ಪ್ರೆಸೆನ್ಸ್ ಫೀಲ್ ಆಗುವುದು ಬಿಟ್ಟು ಬಿಟ್ಟನಲ್ಲ ಬೋಧನೆ ಶುರು ಆಗುತ್ತೆ. ಸರಿ, ವಸ್ತ್ರ ಆಯಿತು. ವಸ್ತ್ರ ಆದ್ಮೇಲೆ ಏನ್ ಮಾಡ್ತೀರಾ? ನಾವು ಗೋಪಿ ಚಂದನ ಹಚ್ತೀವಿ, ನೀವು ಹಚ್ತಿರಲ್ಲ. ಆ ಗೋಪಿ ಚಂದನ ಈ ಭಗವಂತನ ರೂಪಕ್ಕೆ ಅಲಂಕಾರ. ನೀವು ಕುಂಕುಮ ಇಡ್ತೀರಾ, ನಾವು ಅಕ್ಷತೆ ಅಲಂಕಾರ ಇಡ್ತೇವೆ, ಹೌದಾ? ನಾವು ಅವೆಲ್ಲ ಭಗವಂತನಿಗೆ ಅಲಂಕಾರ ಅಂತ ಚೆನ್ನಾಗಿ ಮಾಡಿ ಒಂದು ಗಂಟೆ ತಗೊಳ್ಳಿ. ಯಾವ್ದು ಕರಣೆ ಮುಂದೆ ಕೂತ್ಕೊಂತೀರೋ, ಏನ್ ಮಾಡ್ತಿರೋ ಮಾಡಿ. ಈ ಚೂಸ ನನಗೆ ನನಗೆ ಅಂತ ಮಾಡ್ತಾ ಇದ್ದೀವಿ. ಇವಾಗ ಇವನಿಗೆ ಆ ರೂಪವನ್ನು ನೋಡ್ತೀರಾ, ಆ ನೋಡಿದಾಗಲ್ಲ ಎಷ್ಟು ಚೆನ್ನಾಗಿದ್ದೀನಿ ಅಂತ ನೋಡ್ತಾ ಇದ್ರು, ಹೌದಲ್ವ? ಇದು ನಾನಲ್ಲ ಅಂತ ಎಷ್ಟು ಬಂದು ಅಂತಂದ್ರೆ ಒಳಗೆ ನಾನೆಲ್ಲೋ ಇದ್ದೀನಿ, ಈ ಶರೀರ ಬೇರೆ, ಇದ್ರ ಸುತ್ತು ಸ್ವಾಮಿ ಇದ್ದಾನೆ, ಎಷ್ಟು ಚೆನ್ನಾಗಿದ್ದಾನಪ್ಪ. ಈಗ ನೋಡಿ, ಬೆಟ್ಟಕ್ಕೆ ನೋಡ್ತೀರಾ, ಗಂಟೆ ನೋಡ್ತೀರಾ, ಕನ್ನಡಿಯಲ್ಲಿ ನೋಡಿ, ನೋಡಿದ ಪ್ರತಿ ಕ್ಷಣವೂ ಕೌಂಟ್ ಆಗುತ್ತೆ ಪುಣ್ಯ, ಹೌದು ಅಲ್ವೋ? ಇಷ್ಟು ಕಾಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರು, 2 ಗಂಟೆ 3 ಗಂಟೆ ಕರ್ಣಿ ಮುಂದೆ ಕೂತೈದು ಕೂತು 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 ವೇಸ್ಟ್ ಮಾಡಿದ್ದಾರೆ. ಅದಕ್ಕೆ ಈಗ ಭಗವಂತನಿಗೆ ತಲೆ ಹಿಂತೀರ ಸ್ವಾಮಿಗೆ, ಎಲ್ಲ ಪ್ರತಿಯೊಂದು ಇದು ದೊಡ್ಡವರು ಅನುಷ್ಠಾನ ಮಾಡಿದ್ರು. ಸರಿ, ನಂತರ ಅಲಂಕಾರ ಆಯಿತು. ಆದ ಮೇಲೆ ಚೂರು ಗುರುಮಂತ್ರವೋ ಯಾವ ಮಂತ್ರವೋ ಇನ್ನೊಂದು ಮತ್ತೊಂದು ಮಾಡ್ತೀರಲ್ಲ, ಅವಾಗ ಏನ ಅನುಸಂಧಾನ? ಸ್ವಾಮಿ, ನನ್ನ ಸುತ್ತು ಇರುವ ನಿನಗೂ ಆಜ್ಞೆ ಇಲ್ಲ, ನನಗೂ ಆಜ್ಞೆ ಇಲ್ಲ. ಯಾಕೆ? ಅವನು ಮಾಡಿದ್ದಾನೆ. ರಾಮನಾಗಿದ್ದಾಗ ನಿತ್ಯವೂ ಸಂಧ್ಯಾ ವಂದನ ಮಾಡಿದ, ಕೃಷ್ಣನಾಗಿದ್ದಾಗ ಮಾಡಿದ, ಅವನೇ ನಮ್ ಸುತ್ತಿದ್ದಾನಲ್ಲ, ಅವನು ಮಾಡುತ್ತಾನೆ. ಅವನಂತಾನೆ, ನೀ ಮಾಡಿದ ನನಗೆ. ಅದಕ್ಕೆ ನಿನಗೂ ನನಗೂ, ನಿನಗೂ ನನಗೂ, ಫಸ್ಟ್ ನಿನಗೆ ನೆಕ್ಸ್ಟ್ ನನಗೆ, ಎಷ್ಟು ಚೆನ್ನಾಗಿದೆ. ಆಮೇಲೆ ಏನ್ ಮಾಡಿದ್ರೆ ಅವನಿಗೆ ಬರೋರು, ನೀವು ನಂತರ ನಿಮ್ದು ಅವ ಮಾಡಿ ಮಾಡಿಸ್ಬೇಕು, ಹೌದು? ಅದ್ ಬಿಟ್ರೆ ಹೇಗೆ, ನೀವೇ ಮಾಡ್ಲಿಕ್ಕಾಗಲ್ಲ, ಅವನೇ ಮಾಡಿಸ್ತಾನೆ. ಅದರಿಂದ ಅವ್ರು ಮಾಡಿರ್ತಾನೆ, ನಮಗೆ ಮಾಡಿಸ್ತಾನೆ. ಆಮೇಲೆ ಆಯಿತು. ಆದಮೇಲೆ ಗಂಡಸರು ಪೂಜೆ ಮಾಡುತ್ತಾರೆ, ಅಡಿಗೆ ಸಿದ್ಧ. ಅಡಿಗೆ ಮಾಡ್ತೀರಾ? ಅಡಿಗೆ ಮಾಡೋ ಕಾಲಕ್ಕೆ ಭಗವಂತನಿಗೆ ಊಟಕ್ಕೆ ಹಾಕ್ಲಿಕ್ಕೆ ಅಡಿಗೆ ಮಾಡ್ತಾ ಇದ್ದೆ. ಮೆನು ಏನ್ ಬೇಕಾದ್ರೂ ಇಟ್ಕೊಳ್ಳಿ, ನಿಮ್ಮಿಷ್ಟ. ಏನೋ ಬೇಕಾದ್ರೆ ನಿಷೇಧವಾಗಿ ಬೇಡ. ದೇವರಿಗೆ ಕೃಷ್ಣಾರ್ಪಣ ಅಂತ ಯೋಗ್ಯವಾಗಿ ಏನೇನಿದ್ರು ಅದೇ ಮಾಡಿಕೊಳ್ಳಿ. ಮಾಡಿದ ಮೇಲೆ ದೇವರ ಮುಂದಿಡಿ. ನಾನು ಒಂದು ಸೋತ್ಸಲ ಬಂದಾಗ ಹೇಳಿದ್ದೆ, ನಾವೆಲ್ಲ ಗ್ಯಾಸಿನವರು ಅಂತ ಕೆಲವರು ಅಲ್ವಾ,
ಅದಕ್ಕೆ ಹೇಳಿದ್ದೆ, ಆ ಗ್ಯಾಸ್ ಇದ್ರೂ ಸರಿ, ನಾನು ಅಮೆಂಡ್ಮೆಂಟ್ ಕೊಡ್ತಾ ಇಲ್ಲ, ಚೂರು ಶ್ರದ್ಧೆ ಕೊಡ್ತಾ ಇದ್ದೆ. ಏನು ಅದನ್ನು ತಂದು ದೇವರ ಮುಂದಿಟ್ಟು ಒಂದು ರಂಗೋಲಿ ಹಾಕಿ ಮಂಡಲ ಮಾಡಿ, ಅಪ್ಪ ಇದು ನೀನು ನೈವೇದ್ಯ ಮಾಡಲಿಕ್ಕೆ ಗ್ಯಾಸಲ್ಲಿ ಮಾಡಿದ್ದೇನೆ, ಯೋಗ್ಯ ಅಲ್ಲ, ಆದರೂ ನಿನ್ನ ಮುಂದೆ ಇಡ್ತಾ ಇದ್ದೇನೆ, ಕೃಪಾ ದೃಷ್ಟಿ ಹಾಕು. ಮಾಂಸವನ್ನೇ ಹಣ್ಣು ಹೂವು ಮಾಡಿದೀಯ ರಾಯರೊಳಗೆ ನಿಂತು, ಮತ್ತೆ ಇದನ್ನು ಪವಿತ್ರ ಮಾಡಲಿಕ್ಕಾಗಲ್ವೇ ದೇವರಿಗೆ ಮಾಡಿದ. ಅಂದ್ರೆ ದೇವರಿಗೆ ಕೊಡದೆ ತಿನ್ನುವ ಕೃತಜ್ಞತಾ ದೋಷ ತೆಗೆದು ಬಿಡು, ಹರಿ ಪವಿತ್ರ ಮಾಡಿ ಅನ್ನವನ್ನ ದೃಷ್ಟಿಯಿಂದ ಅಂತ ಕೇಳಿಕೊಂಡಾಗ, ಜೊತೆಗೆ ಅವನು ತಿನ್ನಲಿಕ್ಕೆ ಬೇಕಾದಂತಹ ಯಾವುದು ಕಲಸಕ್ರೆ ಹಣ್ಣು ಎಲ್ಲ ಇಡಿ, ಅದರ ನೈವೇದ್ಯ ಮಾಡಿ, ಇದಕ್ಕೆ ಕೈ ಮುಗಿಯಿರಿ, ನಂತರ ಅದಕ್ಕೆ ಒಂದು ತೀರ್ಥ ಹಾಕಿ. ತೀರ್ಥ ಇರುತ್ತಲ್ಲ, ಆ ತೀರ್ಥವನ್ನ ಇರಲ್ವಾ ಮನೆಯಲ್ಲಿ, ತೀರ್ಥ ಯಾರು ಮಾಡಲ್ವಾ, ಮಠಕ್ಕೆ ಹೋಗಿ ತೀರ್ಥ ತಗೊಂಡು ಬನ್ನಿ. ಅದು 15 ದಿವಸದವರೆಗೂ ಇರುತ್ತೆ, ಒಂದು ಸಲ ತಂದದ್ದು 15 ದಿವಸದವರೆಗೂ ಇರುತ್ತೆ. ಆ ತೀರ್ಥ ಇಟ್ಕೊಳ್ಳಿ, ಆ ತೀರ್ಥ ನಿತ್ಯ ಚೂರು ಹಾಕಿ, ಹಾಕಿದ ಮೇಲೆ ಆ ಅನ್ನ ಊಟ ಮಾಡಿ. ಆ ಅನ್ನ ಊಟ ಮಾಡುವಾಗ ಈ ಎಲ್ಲ ವಿರಾಟ್ ರೂಪವನ್ನು ಸ್ಮರಣೆ ಮಾಡಿ, ನನ್ನೊಳಗಿರುವ ಎಲ್ಲಾ ದೇವತೆಗಳಿಗೂ ಭೋಜನ, ಭಗವಂತನಿಗೆ ಭೋಜನ ಅಂತ ತಿನ್ನುವಾಗ ತಲೆಯಲ್ಲಿಡ್ತೀರ. ಸಾಮಾನ್ಯ ಏನೋ ಆಲೋಚನೆ ಮಾಡ್ತಾ ಇರುತ್ತೆ, ಆ ಊಟದ ಕಾಲಕ್ಕೆ ಎಲ್ಲಾ ಆಲೋಚನೆ ಬರುತ್ತೆ, ಹೌದಾ? ಎಲ್ಲಾ ಯುದ್ಧ ಅಲ್ಲೇ ಶುರುವಾಗುತ್ತೆ. ಊಟದ ಕಾಲಕ್ಕೆ ಮಾತು, ಆ ಮಾತು ಬಂದಾಗಲೇ ಯುದ್ಧ. ಅವಾಗ ನಮ್ಮೊಳಗೆ ನಾವು ಹೋಗಿಬಿಟ್ರೆ, ಸೈಲೆಂಟ್ ಆಗಿದ್ರೆ ಏನು? ಅದಕ್ಕೆ ಬಹಳ ಜನ ಏನ್ ಮಾಡ್ತಾರೆ, ಊಟ ಮಾಡೋ ಕಾಲಕ್ಕೆ ಮಾತಾಡೋದಿಲ್ಲ, ಸೈಲೆಂಟ್ ಆಗಿ ಅನ್ನ ಬೇಕಾ ತಲೆ ಅಲ್ಲಾಡಿಸ್ತಾರೆ, ಇಲ್ವಾ ಕೈ ಅಂತ ಇಡ್ತಾರೆ. ಮೌನ ಮಾಡಿ ಬಹಳ ಉತ್ತಮ. ಬೇಡ ಆಗ್ಲಿಲ್ವಾ ಸದ್ಯಕ್ಕೆ, ಅಭ್ಯಾಸ ಮಾತಾಡಿ ತುಂಬಾ ಅಭ್ಯಾಸ ಆಗಿದೆಯಾ? ಸರಿ, ಸ್ವಲ್ಪ ಮಾತಾಡಿ, ಬೇಕು ಸಾಕು, ಇಷ್ಟು ಸಾಕು, ಹೌದಾ? ಆ ಭಗವಂತನಿಗೆ ಅಲ್ಲಿ ತುತ್ತು ಕೊಡುವ ಕಾಲಕ್ಕೆ ನೈವೇದ್ಯಕ್ಕಿಟ್ಟಾಗ ಕೃಷ್ಣ ಅರ್ಪಣ. ಇಲ್ಲಿ ಹಾಗಲ್ಲ, ನಾವು ಉಣಿಸುವಂತ ನಾವು ಅದಕ್ಕೆ ಈ ಆಕಾರದಲ್ಲಿದ್ದಾನೆ. ತುತ್ತು ಮಾಡಿ ಮಾಡಿ ಅವನ ಬಾಯಿ ಕೊಡಿ, ಸ್ವಾಮಿ ನಿನಗೊಂದು ತುತ್ತು, ಅದೇ ನನಗೂ ತುತ್ತು. ಯಾಕೆ? ನೀನು ಉಂಡು ನನಗೆ ಉಣಿಸಬೇಕು, ಇಲ್ಲದಿದ್ರೆ ಆಗಲ್ಲ. ನೀನು ಉಣ್ಲೇಬೇಕು, ನೋ ಅದಕ್ಕೋ ನಾನು ಉಣ್ಲೇಬೇಕು, ನೋ ಅದಕ್ಕೋ ನೀನೇ ಉಣಿಸಬೇಕು. ಅಂತ ಕಾಲಕ್ಕೆ ಹೇಗೂ ಉಣುತ್ತಾನೆ, ನಾವು ಕೊಟ್ರೆ ಆಯ್ತಲ್ಲ, ಹೌದಲ್ವ? ಚೆನ್ನಾಗಿದೆ ಆ ತುತ್ತು ತುತ್ತು. ಯಾಕಂದ್ರೆ ಒಬ್ಬರು ದೊಡ್ಡವರು ಮಹಾನುಭಾವರು, ಯಾರಾದರೂ ಊಟಕ್ಕೆ ಹಾಕಿದರೆ ಆ ತಿನ್ನುವ ಕಾಲಕ್ಕೆ ಕೃಷ್ಣ ತಗೊಳ್ಳೋ. ಪಕ್ಕದವ್ರು ನಗ್ತಾ ಇದ್ರು, ಈ ನಗೂರು ಯಾವಾಗ ಇರಲ್ಲ. ಅನುಸಂಧಾನ ಅನುಷ್ಠಾನ ಮಾಡುವಾಗ ಹೇಳನ ಮಾಡುವವರು ನಮ್ಮ ಜೊತೆಗೇ ಹುಟ್ಟಿರ್ತಾರೆ. ದೈತ್ಯರು ಅವರಲ್ಲಿ ಕೂತೇ ಇರ್ತಾರೆ, ನಮ್ಮ ಸಾಧನೆ ಯುದ್ಧ ಮಾಡ್ತಾನೆ ಇರ್ತಾರೆ. ಅವ್ರನ್ನ ನೆನಪಿಸಿಕೊಳ್ಳೇಬೇಡ, ಅವರಿದ್ರೇನೆ ನಮ್ಮ ಸಾಧನೆ ಆಗುತ್ತೆ, ವಿಜಯದ ಸಾಧನೆ ಆಗುತ್ತೆ. ಅವ್ರು ಬೇಡ ಅಂತಾದ್ರೆ ನಮ್ಮಲ್ಲಿ ಹುಮ್ಮಸ್ಸು ಬರುತ್ತೆ, ಇನ್ನ ಮಾಡಬೇಕು, ಹೌದು? ಆದ್ದರಿಂದ ಆ ತುತ್ತು ತುತ್ತು ಕೊಡುವಾಗ ನಮ್ಮ ಸುತ್ತೇ ಇದ್ದಾನೆ, ಬಾಯಿ ತೆಗಿತಾನೆ, ತಗೊಳ್ತಾನೆ. ಈ ಊಟ ಮಾಡಿಸ್ಬೇಕಾಗತ್ತ ದೇವರಿಗೆ ನಮಗೆ? ನೋಡಿ, ನಾವು ಊಟ ಮಾಡಿದ್ರು ಊಟ ಮಾಡಿಸ್ತಾವತ್ತೆ, ನಮ್ಮವರಿಗೆ ಊಟಕ್ಕೆ ಹಾಕಿದಾಗ ಆಗುತ್ತೆ. ದೇವರಿಗೆ ತುತ್ತು ತುತ್ತು ಕೊಡಿ, ಎರಡು ತುತ್ತು ತಿಂತೀರೋ ನಿಮ್ಮಿಷ್ಟ. ಈಗ ಕೊಡ್ತಾ ಹೋದ್ರೆ ಸ್ವಲ್ಪ ಊಟ ಜಾಸ್ತಿ ಹೋಗುತ್ತೆ. ನೀವು ಹಾಗೆ ಮಾಡಿದ್ರೆ ಊಟ ಇಲ್ಲ ಅಲ್ಲ, ದೇವರು ಊಟ ಅಂತ ಒಂದ್ಸಲ ಅಂದ್ಕೊಂಡು ತಿನ್ನೋದಲ್ಲ. ನಿಮ್ಮ ಸುತ್ತು ಭಗವಂತ ಇದ್ದಾನೆ, ಅವನಿಗೆ ತುತ್ತು ಕೊಡ್ತಾ ಇದ್ದೇನೆ, ತುತ್ತು ತುತ್ತಿಗೂ ದೇವರಿಗೆ ಬಾಯಿಗೆ ಕೊಡ್ತಾ ಇದ್ದೇನೆ ಅಂದಾಗ ನಿಮ್ಮ ತಲೆ ಬೇರೆ ಕಡೆ ಡೈವರ್ಟ್ ಆದಾಗ ರುಚಿಯೂ ನಿಮಗೆ ಹೆಚ್ಚು ಹತ್ತಲ್ಲ, ಅಲ್ಲೇ ಕಾನ್ಸಂಟ್ರೇಷನ್ ಇರುತ್ತೆ, ಅವನ ಮೇಲೆ ಇರುತ್ತೆ. ಆ ತಿನ್ನೋ ಕಾಲಕ್ಕೆ ಏನು ಹಾಕಿದ್ರು ಸರಿ, ಏನು ಹಾಕಿದ್ರು ಸರಿ ಹೋಗ್ತಾ ಇರುತ್ತೆ. ಆಯಿತು, ಕೃಷ್ಣಾರ್ಪಣ, ದೊಡ್ಡ ಯಜ್ಞ, ಹೌದು ಮಾಡಿದ್ದೇನು. ಬೆಳಿಗ್ಗೆದ್ದು ನಿಮ್ ಪಾಡಿ ನೀವು ಬಾತ್ರೂಮ್ ಹೋಗಿ ಬಂದ್ರಿ, ಹಲ್ ತಿಕ್ಕಿದ್ರಿ, ಸ್ನಾನ ಮಾಡಿದ್ರಿ, ವಸ್ತ್ರ ಉಟ್ಕೊಂಡ್ರಿ, ದೂರೇನೋ ನಿತ್ಯ ಇವಾಗ ಮಾಡೋದು ಯಾವುದಲ್ವೋ, ನಂತರ ಊಟ ಮಾಡಿದ್ರಿ, ಹೌದಾ? ಇಷ್ಟು ಮಾಡಿದ್ದಕ್ಕೆ ಎಷ್ಟು ಅನುಸಂಧಾನ ಬಂತು. ಈ ಅನುಸಂಧಾನ ಒಳಗೊಳಗೆ ಮಾಡಿದ್ರು, ಹೊರಗಲ್ಲ, ಒಳಗೇ ಮಾಡಿದ್ರು. ಎಷ್ಟು ಭಗವಂತ ಪ್ರೀತನಾಗ್ತಾನೆ ಹೇಳ್ತಾ ಇದ್ದಾರೆ. ಈ ಭಗವಂತನಿಗೆ ನಾವು ಮಾಡುವಂತ ಈ ಅನುಸಂಧಾನದಿಂದ ಆಗುವ ಆನಂದ ನಾವು ಕೊಟ್ಟ ಪದಾರ್ಥದಿಂದ ಆಗಲ್ಲ, ಇದು ನಮ್ಮ ತಲೆಗೆ ಬರಬೇಕು, ಹೌದಾ? ಆಯಿತು, ಊಟ ಆಯಿತು, ಊಟ ಆದ ಮೇಲೆ ಕೈ ತೊಳಿತಿರಲ್ಲ,
ತೊಳೆಯುವ ಕಾಲಕ್ಕೆ ಅಲ್ಲೂ ಹೇಳ್ತಾರೆ ಅಧ್ಯಾತ್ಮದ ರಂಜನೆಯಲ್ಲಿ ಕ್ಷಾಳನಂ ಮತ್ತು ಕೈ ತೊಳೆದನಪ್ಪ ಕಾಲು ತೊಳೆದೆ ನಿನಗಯ್ಯ ಹರಿಯೇ. ನಂತರ ಆಚಮನ ಮಾಡಿದೆ ನಿನಗೆ, ನಂತರ ತೀರ್ಥ ತಗೊಂಡೆ ನಿನಗೆ. ಹೌದಾ? ಅಲ್ಲ ದೇವರಿಗೆ ತೀರ್ಥವ? ಅಲ್ಲ ನನಗೆ ತೀರ್ಥ ಆದ್ರೆ ನೀನ್ ಕೊಡಬೇಕಲ್ಲ, ನೀನೇ ಕೊಡೋ ನನಗೆ. ನಂತರ ತಾಂಬೂಲ ಹಾಕಿದೆ, ದೇವರು ಹೇಳ್ತೀವಲ್ಲ ತಾಂಬೂಲ ಸಮರ್ಪಯ ನೀನಿಂದ, ಅಲ್ಲೇ ಕೂತಿರುತ್ತೆ ನಾವು ಕೊಟ್ಟ ತಾಂಬೂಲ. ದೇವ ಅಂದ ನಂಗೆ ಕೊಡೋದು, ಯಾಕೆ ನಾವು ಬಾಯಲ್ಲಿ ಹಾಕಿದವರು ಸೇರುತ್ತೆ, ಅದಕ್ಕೆ ತಾಂಬೂಲ ಹಾಕ್ಬೇಕು. ಗೃಹಸ್ಥರಾದವರು ಸಾಮಾನ್ಯವಾಗಿ ತಾಂಬೂಲ ಹಾಕ್ಲೇಬೇಕು, ಯಾಕೆ ಇವನ್ಗೋಸ್ಕರ. ಅವನು ಕೇಳ್ತಾನೆ, ಯಾರು ನಮ್ಮ ಶ್ರೀಪಾದರಾದರು ದೇವರನ್ನ ಸ್ತೋತ್ರ ಮಾಡುತ್ತಾ ಅನೇಕ ಪದಗಳು ಬರೆದರು, ಅದರಿಂದ ರಂಗವಿಠಲ ರಂಗವಿಠಲ ಅಂತ ಬರೆದರು. ಅವಾಗ ರಂಗವಿಠಲ ಕಾಣಿಸಿದ ನನ್ನ ಸ್ವಪ್ನದಲ್ಲಿ ಕಾಣಿಸಿ ಹೇಳಿದ, ಅಲ್ಲಯ್ಯ ನೀನು ಸನ್ಯಾಸಿ ನಾನು ಗೃಹಸ್ಥ, ಅದಕ್ಕೆ ನನ್ನಾಗೆ ಬೇರ್ ಮಾಡ್ತೀಯ, ಸಿರಿರಂಗ ವಿಠಲ ಅಂತ ಹಾಕು, ಸಿರಿ ಅಂತಿಳು, ನೀ ಸನ್ಯಾಸಿ ನಾನಲ್ಲ ನನ್ನ ಹೆಂಡತಿ ಇದ್ದಾಳೆ. ಸ್ವಪ್ನದಲ್ಲಿ ಹೇಳಿದ್ರಂತೆ, ಅಯ್ಯೋ ಸ್ವಾಮಿ ಸರಿಯಪ್ಪ ಅಂತವಾಗ ಸಿರಿರಂಗ ವಿಠಲ ಅಂತ ಹಾಕಿದ್ರಂತೆ. ಹಾಗೆ ನಾವು ಗೃಹಸ್ಥರಾದವರು ತಾಂಬೂಲ ಸೇವನೆ ಮಾಡಬೇಕು, ಜಾಸ್ತಿ ಅದು ಆ ಏನು ಜಾಡ್ಯ ಆಗಬಾರದು. ಚೂರು ನಿಷಿದ್ಧವಲ್ಲದ ಪದಾರ್ಥಗಳೇನಿದೆ ಅದೆಲ್ಲ ಹಾಕಿ, ವಿಶೇಷವಾಗಿ ಏನು ಬೇಕಾದರೂ ಹಾಕಬಹುದು. ಬಂಗಾರದ ತಗಡು, ತೆಳ್ಳಗಿರುವ ತಗಡು, ಅದನ್ನು ಹಾಕ್ತಾ ಇದ್ರಂತೆ ಹಿಂದಿನ ಕಾಲಕ್ಕೆ. ಅವಾಗ ತುಂಬಾ ಸಿಗ್ತಾ ಇದ್ದೇನೋ, ಅದಕ್ಕೆ ಅದನ್ನು ಹಾಕಿ ತಗೊಳ್ತಾರೆ. ನಿಮಗೇನು ಸಿಕ್ತಾರೆ ಅದನ್ನ ಭಗವಂತನಿಗೆ ತಾಂಬೂಲ ಕೊಡಿ. ಆದ ಮೇಲೆ ಇದು ಯಾವ ಟೈಮು? ಮಧ್ಯಾಹ್ನ ಮಾಡಬೇಕಾಗಿದ್ದು ಇಲ್ಲ, ನಾವು ಆಫೀಸ್ಗೆ ಹೋಗ್ಬೇಕು. ಆಫೀಸ್ಗೆ ಹೋಗ್ಬೇಕು, ಬೆಳಿಗ್ಗೆ 8ಕ್ಕೆಲ್ಲ ಹೊರಟೋಗ್ತೀವಿ. ಮಾಡಪ್ಪ ಯಾರು ಬೇಡ ಅನ್ನೋ, ದೇವ್ರು ಅವಾಗೂ ಸೆಟ್ ಆಗಿರ್ತಾನೆ ಪಾಪ, ಅಡ್ಜಸ್ಟ್ ಆಗ್ತಾನೆ. 8ಕ್ಕೆ ಊಟ ಮಾಡ್ತಾನೆ, ತಾಂಬೂಲ ಹಾಕೊಳ್ತಾನೆ, ಆಮೇಲೆ ಆಫೀಸ್ಗೆ ಹೋಗ್ತೀನಿ ಅವನ ಕರ್ಕೊಂಡು ಬೇಡ ಅಂತಾನ. ಇನ್ನೊಂದು ಅವಾಗ ಕರ್ಕೊಂಡು ಹೋದ್ರೆ ನಾವು ಹೋಗ್ಲಿಕ್ಕೆ ಆಗುತ್ತೆ. ಫ್ಯಾಕ್ಟ್ ಇಟ್ ಈಸ್, ಅವಾಗ ಸ್ವಾಮಿ ಹೇಳಿ ಚಿಕ್ಕ ಮಕ್ಕಳು ನಮ್ಮ ಜೊತೆಗೆ ಬಂದ್ರೆ ಬಾರೋ ನೋಡೋಣ. ಇದನ್ನ ಅರಣ್ಯಕಾಚಾರ ಹೇಳ್ತಾರೆ, ಅವರು ಊಟ ಎಲ್ಲ ಮಾಡಿ ಒಳ್ಳೆ ವಸ್ತ್ರ ಹೊರಗೆ ಹೋಗ್ಲಿಕ್ಕೆ ಊಟರೆ ಅದು ನಿನಗೆ ಅಂತ ದೇವರಿಗೆ ಅರ್ಪಣೆ ಮಾಡ್ತಾರೆ. ಮಾಡಿದ ಮೇಲೆ ಯಾನಮಸ್ತು, ಯಾವುದು ಗೋಯುತ, ಎರಡು ಎತ್ತು ಕಟ್ಟಿದ ಗಾಡಿಯಲ್ಲಿ ಕೂತು ಹೋಗ್ತಾ ಇದ್ರಂತೆ. ಆ ಎತ್ತು ಕಟ್ಟಿದ ಗಾಡಿಯಲ್ಲಿ ಹೋಗ್ತಾ ಇದ್ರೆ ಆ ಹೋಗೋದೇ ನಿನಗೆ ರಥೋತ್ಸವ ಅಂತ ಚಿಂತನೆ ಮಾಡುತ್ತಾರೆ. ನೀವು ಹೋಗ್ತಿರೋ ಸ್ಕೂಟರಲ್ಲೋ, ಯಾವುದು ಮೆಟ್ರೋನೋ, ಯಾವ್ದೋ ಹೋಗ್ತಿರೋ, ಹೋಗೋ ಕಾರಕ ಸ್ವಾಮಿ ಇದೇ ನಿನಗೆ ರಥೋತ್ಸವ ಅಂದ್ರೆ ಸಪ್ತೋತ್ಸವ ಮಾಡಿಸಬೇಕೆ 1,00,000 ರೂಪಾಯ ಕಿಟ್ಟನಿಗೆ, ಮತ್ತೆ ಪೈಸಾ ಖರ್ಚಿಲ್ಲ, ಒಳಗೆ ಆ ಕಿಟ್ಟನೇ ಕೂತಿದ್ದಾನೆ. ರಥೋತ್ಸವ ಅಂದ್ರೆ ಚಿಂತನೆ ಮಾಡಲಿಕ್ಕೆ ನಮ್ಮ ಟೈಮ್ ಇಲ್ಲ. ಅದಕ್ಕೆ ಹೇಳ್ತಾರೆ ರಥಾದಿ ಪ್ರಕರಣ ಅಂತ ಷೋಡಶಿಯಲ್ಲಿ ಬರುತ್ತೆ. ದೇವತೆಗಳು ಚಿಂತನೆ ಮಾಡ್ತಾರಂತೆ, ನಾವು ಅಡಿಗೆ ಮನೆಯಿಂದ ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ತಿರುಗಿದ್ದೆಲ್ಲ ಇದು ರಥೋತ್ಸವ ನಿನಗೆ ಅಂತ ಮಾಡಿ ಅವರು ಪುಣ್ಯ ಕಟ್ಕೊಂಡು ಹೋಗ್ತಾರೆ. ನಾವೇನು ಒಣಬಾಯಿಯನ್ನು ಹೋಗ್ತೀವಿ ಹೌದಲ್ಲ? ಹಾಗಾದ್ರೆ ನಾನು ತಿರುಗಾಡಿದ್ದೆಲ್ಲ ನಿನಗೆ ರಥೋತ್ಸವ ಹರಿಯೇ ಅದರಲ್ಲೂ ಹೇಳುತ್ತಾರೆ. ಆ ಹೋಗುವ ಕಾಲಕ್ಕೆ ನಾನಾ ರೀತಿಯಾದ ಉದ್ಯಾನವನ ಅದು ನೋಡುತ್ತಾ ಇರ್ತಾರೆ. ಆ ನೋಡಿದ ಕಾಲಕ್ಕೆ ತತ್ರ ತತ್ರ ಲಕ್ಷಣೇತರ ವೀಕ್ಷಣ ಫಲಭಕ್ಷಣ, ಆ ಹೋಗೋ ಕಾಲಕ್ಕೆ ಅಲ್ಲಲ್ಲಿ ನಿಂತು ಮಡಿ, ಅದರಿಂದ ಅಲ್ಲಿ ಕೈಕಾಲು ತೊಳೆದು ಸ್ವಲ್ಪ ಹಣ್ಣು ತಿನ್ನೋದು, ಆ ಹಣ್ಣು ತಿನ್ನೋ ಕಾಲಕ್ಕೆ ಚೂರು ಸುತ್ತ ನೋಡಿದ್ರೆ ತಿಂತಾರಲ್ಲ, ಅದು ದೇವರು ಸಮರ್ಪಣೆ ಮಾಡಿದ್ದ. ನೋಡಯ್ಯ ಅಲ್ಲಿ ನೋಟ ಎಲ್ಲಿದೆ, ಸುತ್ತು ಗಿಡ ಬಳ್ಳಿ ನೋಡಿದೆ, ಆ ಆಕಾರದ ಅವರನ್ನು ನೋಡು, ಅವನಿಗೆ ತೋರಿಸು, ನೋಡು ಎಷ್ಟು ಚೆನ್ನಾಗಿದೆ, ನೀ ಮಾಡಿದ್ದು ಎಷ್ಟು ಚೆನ್ನಾಗಿದೆ ಅಂತ. ಅವನಿಗೆ ಎಲ್ಲಿ ಬೆಳಿಗ್ಗಿಂತ ಇಷ್ಟರವರೆಗೂ ತಲೆಯಲ್ಲಿ ಯಾರಿದ್ದಾರೆ, ಅವನೇ ಇದೇ ಸಾಧನ. ಅವನನ್ನೇ ತಲೆಯಲ್ಲಿಟ್ಟುಕೊಂಡು ಸುತ್ತೂ ಇರುವ ಅವನ ಪೂಜಾಂತ ಮಾಡಿ, ಇದಕ್ಕಿಂತ ಸಾಧನೆ ಇಲ್ಲ. ಅದೇ ಇಲ್ಲಿ ವಿಶೇಷವಾಗಿ ದೇವ ದೇವನ ಯಜಿಸು ಜ್ಞಾನಪೂರ್ವಕದಿಂದ ಅಂತ ಒಂದು ಪಂಕ್ತಿಯಲ್ಲಿ ಕೊಟ್ಟರು. ಈ ಒಂದು ಪಂಕ್ತಿಗೆ ಒಂದು ಪುಸ್ತಕ ಬರೆದ್ರು ಅವರು ಅಧ್ಯಾತ್ಮ ರಸರನ್ನಲ್ಲಿ. ಸರಿ ಮಧ್ಯಾಹ್ನ ಹೋಗಿದ್ದೀರಿ ಆಫೀಸಲ್ಲಿ ಕೆಲಸ ಮಾಡ್ತೀರಾ, ಆ ಮಾಡಿದ ಕೆಲಸ ದೇವರ ಪೂಜೆ ಹೌದಾ? ಸ್ವಾಮಿ ನಿನ್ನ ಸೇವೆ ಆಗಲಿ ಹರಿಯೇ.
ಪೂಜಾ ಮಾಡಿ ಮತ್ತೆ ತಿರುಗಿ ಬರ್ತೀರಾ, ಅವರು ತಿರುಗಿ ಬಂದರು. ಆ ಹೊಲಗಳೆಲ್ಲ ನೋಡಿಕೊಂಡು ತಿರುಗಿ ಬರುವಾಗ ಮತ್ತು ಆ ತಿರುಗಿ ಬಂದದ್ದು ಯಾಕೆ ಅಂತ ಚಿಂತನೆ ಮಾಡಿ ಮನೆಗೆ ಬಂದ ಮೇಲೆ ಕಾಲು ತೊಳೆಯುತ್ತಾರೆ, ಅದನ್ನು ಮತ್ತು ಹೇಳ್ತಾರೆ. ಅಲ್ಲ, ಒಂದ್ಸಲ ಹೇಳ್ಬೋದಲ್ಲ, ಅದನ್ನ ಮರಿತೀವಿ ಅಂತ ಗೊತ್ತು. ಅದಕ್ಕೆ ಅವರು ಅನುಸಂಧಾನ ಮಾಡಿದ್ದನ್ನು ನಮಗೆ ಹೇಳಿಕೊಡುತ್ತಾರೆ. ನಾವು ಹೊರಗೆ ಹೋಗಿ ಬಂದ್ವಿ, ಕಾಲು ತೊಳೆದು, ಆ ಕಾಲು ತೊಳೆದಾಗೆಲ್ಲ ಸ್ವಾಮಿ ನನಕ್ಕ. ಅಲ್ಲ, ಎಷ್ಟು ಸಲ ಮಾಡಬೇಕು ನಿಮಗೆ? ಬದುಕಿದಷ್ಟು ಕಾಲ ಮಾಡಿ ಇಷ್ಟೇ ಸಹ ಆಗಲ್ಲ, ಹೌದಾ? ಇದಕ್ಕಿಂತ ಏನು, ಈ ಮಠಕ್ಕೆ ಹೋದೆ, ಆ ಮಠಕ್ಕೆ ಹೋದೆ, ಇದು ತಿರುಗಿದೆ, ಅಲ್ಲಿ ತಿರುಗಿದೆ, ಆ ದಾಳ ತಟ್ಟಿದೆ, ತೆಂಗಿನಕಾಯಿ ಹೊಡೆದೆ, ಅದು ಏನು ಕೌಂಟ್ ಆಗಲ್ಲ, ಸುತ್ತೂರೇ ಅಲ್ಲ. ಇದೇನು ಮನಸ್ಸಿನಲ್ಲಿ ಅನುಸಂಧಾನ ಮಾಡ್ತೀರಿ? ಇದೊಂದೇ ನನಗೆ ಬಂಗಾರದ ಬಿಸ್ಕೆಟ್ನಂತೆ ನಿಮಗೆ ಹೇಗೆ ಈಸಿ ಕ್ಯಾರಿ ಬರುತ್ತೆ, ಅದು ಈ ಬಂಗಾರದ ಬಿಸ್ಕೆಟ್ಗೆ ಭಾರ ಜಾಸ್ತಿ. ಇದು ಬಹಳ ಲೈಟ್, ನಾ ಹೋಲ್ ಕಡೆಲ್ಲ ಬರ್ತಾ ಇರುತ್ತೆ, ಭಾರವೇ ಇರಲ್ಲ. ಮತ್ತೆ ಇಂಥದ್ದೇ ಮಾಡಬಾರ್ದು. ಆಯಿತು, ನಂತರ ಸಂಜೆಗೇನ ಮಾಡ್ತೀರಾ? ಗಡಿಬಿಡಿ ಸಂಜೆ ಆ ವಂದನೆ ಒಂದಿಸೋದು, ಲಕ್ಷ್ಮೀ ದೇವರ ಮುಂದೆ ದೀಪ ಹಚ್ಚೋದನ್ನು ಮಾಡಿದ್ದೀರ, ಅದು ನಿಮಗೆ ಆಗಲೇ ಹರಿವೆ. ಆದ ಮೇಲೆ ಏನ್ ಮಾಡ್ತೀರ? ಊಟ ಅಲ್ಲವೇ? ಅದಕ್ಕೆ ಮುಂಚೆ ಸ್ವಲ್ಪ ಏನೋ ಮಾಡ್ತೀರ, ಏನ್ ಮಾಡ್ತೀರ? ನಿಮ್ಮ ಒಂದರಲ್ಲಿ ಮಾತಾ, ಹೌದು, ಅಲ್ಲೇನಾಯ್ತು, ಇಲ್ಲೇನಾಯ್ತು, ಅದೆಲ್ಲ ಮಾತಾಡ್ತಾರೆ ಕೇಳಿ. ಆ ಕೇಳಿದಾಗ ಅಲ್ಲೆಲ್ಲ ಅವನೇಲಿರೋದು, ಅದೆಲ್ಲ ವಾರ್ತೆ ಅವನದೇ ಅಲ್ವಾ? ಇದು ಲೋಕ ವಾರ್ತೆ. ಯಾವಾಗ ಅವನು ಬಿಟ್ಟಾಗ, ಅವನ ಸೇರಿಸಿಕೊಂಡಾಗ ನಿನ್ನದೇ ವಾರ್ತೆ. ಹೇಳಿದ್ರು, ಅವನು ಯಾವನೋ ಬಂದಿದ್ದ, ಅವನು ಹೇಗಾಗಿದ್ದ ಎಲ್ಲ ಹೇಳ್ತಾ ಇದ್ರು. ನಿಮ್ಗೆ ಬೇಕಾಗಿಲ್ಲ, ಅದು ದೇವರೇ ಬೇಕು. ಅದಕ್ಕಾದ್ರೂ ಅವನು ಯಾವನೋ ಬಂದಿದ್ದ ಅಂದ್ರೆ ಅದು ಯಾರ ವಾರ್ತೆ? ಅವನು ಸುತ್ತಿರೋ ದೇವರೇ ಕರ್ಕೊಂಡು ಬಂದಿದ್ದಲ್ಲ, ಅದು ದೇವರ ವಾರ್ತೆ. ಹೌದಲ್ವ? ದೇವರ ಚಿಂತನೆ ಇದ್ದಾಗ ಲೋಕ ವಾರ್ತೆ ಯಾವುದೂ ಉಳಿಯಲ್ಲ, ಎಲ್ಲವೂ ದೇವರ ವಾರ್ತೆ ಆಗುತ್ತೆ. ಅದಕ್ಕೆ ಈ ಕ್ರಿಕೆಟ್ ಆಡ್ತಾ ಇರ್ತಾರಲ್ಲ, ಬ್ಯಾಟ್ ಇಟ್ಕೊಂಡಿರ್ತಾನ, ಈ ಬೌಲಿಂಗ್ ಮಾಡ್ತಾ ಇರ್ತಾರೆ, ಗೊತ್ತಲ್ಲ ಕ್ರಿಕೆಟ್ ಅಲ್ಲಿ. ಆ ಬೌಲಿಂಗ್ ಮಾಡೋದರ ನಾನಾ ರೀತಿಯಲ್ಲಿ ಹಾಕ್ತಾ ಇರ್ತಾರೆ, ಏನು ಸ್ಟ್ರೈಕ್ ಬೌಲಿಂಗ್ ಹಾಕ್ತಾ ಇರ್ತಾರೆ, ಗೂಗ್ಲಿ ಬೌಲಿಂಗ್ ಅಂತ ಹಾಕ್ತಾರೆ, ಇನ್ನೇನೋ ಹಾಕ್ತಾ ಇರ್ತಾರೆ. ಹೌದಾ? ಈ ಬ್ಯಾಟ್ಸ್ಮನ್ ಬಂದು ನೀವು ಸ್ಟ್ರೈಟ್ ಆಗಿ ಹಾಕಿದ್ರೇನೋ ಹೊಡಿತೀನಿ, ಇಲ್ಲ ಅಂದ್ರೆ ಅವ್ರು ಹೇಗೆ ಹಾಕಿದ್ರು ಹೊಡಿಬೇಕು. ಹೌದು, ಇದೇ ಸಾಧನೆ. ನಾನು ದೇವರ ಬಗ್ಗೆ ಮಾತ್ರ ಕೇಳ್ತೇನೆ ಅಂದ್ರೆ ಆಗುತ್ತಾ? ಪಕ್ಕದವ್ರು ಬೈಯೋದು ಕೇಳಬೇಕಾಗುತ್ತೆ, ಇನ್ನೊಂದು ಸಿಂಹ ಹಾಡು ಕೇಳಬೇಕಾಗುತ್ತೆ, ಕಿವಿ ಬೀಳುತ್ತೆ. ಹೌದು, ಅದು ನೋಡಬೇಕು, ಕಿವಿ ಬಿಲೆ ಬೀಳುತ್ತೆ. ಬಿದ್ದಾಗ ಬಿದ್ದದ್ದೆಲ್ಲ ನಿನ್ನ ಪ್ರತಿಯೊಂದು ಶಬ್ದ ನಿನ್ನನ್ನೇ ಹೇಳತಾ ಇದೆ. ಆಚಾರ್ಯ ಹೇಳಿದ್ರು, ಮುಖ್ಯತಃ ಸರ್ವ ಶಬ್ದೈಶ್ಚ ವಾಚ್ಯ ಏಕಃ ಜನಾರ್ದನ. ಹೌದೌದು, ಎಸ್, ಕರೆಕ್ಟ್. ಹಾಗಾದ್ರೆ ನನ್ನ ಕಿವಿಯಲ್ಲಿ ಬಿದ್ದ ಲೌಕಿಕ ಶಬ್ದಗಳೇ ಆಗಿರಲಿ, ಅವೆಲ್ಲ ದೇವರನ್ನೇ ಹೇಳತಾ ಇವೆ ಅಂತ ಸಂಕಲ್ಪ ಮಾಡಿದರೆ ಕಿವಿಯಲ್ಲಿ ಬಿದ್ದದ್ದೆಲ್ಲ ದೇವರ ಶಬ್ದಗಳಾಯಿತೋ ಇಲ್ಲೋ? ಯಾವ ಬಾಲ್ ಬರಲಿ, ನಮ್ ಬರೋ ದೇವರೊಂದಿಗೆ ಹೋಗ್ತಾ ಇದೆಲ್ಲ ಫಿಕ್ಸ್. ಹೌದು, ಚೆನ್ನಾಗಿದೆ. ಅದರಲ್ಲಿ ಹೇಳ್ತಾ ಇದ್ದಾರೆ, ಬಂದ್ರಿ, ಎಲ್ಲರೂ ಮಾತಾಡಿದ್ರು, ಅವ್ರಿಗೂ ಸಂತೋಷ, ನಿಮಗೂ ಸಂತೋಷ. ಆದ್ಮೇಲೆ ಊಟ ಕೂತರೆ, ಮತ್ತೂ ದೇವರಿಗೆ ಊಟ. ನೆಕ್ಸ್ಟ್ ಮಲಗೋ. ಹೌದಲ್ವೋ? ಮಲಗೋ ಕಾಲಕ್ಕೆ ಅಷ್ಟು ದೊಡ್ಡ ಹಾಸಿಗೆ ನಮ್ಗೆ ಬೇಕ? ನಮ್ ಸೈಜ್ ಎಷ್ಟು? ಪರಮಾಣು ನಮಗಾದ್ರೂ ಬೇಕ? ನಮ್ಮನ್ನ ಹೊತ್ತುಕೊಂಡು ಈ ಆಕಾರದಲ್ಲಿ ಅವನು ಮಲಗುತ್ತಾನೆ. ಹೌದಲ್ವೋ? ಅವನು ಮಲಗಿದ, ನಾ ಮಲಗಿದ, ಕಣ್ಣು ತೆಗೆದು ನೋಡಿ, ಈ ಆಕಾರದಲ್ಲಿ ಅವನೇ ಮಲಗಿದ್ದು. ಅವನು ನಿದ್ದೆ ಬರುತ್ತ? ಬರಲ್ಲ. ಬರಬೇಕಾಗಿದೆ ಯಾರಿಗೆ? ನಮಗೆ. ನಮಗಾಗಿ ಮಲಗುತ್ತಾನೆ, ನಮಗಾಗಿ ಮಲಗ್ತಾನೆ. ಚಿಕ್ಕ ಮಕ್ಕಳು, ಅಮ್ಮ ನಾ ಮಲಗ್ತೆ ನೀನು ಬಾ ಅಂದ್ರೆ ಮಗು ಜೊತೆಗೆ ತಾಯಿ ಮಲಗಿ ಅವನಿಗೆ ನಿದ್ದೆ ಬಂದಾಗ ಎದ್ದು ಹೋಗ್ತಾನೆ. ಹೌದಾ? ಹಾಗೆ ದೇವರು ನಮ್ ಸುತ್ತು ಮಲಗಿ ನಮಗೆ ನಿದ್ದೆ ಕೊಟ್ಟು ಎದ್ದೇ ಇರ್ತಾನೆ. ಅದಕ್ಕೆ ಹೇಳಿದ್ರು, ಸ್ವಾಮಿ ನನಗೆ ನಿದ್ದೆ ಕೊಡ್ಲಿಕ್ಕೆ ಮಲಗ್ತಾ ಇದೆಯಾ? ನಿನಗಾಗಲಿ ಈ ಮಂಚ, ಮಂಚಪೂರ್ವಕ ಬೋಧ ಸಾಧನಂ ಸರ್ವಂತ ವಾಸ್ತು ಭೋ. ಆ ದಿಂಬು ಹೊದಿಕೆ ನಿನಗಾಗಲಿ ಹರಿ ಅಂತ ಮಲಗಿ. ಎಷ್ಟು ಚೆನ್ನಾಗಿದೆ. ಹೌದೌದು, ಆಯ್ತು. ಆದ ಮೇಲೆ ಮಲಗಿದ ಮೇಲೆ ಏನ್ ಬೀಳುತ್ತೆ? ಸ್ವಪ್ನ. ಅಲ್ಲಿಗೂ ಬರ್ತಾರೆ. ಆ ಸ್ವಪ್ನದಲ್ಲಿ ಎಲ್ಲಿಗೂ ಹೋಗಿದ್ದೀರಾ, ಏನೋ ಊಟ ಮಾಡಿದೀರಾ, ಏನೋ ಪೆಟ್ಟು ಬಿತ್ತು, ಏನೋ ತಿರುಗಿ ಅಲ್ಲೂ ಎಲ್ಲ ಇರುತ್ತಲ್ಲ, ಅಲ್ಲಿ ಕೇಳ್ತಾರೆ, ಸ್ವಪ್ನದಲ್ಲಿ ಅನುಭವಿಸಿದ್ದೆಲ್ಲ ನಿನ್ನ ಪೂಜೆ ಎತ್ತುಕೊಳ್ಳೆ. ಎರಡಿರುತ್ತೆ, ಸ್ವಪ್ನ ಸುಸುಪ್ತಿ. ಗಾಢ ನಿದ್ರೆ ಆನಂದ ಪಟ್ಟಿರ್ತೀವಿ, ಹೌದಲ್ಲ? ಹೇಳ್ತಾರೆ, ಸುಪ್ತಿಗಂ ಸುಖಮಸ್ತುತೆ. ಏನು ಸುಖಪಟ್ಟೆ? ಅದೆಲ್ಲ ನೀ ಪಡಿಸಿದ್ದರಿ, ನೀ ಪಟ್ಟು ಪಡಿಸಿದ್ಯಾ, ನೀನು ಪಟ್ಟಿದ್ಯಲ್ಲ, ಅದಕ್ಕೆ ನಿನಗಾಗಲಿ. ಅದಕ್ಕೆ ಏನು ಸ್ವಪ್ನದಲ್ಲಿ ಅನುಭವಿಸಿದೆ ಅವೆಲ್ಲ ನಿನ್ನ ಪೂಜೆಯಾಗಲಿ.
ಸುಷುಪ್ತಿಯಲ್ಲಿ ಏನು ಸುಖ ಅನುಭವಿಸಿದೆ ನಿನ್ನ ಪೂಜೆ ಆಗಲಿ. ಎದ್ದ ಕೂಡಲೇ ಕೃಷ್ಣ ಅರ್ಪಣೆ. ಏನಾಯಿತು? ರಾತ್ರಿ ಸಮರ್ಪಣ, ರಾತ್ರಿ ಕೃತ ಕರ್ಮ ಸಮರ್ಪಣ. ಅದಕ್ಕೆ ಹೇಳುತ್ತಾರೆ ಏನು ಭಾಗವತದಲ್ಲಿ, ನಮ್ಮ ಆಯುಷ್ಯ ಎಷ್ಟು ನೋಡು. ಹೌದಾ? ರಾತ್ರಿ ಮಲಗಿದಾಗ ಎಷ್ಟು ಆಯುಷ್ಯ ಹೋಗುತ್ತೆ? 50 ವರ್ಷ ವೇಸ್ಟ್ ನಿದ್ದೆಯಲ್ಲೇ ಹೋಗುತ್ತೆ. ಅವಾಗಂದ್ರು ಯಾಕೆ ವೇಸ್ಟ್ ಮಾಡ್ತೀರಾ? ಬೆಳಿಗ್ಗೆ ಎದ್ದ ಕೂಡಲೇ ರಾತ್ರಿ ಮಲಗಿದ್ದೆಲ್ಲ ನಿನ್ನ ಪೂಜಾ ಅಂತ ಬಿಟ್ರೆ ಮಲಗೋದು ಹೇಗೋ ಮಲಗ್ತೀವಿ, ಚೆನ್ನಾಗಿ ಗೊರಕೆ ಬಡಿದ್ರೆ ಮಲಗ್ತೀವಿ, ನೋ ಪ್ರಾಬ್ಲಮ್ ಇಲ್ಲಿ. ಆದರೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ವಾಮಿ ಮಲಗಿದ್ದು ನಿನ್ನ ಪೂಜಾ ಅಂದ್ರೆ ರಾತ್ರಿಯೆಲ್ಲ ಅಖಂಡ ಧ್ಯಾನ ಮಾಡಿದ ಫಲ ಬರುತ್ತೆ. ಬೇಡವಾ? ಬೇಕಾದ್ರೆ ನೋಡಿ, ಬೇಡ ಅಂದ್ರೆ ಬೇಡ. ಎಷ್ಟು ಚೆನ್ನಾಗಿದೆ ಮತ್ತೆ 50 ವರ್ಷ ಸಾಧನೆ ಮಾಡಿದ್ದು ಈಸಿಯಾಗಿ ಬಂದ್ಬಿಡುತ್ತೆ. ಅವಾಗಂತೀರಿ ನೀವು, ಇವಾಗ ಹೇಳ್ತಾ ಇದ್ದೀರಿ ಅಲ್ವಾ, ಈಗ ಬಂದಿದ್ದೀರಿ. ನೀವು ಮೊದಲೇ ಚೆನ್ನೈ ಬಂದ್ರೆ ಚೆನ್ನಾಗಿರ್ತಾ ಇದ್ದೀರಿ ಅನ್ಸಿಲ್ವಾ? ಅದಕ್ಕೆ ಅಂದ್ರು ನಿನ್ನೊಂದು ಮಾತಾಡಿದ್ರಲ್ಲ, ಇಷ್ಟು ವರ್ಷ ವೇಸ್ಟ್ ಆಯ್ತು ಅಂತ. ಆಗಿಲ್ಲ. ಹೇಗೆ ಚಿಕ್ಕ ಮಕ್ಕಳಿಗೆ ತಿಂಡಿ ಕೊಡ್ತಾರೆ ತಿನ್ಲಿಕ್ಕೆ, ಬರೀ ಚಿಕ್ಕ ಮಕ್ಕಳಿಗೆ, ಅದು ಕೈಯಲ್ಲಿ ಇಟ್ಕೊಳ್ಳುತ್ತೆ ಅದೇ ತಿನ್ಬೇಕು ಅಂತ, ತಾಯಿ ತಿನ್ಸಿದ್ರೆ ತಿನ್ನಲ್ಲ ಅನ್ನತ್ತೆ, ತಪ್ಪಿದ್ದಲ್ಲ ಅಂತ ಕೊಡ್ತಾಳೆ. ಕೊಟ್ಟಾಗ ಅದು ಸುಮ್ಮನೆ ತಿನ್ನುತ್ತಾ ತಿರುಗಾಡಿ ತಿನ್ನುತ್ತೆ, ತಿರುಗಾಡೋದ್ರೊಳಗೆ ಕೈಯಲ್ಲಿದ್ದರೆ ಬಿದ್ದೋಗ್ತದೆ. ಆ ತಾಯಿ ಏನ್ ಮಾಡ್ತಾಳೆ, ಅವನ ಕೈಯಲ್ಲಿ ಕೊಟ್ಟದ್ದು ಬೀಳ್ಲಿಕ್ಕೆ ಮೊದಲೇ ಹಿಡ್ಕೊಳ್ತಾಳೆ. ಕೊನೆಗೊಂದು ಕೈ ಬಾಯಿಗೆ ಬರುವಾಗ ಬರೀ ಕೈ ಇರುತ್ತೆ, ಅವಾಗ ಹಿಡ್ಕೊಂಡದ್ದನ್ನ ಕೈಯಲ್ಲಿ ಇಡುತ್ತಾಳೆ. ಅಷ್ಟೇ ಅಲ್ವೇ, ಹಾಗೆ ನಾವು ಈ ಸಾಧನೆ ಮಾಡುವಾಗ ಮರ್ತೋಗಿದ್ದೇವೆ. ಇಷ್ಟು ಕಾಲ ಇದು ಗೊತ್ತಿಲ್ಲ. ಹೌದು, ಈಗ ಗೊತ್ತಾಯಿತು. ಅದಕ್ಕೆ ದಾಸರು ಹೇಳುತ್ತಾರೆ, ಮರಳಿ ಜ್ಞಾನೋತ್ತರದಿ ತನಗರ್ಪಿಸಲು ಕೈಕೊಂಡು ಮನ್ನಿಸುವ. ಅಂದ್ರೆ ಇಷ್ಟು ಕಾಲ ಈ ಸಮರ್ಪಣೆ ಎಲ್ಲ ಮಾಡಬೇಕು, ಹುಟ್ಟಿದಾಗ್ಲಿಂದ ನಾವು ಮಾಡಿಲ್ಲ, ಈಗ ದುಃಖ ಆಗ್ತಾ ಇದೆ, ಏನ್ ಮಾಡೋಣ ಅಂತ ದೇವ ಅಂತಾನೆ. ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಪರವಾಗಿ ನಿಮ್ಮ ವತಿಯಿಂದ ಮುಖ್ಯ ಪ್ರಾಣ ದೇವರನ್ನ ಇಟ್ಟಿದ್ದೇನೆ, ಅವರು ಕೃತಾರ್ಪಣೆ ಬಿಡ್ತಾ ಇದ್ದಾರೆ ಪ್ರತಿಯೊಂದಕ್ಕೂ. ಈಗ ತಿಳ್ಕೊಂಡಾಗ ಸ್ವಾಮಿ ನಾನು ಹುಟ್ಟಿದಾಗಲಿಂದ ಈ ಕ್ಷಣದವರೆಗೂ ಮಾಡಿದ ಸಕಲ ಕರ್ಮಗಳು, ಇದೇ ದಿನದಲ್ಲಿ ಏನು ಮಾಡಿದ್ದೇನೆಲ್ಲ ಈ ತರನೇ ನಿನಗೆ ಪೂಜಾ ಅಂತ ಈಗ ಸಮರ್ಪಣೆ ಮಾಡುತ್ತೇನೆ, ತಗೊಳ್ತೀಯಾ? ಕೊಡು. ಎಷ್ಟು ಚೆನ್ನಾಗಿದೆ ಅಂದ್ರೆ, ಹುಟ್ಟಿದಾಗ್ಲಿಂದ ಇಷ್ಟರ ಪರ್ಯಂತ ಸಾಧನೆ ಮಾಡಿದ್ದೆಲ್ಲ ಈಗ ಒಂದು ಸಲ ಅರಿಯರ್ಸ್ ಅಂತ ಕೊಡ್ತಾರಲ್ವ, ಆತರ ಚೆಕ್ ಬಂದ್ಬಿಡುತ್ತೆ ನಿಮಗೆ ಒಂದೇ ಸಲ. ಏನು ನೀವು ಜಾಯಿನ್ ಆದಾಗಿದ್ದ ಜಾಬ್ ಅಲ್ಲಿ ಜಾಯಿನ್ ಆದಾಗಿದ್ದ ಯಾರೋ ಆಫೀಸರ್ ಇದ್ದ, ಸಾರಿ ನಾನು ಮರ್ತೋಗಿದ್ದೆ, ನಿಮ್ಗೆಲ್ಲ ಇಂಕ್ರಿಮೆಂಟ್ ಕೊಡಬೇಕಾಗಿತ್ತು, ಸ್ವಲ್ಪ ಡಿಲೇ ಆಯಿತು ಅಂತ ಹೇಳಿ 10,000 ಇಂಕ್ರಿಮೆಂಟ್ ಎಷ್ಟು, ಒಂದು 20 ವರ್ಷದ ಕೊಟ್ರೆ ಎಷ್ಟು ಬರುತ್ತೆ ರೀ ನಿಮಗೆ, ನಾನ್ ಸ್ಟಾಪ್ ಆಗಿ ಹೇಗೆ ಬರುತ್ತೆ? ಹಾಗೆ ನಮಗೆ ಸ್ವಾಮಿ ಕೊಡ್ತಾರೆ, ನೋಡಪ್ಪ ನೀ ಇಂಕ್ರಿಮೆಂಟ್ 50 ವರ್ಷದ್ದು ಕೊಟ್ಬಿಡ್ತಾನೆ, ಇಡೀ ರಾತ್ರಿದು ಕೊಟ್ಬಿಡ್ತಾನೆ, ಬೆಳಿಗ್ಗೆ ಮಾಡಿದ್ರು ಕೊಟ್ಬಿಡ್ತಾನೆ. ಇನ್ನ ಇವತ್ತು ಈ ಜ್ಞಾನ ಇದೆ, ನಾಳೆ ಇರುತ್ತೆ ಅಂತ ಗ್ಯಾರಂಟಿ ಇದೆಯಾ? ಅವನು ಕೊಟ್ರೆ ಇದೆ. ಇಷ್ಟು ನಮ್ಮ ಡಿಪೆಂಡೆನ್ಸಿ ಇದೆ ಅಂದ್ರೆ ಹೇಳುತ್ತಾರೆ, ತಿಳಿಸಿದರೆ ತಿಳಿವೆ, ಮರೆಸಿದರೆ ಮರೆವೆ. ಅವನು ಮರೆಸಿದ್ರೆ ತಿಳಿಯುವಷ್ಟು ಸ್ವಾತಂತ್ರ್ಯ ನಮಗಿಲ್ಲ. ಅದಕ್ಕೆ ಇವಾಗೆ ಅಲ್ಲ ಸ್ವಾಮಿ, ನಿನಗೆ ನಾನು ತಿಳುವಳಿಕೆ ಕೊಟ್ಟಾಗಲೇ ಮುಂದಿನದ್ದು ಕೊಟ್ಬಿಡು. ಯಾವಾಗ ನಾನು ಸಾಯೋ ಪರ್ಯಂತ, ಇವತ್ತಿನಿಂದ ನಾನು ಸಾಯುವ ಪರ್ಯಂತ ನಡೆಯುವ ಕರ್ಮಗಳೆಲ್ಲ ನಿನಗರ್ಪಿತ. ಹಾಗಾದರೆ ಎಲ್ಲಿಗಾಯಿತು? ಬ್ರಾಕೆಟ್, ಹುಟ್ಟಿದ ದಿನದಿಂದ ಸಾಯೋ ದಿನ ಪರ್ಯಂತ ಮಾಡಿಸಿದ ಮಾಡುವ ಮಾಡಿದ ಕರ್ಮಗಳೆಲ್ಲ ನಿನ್ನ ಪೂಜೆಯಾಗಲಿ. ಹರಿಯ ಹೇಗೆ ಇದೇ ಥರ ಅಂತ ಸಂಕಲ್ಪ ಮಾಡಿದರೆ ಭಗವಂತ ಸ್ವೀಕಾರ ಮಾಡುತ್ತಾನೆ. ಚೆನ್ನಾಗಿದೆ ವ್ಯವಸ್ಥೆ, ಚೆನ್ನಾಗಿದೆ. ಇದು ನಾವೆಲ್ಲ ನಿತ್ಯ ಮಾಡ್ತೀವಿ, ಅವೆಲ್ಲ ಮಾಡ್ತೀವಿ. ನೀವು ಆಶ್ಚರ್ಯ ಪಡ್ತೀರೋ, ನಿಮಗೆ ಇವತ್ತು ನಿಮ್ಮ ಕೈಗೆ ಇವಾಗ ಬಂದಿದೆ. ಆದರೆ ಇದನ್ನ ತುಂಬಾ ಜನ, ಈ ಹೊತ್ತಿಗೂ ಒಂದು 30,000 ಜನ ಮೇಲೆ ಈ ಅನುಸಂಧಾನ ನಿತ್ಯ ಮಾಡತಾ ಇದ್ದಾರೆ. ಅನುಸಂಧಾನ ಮಾಡಿ
ಇದು ಯಾರು ಕೇಳ್ತಾರೋ ನಮ್ಗೆ ಗೊತ್ತಿಲ್ಲ, ಆಪ್ ಅಲ್ಲಿ ಹಾಕ್ಬಿಟ್ಟಿರ್ತಾರೆ. ಯಾರ್ಯಾರು ನೀರಿ ಟ್ಯಾಂಕ್ ಇಟ್ಟಿರ್ತಾರೆ ಪಬ್ಲಿಕ್ ವಾಟರ್ ನೀರು ಕುಡಿಲಿಕ್ಕೆ, ಯಾರು ಕುಡಿತಾರೋ ಬರೀ ಪಟ್ಟಿ ಬರೀತಾರ, ಯಾರು ಕುಡಿತಾರೋ ಗೊತ್ತಿಲ್ಲ, ಟ್ಯಾಂಕ್ ಅಲ್ಲಿ ಹಾಕಿದ್ದೊಂದೇ ಗೊತ್ತು, ಹಾಗೆ ನಾ ಆಪ್ ಅಲ್ಲಿ ಹಾಕಿದ್ದೊಂದೇ ಗೊತ್ತು. ಯಾರ್ಯಾರು ಓದ್ತಾರೋ, ಯಾರ್ಯಾರು ಅನುಸಂಧಾನ ಮಾಡ್ತಾರೋ, ಎಲ್ಲೆಲ್ಲಿದ್ದಾರೋ ಏನು ಗೊತ್ತಿಲ್ಲ. ಎಲ್ಲೋ ಫಾರಿನ್ನಲ್ಲಿ, ಅದ್ಯಾವುದೋ ಐಲ್ಯಾಂಡ್ ಅಂತೆ, ನಮ್ಗೆ ಗೊತ್ತಿಲ್ಲ. ನಮ್ಮ ಶಿಷ್ಯ ನೋಡಿಸಿದ, ಆಚಾರ್ಯ ನಿಮ್ ಪ್ರವಚನ ಐಲ್ಯಾಂಡ್ ಅಲ್ಲಿ ಏನು ಸಮುದ್ರ ಮಧ್ಯೆ ಒಬ್ಬ ವ್ಯಕ್ತಿ ಕೇಳುತ್ತಾ ಇದ್ದಾನೆ ಕನೆಕ್ಟ್ ಆಗಿದೆ ಅಲ್ಲಿಗೆ. ಆಶ್ಚರ್ಯ ನಮಗೆ, ಆ ವ್ಯಕ್ತಿ ಕೇಳಿ, ಆ ವ್ಯಕ್ತಿ ನನಗೆ ಫೋನ್ ಮಾಡಿದ, ಆಚಾರ್ಯ ಈ ಐಲ್ಯಾಂಡ್ ಅಲ್ಲಿ ನಾನೊಬ್ಬನೇ ಕೂತ್ಕೊಂಡಿದ್ದೀನಿ, ಯಾರು ಇಲ್ಲ ಮಾತುಗಳು, ನನಗೆ ನಿಮ್ ಪ್ರವಚನವೇ ಗತಿ, ಕೇಳುತ್ತಾ ಇದ್ದೇನೆ, ಅನುಷ್ಠಾನ ಮಾಡುತ್ತಾ ಇದ್ದೇನೆ ಅಂತ ಅಲ್ಲಿಂದ. ಈ ಹೊತ್ತಿಗೆ ಎಲ್ಲರೂ ಮಾಡ್ತಾ ಇದ್ದಾರೆ, ನೀವು ಸ್ವಲ್ಪ ಲೇಟ್ ಆಗಿ ಬಂದಿದೆ ನಿಮ್ಮ ಹತ್ರಿಗೆ ಹೌದು. ಮತ್ತೆ ಬಿಡದೆ ಮಾಡಿದ್ರಾಯ್ತಲ್ಲ ಹೌದು, ಇವಾಗ ಲೇಟ್ ಆಗಿ ಬಂದದ ಪ್ರಾಬ್ಲಮ್ ಇಲ್ಲ, ಎಲ್ಲ ಸೇರಿ ದೇವರು ಕಟ್ಟಾರನ್ನ ಬಿಟ್ಟಾಯ್ತು, ಪ್ರಾಫಿಟ್ ಬಂದಾಯ್ತು. ಇನ್ನು ಮುಂದೆ ಬಿಡದೆ ಮಾಡಿದ್ರೆ ಆಯ್ತಲ್ಲಪ್ಪ, ಚೆನ್ನಾಗಿದೆ, ಅನುಸಂಧಾನ ಮಾಡ್ತಾ ಇದ್ರೆ ಒಳ್ಳೆ ಟಾನಿಕ್ ಕೊಡದಂತೆ ಶಕ್ತಿ ಬರ್ತಾ ಇರುತ್ತೆ. ಈ ಶಕ್ತಿ ನೀವು ಎಷ್ಟು ಊಟ ಮಾಡಿದ್ರೂ ಬರಲ್ಲ, ಅಷ್ಟು ಶಕ್ತಿ ಬರುತ್ತೆ. ಹಾಗಾದ್ರೆ ಎಷ್ಟುವರೆಗೆ ಬರ್ತೀರಿ ಪೂಜಾ? ಬೆಳಿಗ್ಗೆದಾಗ್ಲಿಂದ ಮತ್ತು ಮಾರನೇ ದಿನ ಬೆಳಿಗ್ಗೆ ಏಳುವ ಪರ್ಯಂತ. ಇದನ್ನೇ ಸಂಸ್ಕೃತದಲ್ಲಿ ಹೇಳಿದರು, ಪ್ರಾತ ಪ್ರಕೃತಿ ಸಾಯಾಂತಂ ಸಾಯಾದಿ ಪ್ರಾತರಂ ತಥಾ ಎತ್ತರೋಮಿ ಜಗನ್ನಾಥ ತದಸ್ತು ತವ ಪೂಜನ. ಆ ಶ್ಲೋಕ ಹೇಳಿದ್ರೆ ಹೊರ ಶ್ಲೋಕ ಹೇಳಿಬಿಟ್ಟಂತೀವಿ, ಹಾಗಲ್ಲ, ಹೀಗೆ ಅನುಸಂಧಾನ ಮಾಡು ಹೌದಾ. ಇಷ್ಟು ಸೇರಿದರೆ ಒಂದು ಈ ವಿಧದಲ್ಲಿ ತಿಳಿದು ಭಕುತಿಯಿಂದಲೇ ನೀನು ದೇವದೇವನ ಯಜಿಸು, ಈ ತರ ಇದನ್ನ ಯಜ್ಞ ಅಂತ ಜ್ಞಾನಪೂರ್ವಕದಿಂದ ಸರಿ ಮಾಡಿದಪ್ಪ ದೇವರಿಗೆ, ಸ್ವಾಮಿ ನಿನಗರ್ಪಿತ ನಿನಗರ್ಪಿತ ಅದೆಲ್ಲ ಕೊಟ್ಟು, ಹೊರಗೂ ಕೊಟ್ಟು ಇಲ್ಲೂ ಕೊಟ್ಟು, ಕೊಟ್ಟ ಮೇಲೆ ಒಂಚೂರು ಏನೋ ಬರುತ್ತ? ಏನು ನಾ ಮಾಡಿದೆ ಅಂತ ಬರುತ್ತೆ. ಇನ್ನೇನು ದೇವರು ಕೊಟ್ಟಾಗೆಲ್ಲ ದೇವ್ರನ್ನ ಉದ್ಧಾರ ಮಾಡಿ ಬೀಳಿ ನಮ್ಗೆ ಅಲ್ವಾ, ಇನ್ನೇನೋ ಕೊಟ್ಬಿಟ್ಟೆ ಅಂತ ಕೆಡ್ತಾರೆ. ಆವ ಷಡ್ರಸದಿಂದ ಪೂರ್ಣನಾದ ಹರಿಗೆ ಆವಾವತಾಲದಲ್ಲಿ ಅಪೇಕ್ಷೆಗಳಿಲ್ಲ. ನಾವು ಕೊಟ್ಟದ್ದು ಅವನಿಗೆ ಬೇಕೇ ಬೇಡ, ಒಳ್ಳೆ ಬಂಗಾರ ತಟ್ಟೆ ನಿಮ್ ಮುಂದೆ ಇಟ್ಟೆ, ಯಾರೋ ಇಟ್ಟಿದ್ದಾರೆ, ಅದರ ತುಂಬ ಪದಾರ್ಥ ಹಾಕಿದ್ದಾರೆ, ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಉಪಚಾರ ಮಾಡ್ತಾ ಇದ್ದಾರೆ, ನಿಮಗೆ ಸ್ವಲ್ಪ ತಗೊಳ್ಳಿ ಸ್ವಲ್ಪ ತಗೊಳ್ಳಿ ಅಂತ. ನೀವು ಮುಡ್ತಾನೆ ಇಲ್ಲ, ಬೇಡ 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 ಅಂತ. ಅವರು ಯಾಕೆ ಬೇಡ ಅಂತೀರ, ಚೂರು ತಗೊಳ್ಳಿ ಅಂತಾರೆ. ನೀವು ಬೇಡಪ್ಪ ಸಾಕು ಅಂತಿಲ್ಲ, ಏನು ಹಾಕಿದ್ದಿಷ್ಟಪ್ಪು ಅಂದ್ರೆ ರಸ ತೆಗೆದ ಕಬ್ಬಿನ ಸಿಪ್ಪೆ, ರಸ ತೆಗೆದ ಸಿಪ್ಪೆ ಇರುತ್ತಲ್ಲ ಕಬ್ಬಿನದ್ದು, ಆ ಕಬ್ಬಿನ ಹಾಲು ತೆಗೆದ ಮೇಲೆ ಸಿಪ್ಪೆ ಬಂಗಾರದ ತಟ್ಟೆಯಲ್ಲಿ ಇಟ್ಟರು ಅವರು, ಇಟ್ಟು ನಿಮಗೆ ಬರವಂತ ಮಾಡ್ತಾ ಇದ್ದಾರೆ, ಚೂರು ತಿನ್ನಿ ಅಂತ. ನೀವು ಬೇಡಪ್ಪ ಬಿಟ್ರೆ ಸಾಕು. ದೇವರ ಸ್ಥಿತಿ ಹಾಗೆ, ನಾವು ಹಾಕಿದ ನಾನಾ ಅಡಿಗೆ ಊಟ ಅದು ಇದು ಎಲ್ಲ ಕಸ ದೇವರಿಗೆ, ಬೇಡಪ್ಪ ಅಂತಾನೆ ಮಹಾರಾಯ. ನಾವು ನೋಡಿ ಚೂರು ತಗೋ ಅಂತ ಹೇಳ್ತೀವಿ, ದೇವದೇ ಪ್ರಾಣಿ ಅಂತ. ಅದೇನು ಕೊಟ್ಟದ್ದಕ್ಕೆ ನಾವೇನೋ ಕೊಟ್ಟೀವಿ ಅಂತ ಫೀಲಿಂಗು ನಮಗೆ, ಆ ಅಡಿಗೆ ಮಾಡಿ ದೇವರ ಮುಂದಿಟ್ಟು ನಾವೇ ನೋಡ್ತಾ ಇದ್ದೀವಿ ಎಷ್ಟು ಮಾಡಿಬಿಟ್ಟೆ. ಅದಕ್ಕೆ ಬರಬೇಕಾಗಿತ್ತು ದೇವರಿಗೆ, ಇದೆಲ್ಲ ಬೇಕಾಗಿಲ್ಲ. ಜೀವರ ನಿಮಿತ್ಯ ಸ್ಥೂಲ ಅನ್ನವ ಕುಂಭ, ನಮಗಾಗಿ ಅದನ್ನು ಕೊಡ್ತಾನಂತೆ. ಸರಿಯಪ್ಪ ಆಯಿತು. ಸ್ವಭಾವದಲ್ಲಿ ಹರಿ ಪರಿಪೂರ್ಣತಾನಾಗಿ, ಎಷ್ಟು ಪೂರ್ಣನಾಗಿದ್ದ, ಅವನಿಗೇನು ಬೇಕಾಗಿಲ್ಲ. ಪೂರ್ಣ ಆಗಿದ್ದೀರಿ ಅಂದ್ರೆ ನಿಮ್ಗೆ ಎಕ್ಸಾಂಪಲ್ ಬೇಕಲ್ವ, ಚೆನ್ನಾಗಿ ಹಬ್ಬದ ಊಟ ಮಾಡಿದ್ದೀರಿ, ಹೋಳಿಗೆ ಅಂಗೋಡೆ ಇಲ್ಲದೇ ಅಲ್ಲ ಹಬ್ಬದ ಊಟ, ಹೋಳಿಗೆ ಅಂಗೋಡೆ ಇದ್ರೆ ಹಬ್ಬದ ಊಟ, ಕಂಠದವರೆಗೂ ಊಟ ಮಾಡಿದ್ದೀರಿ, ಇನ್ನ ಬೆರಳಿಟ್ಟರೆ ಟಚ್ ಆಗುತ್ತೆ, ತಾಂಬೂಲ ಬೇರೆ ಹಾಕಿದ್ದೀರಿ ಆಯ್ತಾ. ಅಷ್ಟೊಳಗೆ ನಿಮ್ ಮಗ ಬಂದ, ನೀವೇ ಅವನಿಗೆ ಪಿಪರ್ಮೆಂಟ್ ಪ್ಯಾಕೆಟ್ ಕೊಡಿಸಿದ್ದೀರಿ, ಯಾವುದು ಚಾಕ್ಲೇಟು ಪಿಪರ್ಮೆಂಟ್,
ಅವನ ಮಕ್ಕಳು ಹೇಗಿರ್ತಾರೆ, ಆ ಕೊಟ್ಟ ಪ್ಯಾಕೆಟ್ ಎಲ್ಲ ನಿಮ್ಗೆ ಕೊಡ್ತಾರಾ? ಕೊಡಲ್ಲ, ಒಂದೇ ಕೊಡ್ತಾರೆ. ಅದು ಕೂಡ ಬಾಯಲ್ಲಿ ಇಟ್ಕೊಂಡದು ಸ್ವಲ್ಪ ಅರ್ಧ ಸಾವಿರದ್ದು ಕೊಡ್ತಾರೆ. ಆ ಕೊಡೋ ಕಾಲಕ್ಕೆ ತೆಗೆದು ಆ ಎಂಜಲು ಸುರಿತಾ ಇರತ್ತೆ. ಆ ಮಗು, ಚಿಕ್ಕ ಮಗು ಬಂತು, ಅಪ್ಪ ತಗೋ ಅಂದ್ರೆ ಇವನೇನಿದ್ದಾನೆ, ತಾಂಬೂಲ ಹಾಕಿದ್ದಾನೆ. ಆ ಪೆಪ್ಪರ್ಮೆಂಟ್ ಮೇಲೆ ಆಸೆ ಇರುತ್ತ ಅಪ್ಪನಿಗೆ? ಇಲ್ಲಲ್ಲ, ಇರತ್ತ. ಆದರೆ ಹೋಗೋ ಅಂತೀರ? ಅವನಿಗೆ ಕೊಡಬೇಕೆಂಬ ಬುದ್ಧಿ ಬಂದದ್ದಕ್ಕೆ ಗೌರವ ಕೊಟ್ಟು ಅದನ್ನ ತಗೊಂತಾನೆ, ಬಾಯಲ್ ಹಾಕೊಂತಾನಾ? ಇಲ್ಲ. ಆ ಎಂಜಲ್ ಇರುತ್ತಲ್ಲ, ತನ್ನ ಅಂಗಿಗೆ ಒರೆಸಿ ಪಕ್ಕಕ್ಕಿಟ್ಟಾನೆ. ಯಾಕೆ ಇವನ್ ಮಟ್ಟಕ್ಕೆ ಬಂದು ಕೇಳಿದ್ರೆ ಎಲ್ಲಿಗೆ ಹೋಗ್ಬೇಕು? ಮತ್ತೆ ಅವನು ಬರ್ತಾನೆ, ಎಲ್ಲಿ ನಾ ಕೊಟ್ಟದ್ದು ಅಂತ. ಅವಾಗ ಅದರ ಜೊತೆಗೆ ಎರಡು ಪ್ಯಾಕೆಟ್ ಸೇರಿಸಿ ಕೊಡ್ತಾನೆ. ಹೌದಾ? ಹೀಗೆ ದೇವ ಕೊಟ್ಟದ್ದನ್ನೇ ದೇವರಿಗೆ ಕೊಡ್ಲಿಕ್ಕೆ ಬಚ್ಚಿಟ್ಟು ಚೂರೇ ಕೊಡ್ತಾನೆ. ಆ ಚೂರು ಕೊಡುವಾಗ ಎಂಜಲು ಸೇರಿಸಿ ಕೊಡ್ತೀವಿ. ಏನು ನಾ ಕೊಟ್ಟೆ ಎಂಬ ಎಂಜಲು ಸೇರಿಸಿ ಕೊಡ್ತೀವಿ. ದೇವರು ಒರೆಸಿ ಇಟ್ಟುಕೊಂಡಿರ್ತಾನೆ ಅಲ್ಲಿ. ತಿನ್ನಲ್ಲ, ಏನ್ ಮಾಡ್ತಾನೆ? ಪೂಜೆ ಆದ ಕೂಡಲೇ ಇಷ್ಟು ಇರುತ್ತಾರೆ, ನಮ್ದು ನಮ್ಗಿಷ್ಟು ಕೊಡು ಹೇಳಿದಾಗ ಎಲ್ಲ ತೆಗೆದು ಕೊಟ್ಟು ಬಿಡ್ತಾರೆ. ಹೌದಾ? ಅನ್ನ ಹೇಳ್ತಾ ಇದ್ದಾರೆ, ಭುವನತ್ರಯವನ್ನು ನಿರ್ಮಾಣವ ಮಾಡಿ ಪಾವಮಾನ ವಿಧಿ ಭವ ಇಂದ್ರಾದ್ಯರಿಗೆ ಅವರವರ ಯೋಗ್ಯ ಪದವಿಯ ಕಲ್ಪಿಸಿ ಆ ವಿಧಿ ಸ್ತಂಭ ಪರ್ಯಂತವಾಗಿ ಸುವಿಹಿತ ವಿಹಿತ ತೃಪ್ತಿಯ ನೀವಂಗೆ. ಏನು ಮೂರು ಲೋಕ ನಿರ್ಮಾಣ ಮಾಡಿ, ಹದಿನಾಲ್ಕು ಲೋಕ ನಿರ್ಮಾಣ ಮಾಡಿ ಪಾವಮಾನ ವಿಧಿ ಭವ ಇಂದ್ರಾದ್ಯರಿಗೆ. ಯಾರು ವಿಧಿ? ಬ್ರಹ್ಮದೇವರು, ವಾಯುದೇವರು, ಇಂದ್ರದೇವರು, ರುದ್ರದೇವರು, ಭವ ಅಂದ್ರೆ ರುದ್ರದೇವರು, ಎಲ್ಲರಿಗೂ ಅವರವರು ಪದ ಕೊಟ್ಟು ಅವರವರಿಗೆ ಊಟ ಕೊಟ್ಟು ಎಲ್ಲರಿಗೂ ಕೂಡ ಆ ವಿಧಿ ಸ್ತಂಭ ಪರ್ಯಂತವಾಗಿ ಬ್ರಹ್ಮದೇವರು ಮೊದಲುಕೊಂಡು ಹುಲ್ಲು ಕಟ್ಟಿ ಪರ್ಯಂತ ಎಲ್ಲರಿಗೂ ಅನ್ನ ಕೊಡುವವನಿಗೆ ನಾವಿಂತ ಅನ್ನದಲ್ಲಿ ಅಪೇಕ್ಷೆಗಳುಂಟೆ. ಸಾವಿರ ಕೋಟಿ ಅಧಿಕ ಸಂಪನ್ನನು ಎನಿಸಿ. ನಿಮ್ಮೆಷ್ಟಿದೆ ಬ್ಯಾಂಕ್ ಬ್ಯಾಲೆನ್ಸ್? ನಂಗೆ ಗೊತ್ತಿಲ್ಲ. ಹಿಂದೆ ಒಂದು ಕೋಟಿಯ, ಎರಡು ಕೋಟಿಯ, ಮೂರು ಕೋಟಿಯ, ಹತ್ತು ಕೋಟಿಯ, ನೂರು ಕೋಟಿ? ಅವರೆಲ್ಲ ಅಲ್ಲಿ ಹೋದ್ರು, ಸಾವಿರ ಕೋಟಿ ಅಂದ್ರು. ಇದೆಯಾ? ಇದೆಯಾ? ನಂಗೆ ಗೊತ್ತಿಲ್ಲ ಅಲ್ವಾ. ಅದಕ್ಕೆ ಹೇಳ್ತಾರೆ ಸಾವಿರ ಕೋಟ್ಯಾಧಿ ಕೋಟ್ಯಾಧಿಕ, ಅದು ಎಕ್ಸ್ಟ್ರಾ ಸಂಪನ್ನನು ಎನಿಸಿ ಜೀವ ಕೋಟಿಗಳಿಗೆ ಅನ್ನವ ನೀವಂಗೆ. ಮನೆ ಮುಂದೆ ಲಕ್ಷಾಂತರ ಜನಕ್ಕೆ ಊಟ ಹಾಕ್ತಾ ಇದ್ದಾನೆ. ಅಂಥವನಿಗೆ ಕೇವಲ ದಾರಿದ್ರನ್ನ ಅನ್ನಾಪೇಕ್ಷೆ ಮಾಡುವನು. ಮನೆ ಮುಂದೆ ಭಿಕ್ಷಗಾರ ಇದ್ದಾನೆ, ಅವನ ಎಲೆಯಲ್ಲಿರೋದು ಬೇಕು ಅಂತ ಕೇಳ್ತಾನೆ. ಥೂ ಅಂತ ಹೋಗ್ತಾನೆ. ಹೌದು, ಅದಕ್ಕೆ ದೇವರು ನಮಗೆ ಬೇಕಾಗ್ತದ? ಹಾಗಾದ್ರೆ ಏನು ಬೇಕು ದೇವರಿಗೆ ನಮ್ಮಿಂದ? ಹೇಳ್ತಾರೆ ಸುವಿಮಲವಾದ ನವ ನವ ಭಕ್ತಿಯಲ್ಲಿ. ನವ ಭಕ್ತಿ ಒಂಬತ್ತು ಲಕ್ಷಣಗಳಿರುವ ಭಕ್ತಿ. ಅದೆಂಥದ್ದು ನವ? ಇವತ್ತು ಕೊಟ್ಟದ್ದು ನಾಳೆ ಇಲ್ಲ, ನಾಳೆ ಹೊಸದಾಗಿ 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 ಭಕ್ತಿ ಬರ್ತಾ ಇದೆ. ಸುವಿಮಲವಾದ, ಸುವಿಮಲ ಅಂದ್ರೆ ಮಲ, ವಿಮಲ ಮಲ ಅಂದ್ರೆ ಕೊತ್ತು ಕೊಳಕು, ವಿಮಲ ಅಂದ್ರೆ ವಿಗತ ಮಲ ಕೊಳಕಿಲು, ಸುವಿಮಲ ಅಂದ್ರೆ ಕ್ಯೂರ್ ಅಂದ್ರೆ ಕ್ಯೂರ್ ಎಷ್ಟು ಪರ್ಫೆಕ್ಷನ್ ಅದರಲ್ಲಿ ಅಂದ್ರೆ ಅಂದ್ರೆ ಮಲ ಅಂದ್ರೆ ಏನು? ಮಲ ಅಂದ್ರೆ ಇಷ್ಟೇ, ದೇವರನ್ನ ಮರುತು ನಾ ನಾ ಅಂತ ಹೇಳೋದೇ ಮಲ. ವಿಮಲ ಸ್ವಾಮಿಯೇ ಮಾಡಿಸ್ತಾ ಇದ್ದಾನೆ ಅಂತ ಬರೋದು ವಿಮಲ. ಆದರೆ ಮಧ್ಯೆ ಮಧ್ಯೆ ಮರೆತು ಹೋಗಬಾರದು, ಸದಾ ನೆನಪಿದ್ರೆ ಸುವಿಮಲ. ಸುವಿಮಲವಾದ ನವನು ನವ ಭಕ್ತಿಯಲ್ಲಿ ಭಾವಭರಿತನಾಗಿ ಪ್ರಾರ್ಥಿಸೇ ಕರುಣಿಸಿ ಆವ ರಸದ ದ್ವಾರ. ಒಟ್ಟಾರೆ ನಾವಿಟ್ಟನ್ನ ಅದರೊಳಗೆ ದೇವರು ತಗೊಂತಾನೆ ಇಲ್ವಾ? ಡೌಟ್. ತಗೊಳ್ತಾನೋ ಇಲ್ಲ? ಖಚಿತ ತಗೊಳ್ತಾನೆ. ನಾವಿಟ್ಟ ಅನ್ನ ತಗೊಳ್ಳಲ್ಲ, ಅದರೊಳಗೆ ತನ್ನ ರಸ ಅಂದ್ರೆ ಅವನದೇ ರೂಪ ಇರುತ್ತೆ, ಅದನ್ನ ಸ್ವೀಕಾರ ಮಾಡಿ. ಸರಿಯಾ? ಆ ನಾವಿಟ್ಟ ಅನ್ನ ತಗೊಂಡ್ರೆ ಮತ್ತೆ ನಾವಿಡಲ್ಲ. ದೇವರ ನೈವೇದ್ಯಕ್ಕೆ ದೊಡ್ಡ ಪಾತ್ರೆ ಇಟ್ಟು ಚೂರು ಕಮ್ಮಿ ಆಗಿತ್ತು ನೈವೇದ್ಯ ಆದ್ಮೇಲೆ.
ಮಾರನೇ ದಿನ ಯಾಕಾದ್ರೂ ಒಳ್ಳೇದು ಅಂತ ಚಿಕ್ಕ ಪಾತ್ರೆಯಲ್ಲಿ ಇಡ್ತಾರೆ. ಹೌದಾ? ಎಲ್ಲ ತಿಂದ್ಬಿಟ್ರೆ ಮತ್ತಾಡಿಗೆ ಯಾರು ಇಡ್ತಾರೆ? ಹೌದು, ಅದಕ್ಕೆ ದೇವ ತಗೊಂಡಿಲ್ಲ. ಹಾಗಾದ್ರೆ ನೈವೇದ್ಯ ಇಟ್ಟ ಪದಾರ್ಥ ಹಾಗೇ ಹೊರಗೆ ಬಂತು, ತಗೊಂಡ ಇಲ್ವಾ? ಖಚಿತ. ಹೇಗ್ರಿ, ನೀವು ಕೊಟ್ರೆ ತಗೊಂತಾನ? ಅಂದ್ರೆ ನಾವು ಕೊಟ್ರೇನೆ ತಗೊಳ್ಳೋದು. ಯಾಕೆ? ನಮ್ಮಷ್ಟು ಪಾಪಿಷ್ಯನ್ ಯಾರು ಇಲ್ಲ, ನಮ್ಮನ್ನು ಉದ್ದಾರ ಮಾಡಲಿಕ್ಕೆ ದೇವರು ಬಂದದ್ದು. ಅದಕ್ಕೆ ನಾವು ಕೊಟ್ಟರೆ ತಗೊಂಡೇ ತಗೊಳ್ತಾನೆ ಅಂತ ನಂಬಿಕೆ. ಹೌದಾ? ಬ್ರಹ್ಮದೇವರು ಕೊಟ್ಟರೆ ತಗೊಳ್ತಾನೆ, ನಾವು ಕೊಟ್ಟರೂ ತಗೊಳ್ತಾನೆ. ಆತನಿಗೆ ಸಮಾನ. ಎಲ್ಲರೂ ಯಾರು ಭಕ್ತಿಯಿಂದ ಕೊಡುತ್ತಾರೋ ಎಲ್ಲವನ್ನೂ ಸ್ವೀಕಾರ ಮಾಡುತ್ತಾನೆ. ಕೇಳುತ್ತಾರೆ ಆವ ರಸದ ದ್ವಾರ ಏನ್ ಮಾಡ್ತಾನೆ? ಅಲ್ಲ, ಆ ರಸ ಒಂದೇ ಅಲ್ಲ, ಎಕ್ಸ್ಟ್ರಾ ಏನ್ ಬಂತು ಅಂದ್ರೆ ಭಕ್ತಿಯ ಸ್ವೀಕರಿಪ, ನಾವು ಕೊಟ್ಟ ಭಕ್ತಿಯನ್ನು ಸ್ವೀಕಾರ ಮಾಡ್ತಾನೆ. ಹಾ ಸರಿಯಪ್ಪ, ಎಲ್ಲ ಇಟ್ಟು, ಆದರೆ ಭಾವದಲ್ಲಿ ಭಕ್ತಿ ಇಲ್ಲದಿದ್ದರೆ ನೋಡ, ಆ ಕಡೆ ಕೂಡ ನೋಡಲ್ಲ ಅಂತ ಚೆನ್ನಾಗಿರ್ತಾರೆ. ದೇವ ದೃಷ್ಟಿಲಿ ನೋಡ, ಕಣ್ಣಲ್ಲಿ ಕೂಡ ನೋಡಲ್ಲ. ಎಲ್ಲಿ? ಕಾಲತ್ರಯದಲ್ಲಿ. ಈಗ ನೋಡ, ಇಂದು ನೋಡ, ಮುಂದೆ ನೋಡ, ಹಿಂದೆ ನೋಡಲ್ಲ, ಇವತ್ತು ನೋಡಲ್ಲ, ಮುಂದೆ ನೋಡಲ್ಲ. ಅಂದ್ರೆ ಭಕ್ತಿ ಇದ್ರೇನೆ ಸ್ವೀಕಾರ ಮಾಡ್ತಾನೆ. ಇಫ್ ನಾಟ್ ಕೇರ್ ನಾಟ್, ಹೋಗಾಗ್ತದೆ ಅಂತ ಯಾಕೆ ಹೇಳ್ತಾರೆ? ಶ್ರಾವ್ಯವೇ ಸರಿ ಕರ್ತರಷ್ಟನ ಧಿಕ್ಕರಿಸಿ ಆ ವಿದುರನ ಮನೆಯ ಪಾಲುಂಡನು ಕೃಷ್ಣ. ಏನು ಧೃತರಾಷ್ಟ್ರ ಒಳ್ಳೆ ಅಡಿಗೆ ಮಾಡಿಸಿದ, ಒಳ್ಳೆ ಅಡಿಗೆ ಮಾಡಿಸಿದ. ಆ ಅಡಿಗೆಯಿಂದ ಇಡೀ ಹಸ್ತಿನಾಪುರವೆಲ್ಲ ಗಮಗಮ ಅಂತ ಇತ್ತು, ಎಲ್ಲರಿಗೂ ಹೆದರಿಕೆ. ಕೃಷ್ಣ ಬಂದಿದ್ದಾನೆ, ಎಲ್ಲಿ ಬೇಡ ಅಂದ್ರೆ ಇವನು ಏನ್ ಮಾಡ್ತಾನೋ, ಎಲ್ಲರೆದುರಿಗೆ ಧಿಕ್ಕಾರ ಮಾಡಿದ ಕೃಷ್ಣ. ಹೇ ದುರ್ಯೋಧನ, ನಿನ್ನ ಮನೆಗೆ ಬರಬೇಕಾದ್ರೆ ಎರಡು ಬರಬೇಕು, ಪ್ರೀತಿಯಿಂದ ಬರಬೇಕು ಅಥವಾ ಗತಿ ಇಲ್ಲದೆ ಅನ್ನಕ್ಕೆ ಬರಬೇಕು. ನನಗೆ ಅನ್ನ ಗತಿ ಏನು ಇಲ್ಲ, ಇಲ್ಲದೆ ಹೋಗಿಲ್ಲ. ನನಗೆ ಅನ್ನ ಕೊಟ್ಟು ನನಗೆ ಅನ್ನ ಇದೆ. ಇನ್ನು ಪ್ರೀತಿ ಅಂತೀಯ, ನಿನಗೆ ಪ್ರೀತಿ ಇಲ್ಲ. ಅವಾಗಂತ ದುರ್ಯೋಧನ, ಪ್ರೀತಿ ಇಲ್ಲ, ವೈರ ಇಲ್ಲಲ್ಲ, ನಿನಗೂ ನನಗೂ ವೈರ ಇಲ್ಲಲ್ಲ. ಆದರೆ ನೀನು ನನ್ನ ಪ್ರಾಣವಾದ ಮಮ ಪ್ರಾಣಾಹಿ ಪಾಂಡವ, ಪಾಂಡವರಿಗೆ ದ್ರೋಹ ಮಾಡ್ತಾ ಇದ್ದಿ, ನನಗೂ ದ್ರೋಹ ಮಾಡಿದಂತೆ. ನೀನು ವೈರಿ, ನಿನ್ನ ಅನ್ನ ನಾನು ತಿನ್ನಲ್ಲ ಅಂತ ಪಬ್ಲಿಕ್ ಆಗಿ ಅವನ ಧಿಕ್ಕಾರ ಮಾಡಿದ ಗಂಡು ನಮ್ಮ ಕೃಷ್ಣ. ಅದಕ್ಕೆ ಹೇಳ್ತಾರೆ ಶ್ರಾವ್ಯವೇ ಸರಿ, ಚೆನ್ನಾಗಿತ್ತು, ರಸಭೂತವಾಗಿ. ಧರ್ತರಷ್ಟನ ಧಿಕ್ಕರಿಸಿ ಆ ವಿದುರನ ಮನೆಯ ಪಾಲುಂಡನು ಕೃಷ್ಣ. ಇವನೆಂಥವನು, ಭೂಮಿ ಬುಧರ ಪ್ರಿಯ. ಬುಧರು ಅಂದ್ರೆ ದೇವತೆಗಳು, ಭೂಮಿ ಬುಧರು ಅಂದ್ರೆ ಬ್ರಾಹ್ಮಣರು. ಭೂಮಿ ಬುಧರ ಪ್ರಿಯ ಗುರು ವಿಜಯ ವಿಠಲರೇಯ ಸಾವಿರ ಮಾತಿಗೂ ಭಕ್ತಿಯಿಂದಲಿ ವಶನು. ಹೌದು, ಭಕ್ತಿ ಅಂದ್ರೆ ಏನು? ಬಾಳದನ್ನು ನೋಡ್ತಾ ಇದ್ದೀವಿ, ಆ ಗುಡಿ ಎದುರೀಗ ನಿಂತಿರ್ತಾರೆ, ಒಳಗೆ ಬರ್ಲಿಕ್ಕೂ ಟೈಮ್ ಇರಲ್ಲ, ಆ ಹೊರಗೆ ನಿಂತಿರ್ತಾರೆ. ಆ ದೇವ್ರು ಹೀಗೀಗ ಅಂತಾರೆ, ಏನೇನೋ ಮಾಡ್ತಾರೆ, ಸಿಗ್ನಲ್ಸ್ ಎಲ್ಲ ಕೊಡ್ತಿರ್ತಾರೆ, ಆ ದೇವರಿಗೆ ಮುದ್ದು ಕೊಡ್ತಿರ್ತಾರೆ, ಎಲ್ಲ ಮಾಡಿ ಇದೆಲ್ಲ. ಈ ಭಕ್ತಿ ಅಂದ್ರೆ ಈ ಚೇಷ್ಟ ಯಾವುದು ಅಲ್ಲ, ಯಾವುದು ಒಳಗೆ ಅವನ ಮೇಲೆ ಪ್ರೀತಿ, ಆ ಪ್ರೀತಿಯನ್ನ ಭಕ್ತಿ ಭಕ್ತಿ ಅಂತ ಹೇಳ್ತಾ ಇದ್ದಾರೆ. ಅವನ ಮೇಲೆ ಪ್ರೀತಿ ಇದೆಯಾ ಇಲ್ವಾ ನೀವೇ ನೋಡ್ಕೋಬೇಕು. ಯಾರು ಟಾರ್ಚ್ ಹಾಕಿ ನಿಮ್ಮನ್ನು ನೋಡಲ್ಲ, ಇದೆಯಾ? ಎಷ್ಟಿದೆ? ತುಂಬಾ ಇದೆಯಾ? ನೋಡಿಕೊಳ್ಳಿ, ಚಿಕ್ಕ ಎಕ್ಸಾಂಪಲ್ ಕೊಡ್ಲ. ಮಗ ಕಾನ್ವೆಂಟ್ ಹೋಗಿದ್ದಾನೆ, ಬರಲಿಲ್ಲ. ಅಷ್ಟೊಳಗೆ ಯಾರೋ ಬಂದಿದ್ರು ಐಸ್ ಕ್ರೀಮ್ ಇಟ್ಕೊಂಡು ಮನೆಗೆ. ಅವನಿಲ್ಲ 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 ಅಂತ ಮಿಸ್ ಆಗ್ತೀರಾ ಮಗನನ್ನ? ಹೌದಾ? ಯಾರಿಗೋಸ್ಕರ ಫೋಟೋ ತೆಗೆಸ್ಕೊಂತಾರ? ಮಿಸ್ ಆಗಿದ್ದಲ್ಲ, ಇಲ್ಲಲ್ಲ, ಒಳಗೆ ಅಯ್ಯೋ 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 ಅಂತ ಇರುತ್ತೆ. ಆ ಥರ ದೇವರಿಗಾಗಿ ಎಂದಾದ್ರೂ ಫೀಲ್ ಆಗಿದ್ದೀರಾ? ಮುಸ್ಲಿಮ್ ಅಲ್ವಾ? ಯಾಕೆ? ನಮ್ಮವರಕ್ಕಿಂತ ಕಡೆಯಲ್ಲಿದ್ದಾರೆ ದೇವರು. ಅವನು ಗೋಡೌನ್ ಕೀಪರ್ ತರ, ಅವನ ಹತ್ರ ನಾವು ಹೋಗ್ಬೇಕು, ನಮಸ್ಕಾರ ಮಾಡಬೇಕು, ಅವನೇನೊಂದು ಕೊಡಬೇಕು. ಏನೊಂದು ಬೇಕಾಗಿದ್ರೆ ಅವನೊಂದು ಹೋಗ್ತೀವಿ, ಇಲ್ಲದಿದ್ರೆ ಹೋಗೋದೇ ಇಲ್ಲ. ಎಂದಾದ್ರೂ ಛೇ, ಇವೆಲ್ಲ ಸಾಕಯ್ಯ, ಎಷ್ಟು ಕಾಲದಿಂದ ನಾನು ನೋಡ್ತಾ ಇದೀಯ, ನೀನೇ ಬೇಕೋ ಅಂತ ಎಂದಾದ್ರೂ ಬರ್ತಾ ನೋಡ್ಕೊಳ್ಳಿ. ನಾನು ಕೇಳಲ್ಲ, ಆನ್ಸರ್ ಬೇಡ, ನೀನೇ ಬೇಕು, ನಿನ್ನಿಂದ ಯಾವುದು ಬೇಡ.
ಹೌದು, ಕಂಡ ಕಂಡವರಿಗೆ ಆ ಶಬ್ದ ಹೇಳಿರ್ತಾರೆ. ಹೌದಾ? ಯಾವುದು? ಆಂಗ್ಲದ್ದು. ಐ ಲವ್ ಯು ಅಂತ ಹೇಳಿರ್ತಾರಲ್ವ? ಅಲ್ಲ, ನಾನು ಶಬ್ದ ಪ್ರಯೋಗ ಯಾಕೆ ಮಾಡಿದೆ? ಯಾರಿಗೆ ಹೇಳ್ತೀರಾ? ಅಪ್ಪನಿಗೂ ಹೇಳಲ್ವಾ? ಐ ಲವ್ ಯು ಡ್ಯಾಡ್ ಅಂತ ಹೇಳಿರ್ತೇನೆ, ಐ ಲವ್ ಯು ಮಮ್ಮಿ ಅಂತ ಹೇಳಿರ್ತೇನೆ. ಹೌದಾ? ಯಾರಿಗೆ ಆ ಶಬ್ದ ಹೋಗುತ್ತೆ? ಏನ್ ನಾನು ಹೇಳಿಕೊಂಡು ಎಲ್ಲಿಗೂ ಹೋಗ್ಬಿಟ್ಟಿದ್ದೀರಾ? ಇಲ್ಲ, ಇಲ್ಲೇ ಇರಿ. ಹೌದಲ್ವ? ನಮ್ ಸುತ್ತಿದ್ದ ಪ್ರತಿಯೊಬ್ಬರನ್ನ, ಮಕ್ಕಳನ್ನು ಲವ್ ಪ್ರೀತಿ ಮಾಡಿದ್ದೀರಾ? ಹೌದಾ? ಅದು ಎಲ್ಲರಿಗೂ ಬಳಸಿದ್ದೀರಾ? ಮನಃಪೂರ್ವಕವಾಗಿ ಹೇಳಿದ್ದೀರಾ? ಹೌದಾ? ಅಪ್ಪನಿಗೂ ಹೇಳಿದ್ದೀರಾ, ಗಂಡನಿಗೂ ಹೇಳಿದ್ದೀರಾ, ಮಕ್ಕಳಿಗೂ ಹೇಳಿದ್ದೀರಾ, ಎಲ್ಲರಿಗೂ ಹೇಳಿದ್ದೀರಾ, ಹೆಂಡತಿಗೆ ಹೇಳಿದ್ದೀರಾ, ಎಲ್ಲರಿಗೂ ಹೇಳಿದ್ದೀರಾ. ಹೌದಾ? ಪಕ್ಕ ಮನೆಯವರಿಗೂ ಹೇಳಿದ್ದೀರಾ. ಹೌದಾ? ನಿಮ್ಮ ಇದು ನಮ್ಗೆ ಬಹಳ ಇಷ್ಟ ಅಂತೇಳಿ ದೇವರಲ್ಲಿ ಪ್ರೀತಿಯಿಂದ, ಅಯ್ಯ ನೀ ಬೇಕು ಅಂತ ಎಲ್ಲಾದ್ರೂ ಹೇಳಿಲ್ವಾ? ನೀ ನೋಡ್ಕೊಳ್ಳಿ, ರೆಫರ್ ಮಾಡ್ಕೊಳ್ಳಿ. ಇಲ್ಲ, ಹೌದು, ಅದನ್ನೇ ಹೇಳ್ತಾ ಇದ್ದಾರೆ. ಭೂಮಿ ಬುಧರ ಪ್ರಿಯ ಗುರು ವಿಜಯ ವಿಠಲರೇಯ ಸಾವಿರ ಮಾತಿಗೂ ಭಕುತಿಯಿಂದ ನಿವಶನು. ಸಾಕಾಯ್ತಾ ಯಾಕೆ ಆಚಾರ್ಯ ಈ ಶಬ್ದ ಬಳಸಿದ್ರು ಪ್ರವಚನ ಮಧ್ಯದಲ್ಲಿ ಅಂತ? ಹೌದಾ? ಅದು ಅಪಾರ್ಥಕ್ಕಿಲ್ಲ. ಹೌದೌದು, ಅಪಾರ್ಥ ಆಯ್ತಾ ಏನಾದ್ರು? ಆ ಶಬ್ದ ಎಲ್ಲರಿಗೂ ಬಳಸೋ ಶಬ್ದ, ನಾವು ಹುಡುಗದ ಕಾಲಕ್ಕಿಂತ ಬಳಸಿದ ಶಬ್ದ. ಪ್ರತಿಯೊಬ್ಬರಿಗೂ ನಮ್ಮ ಪ್ರೀತಿಯನ್ನ ತೋರ್ಲಿಕ್ಕೆ ನಮ್ಮ ಸ್ವಂತ ಕನ್ನಡವೋ ತಮಿಳವೋ ಅದು ಬಿಟ್ಟು ಆಂಗ್ಲ ಭಾಷೆಯಲ್ಲಿ ಎಕ್ಸ್ಪ್ರೆಸ್ ಮಾಡಿದ ಶಬ್ದ ಅದು. ಹೌದು, ಅದನ್ನು ಹೇಳಿದ ಕೂಡ ಶಾಖ ಆಗಬೇಕಾಗಿಲ್ಲ. ಹೌದಾ? ಅದು ದೇವರ ಕಡೆ ಬಳಸಲಿಲ್ಲ. ಹೇ ಸ್ವಾಮಿ, ನಿನ್ನ ಪ್ರೀತಿ ಮಾಡುತ್ತಾ ಇದ್ದೀನೋ ಅಂತ ನಾನು ಹೇಳಿದ್ವಾ? ಎಂದೂ ಇಲ್ಲ. ಮನಸ್ಸಿಗೆ ಬಂತ, ಬಂದಿದ್ರೆ ಸರಿ, ಬರಲಿಲ್ಲ ಇನ್ನಾದ್ರೂ ಬರಬೇಕು. ಹೌದು ತಾನೆ? ಅದನ್ನ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ತಲೆಗೆ ಬಂತ ಹೇಳಿದಿಷ್ಟೆಲ್ಲ ಗ್ರಹಣ ಮಾಡಿದ್ದೀರಾ? ಮಾಡಬೇಕಾ? ಮಾಡಿದ್ದೀರಾ? ತಲೆಗೆ ಬಂತ ಇಷ್ಟವರೆಗೆ ಹೇಳಿದ್ರು? ಆ ನಿಮ್ ಕುರಿತು ಹೇಳ್ತಾರೆ, ಗ್ರಹಣ ಮಾಡಿದವ್ರ ಕುರಿತು ಹೇಳ್ತಾರೆ. ಒದಗಿ ಕೇಳುವುದು ಭಕುತಿಯಿಂದಲೇ ಮನವೇ, ಇದನ್ನು ಗ್ರಹಿಸಿದವ ಜೀವನ್ ಮುಕ್ತ. ನಿಮ್ ಕುರಿತು ಹೇಳಿ, ಇದನ್ನು ಗ್ರಹಿಸಿದವರೇ ಪುನರಪಿ ಜನ್ಮವಿಲ್ಲ. ಎಷ್ಟು ಹೇಳ್ತಾ ಇದ್ದಾರೆ? ಇದನ್ನು ಗ್ರಹಿಸಿ ಹರಿ ವಶನಾಗುವ, ಇದನ್ನು ಗ್ರಹಿಸಿದವನ ಪಕ್ಕ ಮನೆಯವರು ಡಿಸ್ಕಾರ್ಡ್ ಮಾಡಿರ್ಬೋದು, ನಿಮ್ ಫ್ರೆಂಡ್ಸ್ ನಿಮ್ಮನ್ನು ಡಿಸ್ಕಾರ್ಡ್ ಮಾಡಿರ್ಬೋದು, ಆದರೆ ದೇವತೆಗಳು ನಿಮ್ಮನ್ನ ಬಿಡಲ್ಲ. ಹೇಳುತ್ತಾರೆ, ಇದನ್ನು ಗ್ರಹಿಸದವಗೆ, ಇದನ್ನು ಗ್ರಹಿಸಿದವನ ಸುರರೆಲ್ಲ ಮನ್ನಿಪರು. ದೇವತೆಗಳು ನಿಮ್ಮ ಹಿಂದೆ ಇರ್ತಾರಂತೆ. ಸಾಕಲ್ಲಿ ಮತ್ತೆ ಈ ಸುಮ್ಮನೆ ಈ ಬೆಟಾಲಿಯನ್ ಕಟ್ಕೊಂಡು ಏನು ಉಪಯೋಗ? ಇವತ್ತು ಮುಖ ತಿರುಗಿಸ್ತಾರೆ, ನಾಳೆ ಬೆಳಿಗ್ಗೆ ಚೂ ಅಂತ ಹೋಗ್ತಾರೆ. ಇವನ್ನ ಕಟ್ಕೊಂಡು ಏನ್ ಮಾಡಬೇಕು? ನಮ್ಮ ಹಿಂದೆ ಸದಾ ಇರುವ ದೇವತೆಗಳು ಗುರುಗಳು ನಮ್ಮನ್ನು ನೋಡಿ ಮೆಚ್ಚಬೇಕು. ಹಾಗಾದ್ರೆ ಇದು ಮಾಡಬೇಕು. ಇದನ್ನು ಗ್ರಹಿಸಿದವ ಮಾನ್ಯನ. ಮತ್ತೆ ಯಾರು ಹೇಳಿದ್ರು? ಅಲ್ರಿ, ನಿಮ್ಮ ಹಿರಿಯರಿಗಾಗಿ ನೀವೇನು ಮಾಡಲ್ವಾ? ನಿಮ್ಮ ಹಿರಿಯರು ಉದ್ಧಾರ ಆಗ್ಬೇಕಲ್ಲ, ಅದಕ್ಕೇನ ಮಾಡಬೇಕಾ? ಹೇಳ್ತಾರೆ, ಇದನ್ನು ಗ್ರಹಿಸಿದವ ಕುಲಕೋಟಿ ಸಹವಾಗಿ ಮಧುವೈರಿ ಪುರವನ್ನೇ ಸೂರೆಗೊಂಬ. ಈ ವಿದ್ಯೆ ನಾವು ಹಿಡ್ಕೊಂಡ್ರೆ ನಮ್ಮ ಇಡೀ ಕುಲ ನಾವು ಹಿಡಿದದ್ದಕ್ಕೆ ನಮ್ಮ ಜೊತೆಗೆ ಬರ್ತಾರಂತೆ. ಮತ್ತೆ ಮಾಡಬೇಕಲ್ವಾ? ಇದನ್ನು ಗ್ರಹಿಸಿದವಗೆ ನರಕದ ಭಯವಿಲ್ಲ, ಇದನ್ನು ಗ್ರಹಿಸಿ ನಿತ್ಯ ಸುಖಿಯಾಹನು. ಆಯ್ತಾ? ಇಷ್ಟರವರೆಗೆ ಇದರ ಟೇಸ್ಟ್ ಎಲ್ಲ ಹೇಳಿದ್ರು. ಈ ಸ್ವಲ್ಪ ಆಸೆ ಬರುತ್ತಾ ಮಾಡಬೇಕು ಅಂತ? ಮಾಡ್ಬೇಕಪ್ಪ, ಇಷ್ಟು ಕಷ್ಟ ಪಡ್ತು ನಾನು. ಸುಮ್ಮನೆ ಮಕ್ಕಿಗೆ ಮಕ್ಕಿ ಅಂತ ಓದ್ಕೊಂಡು ಹೋಗಿಲ್ಲ, ನಿಮ್ ತಲೆಗೆ ಇಂಜೆಕ್ಟ್ ಮಾಡ್ತಾ ಇದ್ದೆ. ಹೌದು, ನಿಮ್ಗೆ ಆನಂದ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಅದು ಈ ಮನೆಯಲ್ಲಿ ಅಡಿಗೆ ಮಾಡ್ತೀರ? ಯಾವುದರಲ್ಲಿ? ಗೀಜರಲ್ಲಿ?
ಇಜ್ಜಲಲ್ಲಿ ಗ್ಯಾಸ್ ಅಲ್ಲೇ ಅಲ್ಲ, ಇಜ್ಜಲಲ್ಲಿ ಮಾಡಿ ನೋಡಿ ಅದೇನಾಗುತ್ತೆ ಗೊತ್ತಾ? ಅದು ಚೂರು ಹೊತ್ತಿಸಿ ಅದರ ಮೇಲೆ ಪಾತ್ರೆ ಇಟ್ಟು ಚೂರು ಆಚೆ ಹೋದ್ರೆ ಥಣ್ಣ ಆಗಿರುತ್ತೆ. ಮತ್ತು ಏನ್ ಮಾಡಬೇಕು? ಮತ್ತ ಹೊತ್ತಿಸಬೇಕು. ಇಲ್ಲ, ಹೊತ್ತಿಸಿದಾಗ ಚೆನ್ನಾಗಿ ಹೊತ್ತುವವರಿಗೆ ಬೀಸ್ತಾ ಕೂತಿರ್ಬೇಕು. ಬೀಸಿದಾಗ ಒಮ್ಮೆ ಹತ್ತಿದ್ರೆ ಏನಾಗುತ್ತೆ? ಮತ್ತೆ ನಾವು ನೀರು ಹಾಕಿ ಶಾಂತ ಮಾಡಬೇಕಾದ್ರೆ ಅದ ಶಾಂತ ಆಗಲ್ಲ, ಪೂರ್ತಿ ಹೊರದೇ ಹೋಗುತ್ತದೆ. ಹೌದಾ? ನೀವೆಲ್ಲ ಅಷ್ಟೇ, ನೀವೆಲ್ಲ ಆ ಇಜ್ಜಲು ಹೊಲೆಕಾರ. ಪ್ರವಚನದಲ್ಲಿ ಹೇಳಿದಾಗ ಚೂರು ಹೊತ್ತಿದಂತೆ ಕಾಣುತ್ತೆ, ಪ್ರವಚನ ಬಿಟ್ಟ ಕೂಡಲೇ ಥಣ್ಣಗಾಗುತ್ತೆ. ಹೌದಲ್ವೇ? ಅದಕ್ಕೆ ನಿಮಗೆ ಬೀಸುವವರೊಬ್ಬರು ಬೇಕು. ಅಂದರೆ ತಾವು ಅನುಷ್ಠಾನ ಮಾಡಿ ನೀವು ಅನುಷ್ಠಾನ ಮಾಡಬೇಕು, ಮಾಡಿದ್ದೀರಾ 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 ಅಂತ ನಿಮ್ಮ ಬೆನ್ನು ಹಿಂದೆ ಬೀಳುವವರೊಬ್ಬರು ಬೇಕು. ಹೌದಾ? ಅದಕ್ಕೆ ನಮ್ಮ ಕಳಿಸು. ನೀವು ಏನು ಮಾಡಬೇಕು? ನಿತ್ಯ ಮಾಡಬೇಕು. ನಿತ್ಯ ಮಾಡ್ತಾ ಬಂದ್ರೆ ಏನಾಗುತ್ತೆ? ನಿಮ್ಮಷ್ಟು ಸಂತೋಷ ಪಡುವಂತಗಳು ಯಾರು ಸರಿ. ಇನ್ನು ಮುಂದೆ ಒಳಗೆ ಹೋಗ್ತಾ ಬರ್ತಾ ಇದ್ದಾರೆ. ಮೊದಲು ಹೇಳಿದಂತೆ ಗುಣಿಸು ಅಂತರದಲ್ಲಿ ಅದ್ಭುತ ಮಹಿಮನ್ನ. ಅದ್ಭುತವಾದ ಮಹಿಮ ಅಂದ್ರೆ ಎಲ್ಲರೊಳಗೂ ಹೀಗೇ ಇದ್ದಾನೆ, ಎಲ್ಲರೊಳಗೂ ಇದ್ದು ಮಾಡಿಸ್ತಾ ಇದ್ದಾನೆ. ಇವನನ್ನ ಎಲ್ಲಿ? ನಿನ್ನೊಳಗೆ ಗುಣಿಸು. ಗುಣಿಸು ಅಂದ್ರೆ ಚಿಂತಿಸು. ಚಿಂತಿಸೋದು, ಚಿಂತಿಸೋದು ಅಂದ್ರೆ ಅನುಸಂಧಾನ ಮಾಡೋದು. ಅಂದ್ರೆ ಇಲ್ಲಿ ಭಗವಂತ ಹೀಗಿದ್ದಾನೆ, ಅವನಿಗೆ ನಮಸ್ಕಾರ, ಹೀಗೆ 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 ಅವನ ಎಕ್ಸಿಸ್ಟೆನ್ಸ್ ಫೀಲ್ ಆಗಿ ಅವನಿಗೆ ನಮಸ್ಕಾರ ಸಲ್ಲಿಸಿ, ಇಲ್ಲ ಇಲ್ಲಿದ್ದಾನಂತೆ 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 ಹೋಗ್ಬಿಟ್ರೆ ಅದು ವೇಸ್ಟ್. ಅಲ್ಲಿದ್ದವನ ಚಿಂತನೆ ಮಾಡಬೇಕು, ನಮಸ್ಕಾರ ಸಲ್ಲಿಸಬೇಕು, ಮುಂದಕ್ಕೆ ಹೋಗಬೇಕು. ಹೌದಾ? ಹೀಗೆ ಹೋಗ್ತಾ ಹೋದ್ರೆ ಅನುಸಂಧಾನ. ಅದಕ್ಕೆ ಗುಣಿಸು ಅಂದ್ರೆ ಅದೇ ಗುಣಿಸಿ, ಎಲ್ಲಿ? ಅಂತರದಲ್ಲಿ, ಒಳಗೆ ಗುಣಿಸಬೇಕು. ಗುಣಿಸಿ ಎಲ್ಲೆಲ್ಲಿ? ಅದ್ಭುತ ಮಹಿಮನ್ನ ಸ್ವಪರದೇಹದಲ್ಲಿ. ಪರದೇಹ ಯಾವುದು? ನಿಮ್ಮ ಮನೆಯಾಗಿರೋರೆಲ್ಲ ಪರದೇಹಗಳೇ. ಪರದೇಹ ನಿಮ್ ಮನೆ ಒಳಗಿನೂ ಶುರು ಆಗುತ್ತೆ, ಇನ್ನ ನಿಮ್ ಕಾಲ್ನಿ ಅದು ಇದು ಇಡೀ ಚೆನ್ನೈ ನಿಮಿಷ್ಟ. ಸದಮಲ ಮೂರ್ತಿಗಳು ಅಸಂಖ್ಯವಾಗಿ ಉಂಟು. ಒಂದೊಂದು ಶರೀರದಲ್ಲಿ ಭಗವಂತನ ರೂಪಗಳೆಷ್ಟಿದೆ ಅಂದ್ರೆ ಅದಕ್ಕೆ ಲೆಕ್ಕ ಕೊಡ್ತಾರೆ. ಬ್ರಹ್ಮದೇವರಿಗೆ ಎಣಿಸಲಿಕ್ಕೆ ಸಾಧ್ಯವಿಲ್ಲವಂತೆ. ತಾವೇ ಸೃಷ್ಟಿ ಮಾಡಿದ ಒಂದು ಜೀವಿಯ ಶರೀರದಲ್ಲಿ ಇರುವ ಅನಂತ ಭಗವದ್ ರೂಪಗಳನ್ನ ಎಣಿಸಲಿಕ್ಕೆ ಬ್ರಹ್ಮದೇವರಿಗೆ ಆಗಲ್ಲಂತೆ. ಅಷ್ಟು ಭಗವದ್ ರೂಪಗಳಿವೆ. ಹಾಗಾದರೆ ಒಬ್ಬರಿಗೆ ಊಟಕ್ಕೆ ಹಾಕುವಾಗ ಅನಂತ ಭಗವದ್ ರೂಪಗಳಿವೆ ಅಂತ ತಿಳಿದು ಊಟ ಮಾಡಿದರೆ, ಊಟಕ್ಕೆ ಹಾಕಿದರೆ ಎಷ್ಟು ಫಲ ಬರುತ್ತೆ? ಅಷ್ಟೂ ದೇವರ ಮೂರ್ತಿಗಳಿಗೆ ಊಟ ಹಾಕಿದ ಫಲ ಬರುತ್ತಾ ಇಲ್ಲೋ? ಚೆಕ್ ಬಂದೇ ಬರುತ್ತೆ. ಇನ್ನು ಮುಂದೆ ಹೇಳ್ತಾ ಇದ್ದಾರೆ, ವಿಧಿಭವ ಮುಖದಿಂದ ಎಣಿಸಲೋಷವೇ, ಅದನ್ನೇ ಹೇಳಿದರು. ಸದಮರ ಮೂರ್ತಿಗಳು ಅಸಂಖ್ಯವಾಗಿ ಉಂಟು. ಎಲ್ಲಿ? ಸ್ವಪರ ದೇಹದಲ್ಲಿ, ನಿಮ್ಮಲ್ಲಿ ಬೇರೆಯವರಲ್ಲಿ. ವಿಧಿಭವ ಮುಖದಿಂದ, ವಿಧಿ ಬ್ರಹ್ಮ, ಭವ ರುದ್ರ, ಅವರಿಂದ ಎಣಿಸಲೊಷವೇ, ಅವರಿಗೂ ಎಣಿಸಲಿಕ್ಕಾಗಲ್ಲ. ಮುಂದೆ ಹೇಳುತ್ತಾರೆ, ಅವಿಭಕ್ತಂಚ ಭೂತೇಶು ವಿಭಕ್ತಮಿವಚ ಸ್ಥಿತಂ. ಇವ ಅಖಂಡ ಮೂರ್ತಿ, ಅವನು ಪಾರ್ಟ್ ಪಾರ್ಟ್ ಇಲ್ಲ. ಆದರೆ ಚಿಕ್ಕವನಾಗಿ ದೊಡ್ಡವನಾಗಿ ಕಾಣುತ್ತಾನಲ್ಲ, ಅದರಂತೆ ಕಾಣುತ್ತಾನೆ, ಅವನೆಲ್ಲಾ ಕಡೆ ಇರ್ತಾನೆ. ಅದನ್ನು ಹೇಳಿದರು. ಅದಕ್ಕೆ ಅವಿಭಕ್ತಂಚ ಭೂತೇಶು, ಭೂತೇಶು ಎಲ್ಲಾ ಜೀವರಾಶಿಗಳಲ್ಲಿ ಅವಿಭಕ್ತಂ, ವಿಭಕ್ತ ಅಂದ್ರೆ ಡಿವೈಡೆಡ್ ಅಲ್ಲ ಅವನು, ಆದರೆ ವಿಭಕ್ತಮಿವಚ ಸ್ಥಿತಂ, ಪ್ರತ್ಯೇಕ ಆದಂತೆ ಅನೇಕ ರೂಪಗಳಿಂದ ಕಾಣಿಸ್ತಾನೆ. ಎಕ್ಸಾಂಪಲ್ ಬೇಕಾ? ಬೇಕಾದ್ರೆ ದೊಡ್ಡ ಶೀಟ್ ಯಾವುದು? ತಾಮ್ರದ್ದು ಬೆಳ್ಳಿ ತಗೊಳ್ಳಿ, ಬೆಳ್ಳಿ ಶೀಟ್. ಆ ಶೀಟಲ್ಲಿ ಅಲ್ಲಲ್ಲಿ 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 ಯಾವುದು? ದೇವರ ರೂಪಗಳು ಎಂಬೋಸ್ ಮಾಡಿದೆ ಹೊರಕ್ಕೆ. ಹೌದಾ? ಆ ರೂಪಗಳು ಎಲ್ಲಿವೆ?
ಅಲ್ಲಿದೆ, ಇಲ್ಲಿದೆ, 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 ಮಧ್ಯದಲ್ಲಿ ಶೀಟ್ ಇದ್ದಲ್ಲ. ಅಂದ್ರೆ ಆ ರೂಪ ಯಾವುದು? ತಾಮ್ರದ್ದೇ ಶೀಟ್. ಇನ್ನೊಂದು ರೂಪ ತಾಮ್ರದ್ದೇ ಶೀಟ್, ಮಧ್ಯದಲ್ಲಿ ಕನೆಕ್ಟಿಂಗ್ ಶೀಟ್ ಇದ್ದೇ ಇದೆಯಲ್ಲ. ಆದ್ರೆ ಶೀಟ್ ಇಲ್ಲದಲ್ಲಿ ಎಲ್ಲಾ ಕಡೆ ಆದ್ರೆ ಕಾಣಿಸಿದ್ದು ಹೇಗೆ? ಬೇರೆ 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 ತರ ಎಂಬೋಸ್ ಆಗಿ ಕಾಣಿಸುತ್ತಲ್ವ? ಆ ತರ ದೇವರು ಎಲ್ಲಾ ಕಡೆ ಇದ್ರೂ ಕೂಡ ಒಬ್ಬೊಬ್ಬನಂತೆ ಅನೇಕ ರೂಪಗಳಂತೆ ಕಾಣತಾನೆ. ಇದು ಅದರರ್ಥ. ಆ ದರದಲ್ಲಿ ತಿಳಿ, ನಮ್ಮ ಒಳಗೆ ಇರುವ ರೂಪಗಳ ಪಟ್ಟಿ ಕೊಡ್ತಾ ಇದ್ದಾರೆ. ನಿತ್ಯ ಚಿಂತನೆ ಮಾಡಬೇಕು. ಐದು ಯಾವ್ಯಾವ? ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರತ್ಯುಮ್ನ, ಅನಿರುದ್ಧ. ಹೌದಾ? ಐದು ರೂಪಗಳು. ಮೂರು ವಿಶ್ವ, ತೈಜಸ, ಪ್ರಾಜ್ಞ. ಅಲ್ಲ, ನಾನು ಹೇಳ್ಕೊಂಡು ಹೋದ್ರೆ ನಿಮಗೆ ಹೇಗೆ ನೆನಪಿರಬೇಕು ಅಂತ ನಮ್ಮಿದ್ದವರಿಗೆ ಗೊತ್ತಿಲ್ಲದವರು ಫಸ್ಟ್ ಟೈಮ್ ಕೇಳ್ತಾ ಇರುವವರು ಹೇಗೆ ನೆನಪಿಟ್ಕೋಬೇಕು ಅಂತ ಬರ್ಕೋಬೇಕು. ಗೊತ್ತಿದ್ರೆ ಬೇಡ, ಗೊತ್ತಿಲ್ಲದಿದ್ರೆ ಬರ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಪ್ರವಚನ ಅಲ್ಲ, ಕ್ಲಾಸ್. ಬರ್ಕೋಬೇಕು. ಇಲ್ಲ, ಮೂರು ಕೊಟ್ಟರೆ ತಗೊಳ್ಳಿ. ಮೂರು ಸದ್ಯಕ್ಕೆ ಮೂರು ಕೊಟ್ಟರು. ಯಾಕೆ? ಜಾಗ್ರತ್, ಸ್ವಪ್ನ, ಸುಶುಕ್ತಿಯ ನಿಯಮನ ಮಾಡುವ ತುರಿಯ ಮೋಕ್ಷದಲ್ಲಿ. ಐದು ಮೂರು ಯಾವುದು ಬರ್ಕೊಂಡ? ವಿಶ್ವ, ತೈಜಸ, ಪ್ರಾಜ್ಞ. ಮತ್ತೆ ಕ್ರುದ್ಧೋಲ್ಕಾದಿ ಐದು ರೂಪಗಳು ಯಾವ್ದು ಯಾವ್ದು ಗೊತ್ತಾ? ಬರ್ಕೊಳ್ಳಿ. ಕ್ರುದ್ಧೋಲ್ಕ, ಮಹೋಲ್ಕ, ವೀರೋಲ್ಕ, ದ್ಯುಲ್ಕ. ಬರ್ಕೊಳ್ಳಿ, ನಿಧಾನ ಬರೀ. ದ್ಯುಲ್ಕ, ದ, ಅದಕ್ಕೆ ಉ, ದು, ಯ, ದ್ಯು, ಲಾಗತ್ತಾವತ್ತು. ದ್ಯುಲ್ಕ ತಮಿಳಲ್ಲಿ ಬರೆಯೋದು ಕಷ್ಟ ಅಲ್ವಾ? ಅಭ್ಯಾಸ ಇದೆಯಾ? ಯಾಕಲ್ಲಿ ಹೊರಡ್ಸೋ ಇಲ್ಲ, ಅಲ್ಲಿ ಕ ವರ್ಗ ಅಂತ ಬರುತ್ತೆ. ಎಲ್ಲ ಕೃಷ್ಣಾರ್ಪಣ ನುಂಗ್ಬಿಟ್ಟಿದ್ದಾರೆ. ಖ ಇಲ್ಲ, ಖ ಗ ಘ ಯಾವುದಿಲ್ಲ. ಹೌದಾ? ಪಾಪ, ಎಷ್ಟು ಅವಸ್ಥೆ ಅಲ್ವಾ ಇದು. ತಮಿಳಲ್ಲಿ ಬಹಳ ಕಷ್ಟ. ಅದಕ್ಕೆ ನನಗೆ ಹೆದರಿಕೆ ಆಗುತ್ತೆ, ತಮಿಳು ಕಲ್ತು ಬಿಟ್ರೆ ನಾನೆಲ್ಲಿ ಇದಾಗ್ತೀನೋ ಅಂತ. ಅದಕ್ಕೆ ಹೌದಾ? ಸರಿ ಸರಿ. ಬಹಳ ಕಡೆ ಸಹಸ್ರನಾಮ ಅಂತ ಹೇಳಲ್ಲ, ಸಹಸ್ರನಾಮ ಜ ಬರ್ತಾ ಇರುತ್ತೆ, ಸಹಸ್ರನಾಮ ಅಂತ ಹೇಳ್ತಾರೆ. ಸಹಸ್ರನಾಮ ಅಂತ ಅವರು ಪಾಪ ಹೇಳಲಿಕ್ಕೆ ಬರಲ್ಲ. ಹೌದಾ? ಹಕಾರ, ಅಲ್ಲಿ ಗಕಾರ ಸೇರಿಸ್ತಾರೆ, ತುಂಬಾ ಅವಸ್ಥೆ ಪಡ್ತಾ ಇರ್ತಾರೆ. ಪಾಪ ನೋಡಿದಾಗ ಕೂಡಲೇ ಗೊತ್ತಾಗುತ್ತೆ ಇವ್ರು ತಮಿಳ್ನಾಡವರು ಅಂತ. ಸಹಸ್ರನಾಮ ಅಂದ ಕೂಡಲೇ ಓಹೋ ಎಲ್ಲಿಂದ ಬಂದಿದ್ದೀರಿ? ತಮಿಳ್ನಾಡಿಂದ. ನನಗೆ ಗೊತ್ತಾಗ್ತದೆ. ಹೌದಲ್ವ? ಸರಿ ಆಯ್ತು. ಕೃದ್ಧೋಲ್ಕ ಸೇರಿಸಿಕೊಳ್ಳಿ. ಕೃದ್ಧೋಲ್ಕಾಯ ನಮಃ. ಕೃದ್ಧೋಲ್ಕ, ಕೃದ್ಧೋಲ್ಕಾಯ ನಮಃ, ಮಹೋಲ್ಕಾಯ ನಮಃ, ವೀರೋಲ್ಕಾಯ ನಮಃ, ದ್ಯುಲ್ಕಾಯ ನಮಃ, ಸಹಸ್ರೋಲ್ಕಾಯ ನಮಃ. ಮೊದಲನೇದು ಕೇಶ ಅದು ನಾರಾಯಣಾಯ ನಮಃ, ವಾಸುದೇವಾಯ ನಮಃ, ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ವಿಶ್ವಾಯ ನಮಃ, ತೈಜಸಾಯ ನಮಃ, ಪ್ರಾಜ್ಞಾಯ ನಮಃ. ಬರೇ ಪಾಠ, ಒಳಗೆ ದೇವರನ್ನು ಚಿಂತಿಸಿ ನಮಸ್ಕಾರ ಅದು ಹೇಳ್ತಾ ಇದ್ದಾರೆ. ಮತ್ತೆ ಕೃದ್ಧೋಲ್ಕಾದಿ ಆಯ್ತು. ವಿಧಿ ಶಿವ ಪ್ರವರ್ತಕ ಕೇಶವಾದಿ ಚತುರ್ವಿಂಶ
ಶತಿ ವಿಧಿಸುವ ಪ್ರವರ್ತಕ ಕೇಶವ ಅಂದ್ರೆ ಕ ಪ್ಲಸ್ ಈಶ ಪ್ಲಸ್ ಅವ ಅಂದ್ರೆ ಕ ಅಂದ್ರೆ ಬ್ರಹ್ಮದೇವರು ಈಶ ಅಂದ್ರೆ ರುದ್ರದೇವರು ಅವರನ್ನ ಪ್ರವರ್ತನೆ ಮಾಡಿಸ್ತಾನಾದ್ದರಿಂದ ವಿಧಿ ಶಿವ ಪ್ರವರ್ತಕ ಕೇಶವ ಆ ಕೇಶವ ಮೊದಲಾದ ಚತುರ್ವಿಂಶತಿ ಇಪ್ಪತ್ನಾಲ್ಕು ರೂಪ ಯಾವ ಕೇಶವ ಎಂಬ ನಾರಾಯಣ ಎಂಬ ಇನ್ನ ವಿದ್ಯಾ ಮತ್ಸ್ಯಾದಿ ಮೂರು ದ್ವಾದಶವು ವಿದ್ಯಾದಿ ರೂಪಗಳು ಹನ್ನೆರಡು ರೂಪಗಳು ಹನ್ನೆರಡು ರೂಪಗಳು ಕುಧರ ಆದಿ ದಶ ರೂಪ ಕೂ ಅಂದ್ರೆ ಕೂ ಅಂದ್ರೆ ಭೂಮಿ ಕುಧರ ಅಂದ್ರೆ ವರಾಹ ದೇವರು ಅಂದ್ರೆ ವರಾಹಾದಿ ದಶರೂಪ ಅಲ್ಲ ಏನೋ ಸ್ವಲ್ಪ ವ್ಯತ್ಯಾಸ ಆಯ್ತಲ್ಲ ಮತ್ಸ್ಯಾದಿ ದಶರೂಪ ಅಂದಿರಬೇಕು ವರಾಹಾದಿ ದಶರೂಪ ಅಂತ ಯಾಕೆ ಹೇಳಿದ್ರು ಅದು ಕೇಳ್ತಾರೆ ಭಾಗವತ ನೋಡಿ ಅಂದ್ರು ಮೊದಲಾದ ಅವತಾರವೇ ವರಾಹ ನಂತರ ಬಂದದ್ದೆಲ್ಲ ಮತ್ಸ್ಯ ನಂತರ ಬಂದದ್ದು ಹೇಳಿದ್ರು ಅದಕ್ಕೆ ಉದರಾದಿ ದಶರೂಪ ನಂತರ ಹಿಂಕಾರ ಪ್ರಸ್ತಾವ ಉದ್ಗೀತ ಮೊದಲಾದ ನಾನಾ ರೂಪ ಬರ್ಕೊಂಡಿದ್ದೀನಿ ಯಾವಾಗ ಕಾಲ ಕಾಲಕ್ಕೆ ತಿಳಿ ಸ್ವಪರ ದೇಹದಲ್ಲಿ ಅಂತ ನಾನು ಹೇಳಿಸಿದಾಗ ಯಾವ್ದ್ಯಾವ್ದು ಬರೆದಿದ್ದೀರಿ ಹಿಂಕಾರ ಪ್ರಸ್ತಾವ ಅಂದ್ರೆ ದಿನಾಲೂ ನೀವು ಹೇಳ್ತಾ ಇಲ್ಲ ಅಂದ್ರೆ ಚೆನ್ನಾಗಿ ಅರ್ಥ ಆಯ್ತು ಹಿಂಕಾರ ಪ್ರಸ್ತಾವ ಆದಿ ಉದ್ಗೀತ ಪ್ರತಿಹಾರ ಪ್ರತಿಹಾರ ಉಪದ್ರವ ನಿಧನ ಹೌದಾ ಏಳು ಸಾಮಗಳು ಅದನ್ನ ಹೇಳಿದ್ರು ಹಿಂಕಾರ ಪ್ರಸ್ತಾವ ಉದ್ಗೀತ ಮೊದಲಾದ ನಾನಾರೂಪ ಆದ್ಮೇಲೆ ಅಜಾದಿ ಐವತ್ತೊಂದು ಅಂ ಅಜಾಯ ನಮಃ ಆಂ ಆನಂದಾಯ ನಮಃ ಇಂದ್ರಾಯ ನಮಃ ಎಲ್ಲ ಹೌದು ನಾರಾಯಣಾದಿ ನೂರು ವಿಶ್ವಾದಿ ಸಹಸ್ರ ನಾರಾಯಣಾದಿ ಶತರೂಪಿಣೇ ನಮಃ ಬರ್ಕೊಳ್ಳಿ ಅಜಾದಿ ರೂಪಿಣೇ ನಮಃ ಏಕಾಧಿಕ ಪಂಚಾಶತ್ ಅಜಾದಿ ರೂಪಿಣೇ ನಮಃ ನಾರಾಯಣಾದಿ ಶತರೂಪಿಣೇ ನಮಃ ವಿಶ್ವಾದಿ ಸಹಸ್ರರೂಪಿಣೇ ನಮಃ ಪಂಚಕೋಶದಿಪ್ಪ ನಮ್ಮಲ್ಲಿ ಯಾವ್ಯಾವ ಕೋಶಗಳಿವೆ ಅನ್ನಮಯ ಕೋಶ ಅನ್ನಮಯ ಆದ ಮೇಲೆ ಪ್ರಾಣಮಯ ಕೋಶ ಮನೋಮಯ ಕೋಶ ವಿಜ್ಞಾನಮಯ ಕೋಶ ಐದು ನೋಡ್ತಿ ಹೇಳಿ ಬರ್ದಂಗಿದ್ದವ್ರು ಹೇಳ್ಬೇಕು ಯಾರಿಗೆ ಬಂದಿಲ್ಲ ಅವ್ರು ಹೇಳ್ಬೇಕು ಅನ್ನಮಯ ಕೋಶ ನೆಕ್ಸ್ಟ್ ಪ್ರಾಣಮಯ ಕೋಶ ನಂತರ ಮನೋಮಯ ಕೋಶ ನಂತರ ವಿಜ್ಞಾನಮಯ ಕೋಶ ನಂತರ ಆನಂದಮಯ ಕೋಶ ಅದರಲ್ಲಿ ಇರೋ ಎಷ್ಟು ರೂಪಗಳು 5,85,400 ರೂಪಗಳು
ಈ ರೂಪಗಳಿಗೆ ನಮೋ ನಮಃ ಬರ್ಕೊಳ್ಳಿ, ಅಷ್ಟೇ ಬರ್ಕೊಳ್ಳಿ. ಹೆಸರುಗಳು ಕೊಟ್ಟಿವೆ, ಸೀಕ್ರೆಟ್ ಕೌಂಟ್ ಕೊಡ್ತಾರೆ. ಎಲ್ಲ ಇದೆ ಪ್ರಕಾಶ ಸಂಹಿತ ಎಲ್ಲ. ಆಯ್ತಾ? 585,400 ನಂತರ ಮೋದ ಸಾಂದ್ರನು 72,000 ನಾಡಿಗಳಲ್ಲಿ ಇದೇ ಕೃತ್ತದಿಂದಲೇ ಸ್ತ್ರೀ ಪುರುಷ ರೂಪವುಂಟು. 72,000 ನಾಡಿಗಳಲ್ಲಿ 36,000 ಸ್ತ್ರೀ ರೂಪ, 36,000 ಪುರುಷ ರೂಪ. ಅಂದ್ರೆ ಏನ್ ಹೇಳ್ತಾ ಇದ್ದಾರೆ ಇವಾಗ ಸಬ್ಜೆಕ್ಟ್ ಏನು? ನಮ್ಮೊಳಗಿರುವ ಭಗವತ್ ರೂಪಗಳ ಪಟ್ಟಿ ತುಂಬಾ ಇವೆ ಅಂತ ಹೇಳಿದೀವಿ. ಆ ತುಂಬಾ ಎಷ್ಟು ಅದ ಹೇಳ್ತಾರೆ. ಇನ್ನ ಹೇಳ್ತಾರೆ, ಈಗ ತುಂಬಾ ಅನ್ನೋದು ಹೇಳ್ತಾರೆ. ಅಜಿತಾದಿ ಅನಂತಾನಂತವಾದ ಇನ್ನಲ್ಲೇ ಕೈಲಾದ ಅಜಿತ ಅಜಿತಾದಿ ಅನಂತಾನಂತವಾದ ರೂಪ ಧರಿಸಿ ಆದಿಮೂರ್ತಿ ಪರಾದಿ ಅನಂತಾನಂತ ಸದಮಲ ರೂಪದಿಂದ ವ್ಯಾಪ್ತನೆನಿಸಿ. ಅಜಿತಾದಿ ಅನಂತ ರೂಪ, ಪರಾದಿ ಬಹುರೂಪ, ಅಜಿತಾದಿ ಅನಂತ ರೂಪಗಳಿಂದ ಎಷ್ಟು ನಮ್ಮ ಶರೀರದಲ್ಲೇ ವ್ಯಾಪ್ತನಾಗಿದ್ದಾನೆ. ಈ ರೂಪಗಳನ್ನು ನಿತ್ಯ ಸ್ಮರಣೆ ಮಾಡಬೇಕು. ನಮ್ಮೊಳಗೆ ಎಷ್ಟಿವೆ ಅಂದರೆ 5, 3, 5, 10, 24, 100, 51, 100, 1,000, 500,400 ಮತ್ತು 72,000 ಪರಾದಿ ಬಹುರೂಪ ಅಜಿತಾದಿ ಅನಂತ ರೂಪ. ಇಷ್ಟು ರೂಪಗಳು ನನ್ನಲ್ಲಿವೆ, ಈ ರೂಪಗಳಿಗೆಲ್ಲ ನಮೋ ನಮಃ ಅಂತ ಹೇಳಿ ಇದು ಮುಂದೆ ಕೆಲಸಕ್ಕೆ ಬರುತ್ತೆ. ಮುಂದೆ ಕೆಲಸಕ್ಕೆ ಬರುತ್ತೆ ಯಾವುದಕ್ಕೆ? ನಮ್ಮ ಶರೀರದೊಳಗಿರುವ ಎಲ್ಲಾ ಭಗವತ್ ರೂಪಗಳನ್ನ ಐಕ್ಯ ಚಿಂತನೆ ಮಾಡಬೇಕು. ಐಕ್ಯ ಚಿಂತನೆ ಮಾಡೋ ಕ್ರಮ ನಾನು ಹೇಳಿಕೊಡ್ತೇನೆ, ಹೇಳಿಕೊಡ್ತೇನೆ, ನಿಮ್ಗೆ ಚೆನ್ನಾಗಿ ಅರ್ಥ. ಸರಿಯಾ? ಈ ದೇಹದಲ್ಲಿದ್ದು ರಕ್ಷಿಪ ಬಗೆಯ ನರಿಯದೆ, ಈ ದೇಹದಲ್ಲಿದ್ದು ರಕ್ಷಿಸ್ತಾ ಇದ್ದಾನೆ. ಅಧಮ ನರನು ನಾನೇ ಸ್ವಾತಂತ್ರ್ಯ ನೆನ್ನೆ, ನಾನೇ ಎಲ್ಲ ಮಾಡ್ತೀನಿ ಅಂದ್ರೆ ಏನಾಗುತ್ತೆ? ಬುಧರಿಗೆ ಪ್ರಿಯನಾದ ವೀರನ ಗದೆಯಿಂದ ಛೇದನವಾಗದೆ ನೀರುವನೆ. ಬುಧರಿಗೆ ಪ್ರಿಯನಾದ ವೀರ ಭೀಮಸೇನ, ಆತನ ಗದೆಯಿಂದ ಏಳು ಬಿಡದೆ ಇರುತ್ತ ನಾನೇ ಸ್ವತಂತ್ರ ಅಂದ್ರೆ ಇದೇ ಬಿಡುತ್ತೆ. ಇದನ್ನು ಗ್ರಹಿಸದವ, ನೋಡಿ ಶಬ್ದ ಸರಿಯಾಗಿ ನೋಡ್ಕೊಳ್ಳಿ, ಗ್ರಹಿಸಿದವ ಅಲ್ಲ ಗ್ರಹಿಸದವ. ಒಳಗೆ ಜೀವ ಮುಕ್ತಿಯೋಗ್ಯನೇ, ಸದ್ಯಕ್ಕಿನ್ನ ಟೈಮ್ ಬಂದಿಲ್ಲ ಅವನಿಗೆ, ಈ ಸಬ್ಜೆಕ್ಟ್ ಗೊತ್ತಾಗಿಲ್ಲ. ನಿಮ್ ಪ್ರಶ್ನೆ, ಎಷ್ಟೋ ಜನ ಇದ್ದಾರೆ, ಎಷ್ಟೋ ಕ್ಲಾಸ್ಗಳು ಹೋಗ್ತಾ ಇರ್ತಾರೆ, ಈ ಸಬ್ಜೆಕ್ಟ್ ಗೊತ್ತಿಲ್ಲ ಮತ್ತೆ ಅವ್ರ ಗತಿ ಏನು ಅಂತ ಅಲ್ಲ ನಿಮ್ಗೆ ತಲೆಯಲ್ಲಿತ್ತು. ಅದಕ್ಕೆ ನಾ ಹೇಳ್ತೇನೆ, ದಾಸರಹರಿ ಹೇಳ್ತಾ ಇದ್ದಾರೆ. ಇದನ್ನು ಗ್ರಹಿಸದವ ಮುಕ್ತಿ ಯೋಗ್ಯನಾಗೆ, ಇದ್ರು ಕೂಡ ಬಾಧೆ ತಪ್ಪಿಸಿಕೊಳ್ಳನು ನರಕದಲ್ಲಿ. ನರಕದಲ್ಲಿ ಹೋಗ್ಲೇಬೇಕಾಗಿದೆ ಬೇಕಾದ ಕ್ಲಾಸಿಗೆ. ಏನು ಜೋಳಿಗೆ ತರ ಬುಕ್ಸ್ ಎಲ್ಲ ಹಾಕೊಂಡು ಹೋದ್ರೂ ಕೂಡ ಈ ಸಬ್ಜೆಕ್ಟ್ ಗೊತ್ತಿಲ್ಲದಿದ್ದರೆ ಬ್ಯಾಕ್ ಟು ಪೆವಿಲಿಯನ್ ತಿರುಗಿಸ್ತಾ ಇರ್ತಾರೆ. ಇದು ನಾನಲ್ಲ, ದೇವರನ್ನ ಕಂಡವರ ಮಾತು.
ಹೇಳಿ ಅಂತ ಹೇಳ್ತಾರೆ. ಇದನ್ನು ಇರಲಿ, ಮತ್ತೆ ಮುಂದೆ ಕೇಳುವುದು ಮೇದಿನಿಯಲ್ಲಿದ್ದ ಸಕಲ ಲಕ್ಷಣವ ಅದನ್ನು ಹೇಳ್ತಾರೆ. ಇವಾಗ ನಮ್ಮ ಶರೀರದೊಳಗಿರುವ ಭಗವದ್ ರೂಪಗಳ ಪರಿಚಯ ಮಾಡಿಕೊಟ್ಟು ಹೌದಾ, ಈಗ ವಿಶೇಷವಾದ ದೇವರ ಅವತಾರ ರೂಪಗಳ ಪರಿಚಯ ಮಾಡಿಕೊಡ್ತಾರೆ. ಅವತಾರ ರೂಪಗಳು ಅದಲ್ಲದೆ ಏನು ವಿಶೇಷವಾದ ಕ್ಷೇತ್ರಗಳಲ್ಲಿರುವ ಭಗವದ್ ರೂಪಗಳನ್ನ ತರುತ್ತಾರೆ. ಆಯ್ತಾ, ಇವಾಗ ಯಾವ್ಯಾವ ರೂಪಗಳು? ನಮ್ಮ ಶರೀರದೊಳಗಿರುವ ಅನಂತಾನಂತ ರೂಪಗಳು, ಎರಡನೆಯದು ಅವತಾರ ರೂಪಗಳು, ಮೂರನೆಯದು ಕ್ಷೇತ್ರಸ್ಥ ರೂಪಗಳು. ಎಲ್ಲಾ ರೂಪಗಳನ್ನ ಒಟ್ಟು ಮಾಡ್ತಾರೆ ಒಂದು ಕಡೆ ಡಂ. ಹೇಗೆ? ಚಿಕ್ಕ ಸೀಕ್ರೆಟ್. ದೇವರದ್ದು ಒಂದು ಸೂತ್ರ ಇದೆ, ಏನು? ಒಂದು ರೂಪದೋಳ್ ಗೊತ್ತಲ್ವ ನೋಡಿ, ತಕ್ಕಂತ ಉತ್ತರ ಕೊಟ್ಟಿದೆ. ಆದರೆ ಅದನ್ನ ಅನುಷ್ಠಾನಕ್ಕಿಟ್ಟಿರಲ್ಲ. ಸಬ್ಜೆಕ್ಟ್ ಗೊತ್ತು, ಕೈಯಲ್ಲಿ ದುಡ್ಡಿದೆ, ಹೇಗೆ ಖರ್ಚು ಮಾಡಬೇಕು ಗೊತ್ತಿಲ್ಲ, ಕೈಯಲ್ಲೇ ಇದೆ. ಈಗ ನೋಡಿ, ಇವಾಗ ಹೇಳಿದ ಬ್ರಹ್ಮಾಂಡದೊಳಗಿರುವ ಎಲ್ಲಾ ಭಗವದ್ ರೂಪಗಳೆಷ್ಟು? ಸಿಂಪಲ್. ಆ ಅನಂತದೊಳಗೆ ಒಂದು ರೂಪ ಹೊರತೆಗೆದರೆ ಆ ರೂಪದಲ್ಲಿ ಮಿಕ್ಕ ಎಲ್ಲಾ ರೂಪಗಳು ಇರಬೇಕೋ ಇಲ್ವೋ? ಇರಬೇಕಲ್ಲ. ಹಾಗಾದರೆ ಆ ಬ್ರಹ್ಮಾಂಡದೊಳಗೆ ಶ್ರೀನಿವಾಸ ಇದ್ದಾನೆ, ರಂಗನಾಥ ಇದ್ದಾನೆ, ಅನಂತಸೇನ ಇದ್ದಾನೆ, ಎಲ್ಲ ಈ ಭೂಮಂಡಲದಲ್ಲಿ ಸ್ವರ್ಗಲೋಕದಲ್ಲಿ ಯಾವ್ಯಾವ ಎಲ್ಲ 14 ಲೋಕಗಳಲ್ಲಿ ಯಾವ್ಯಾವ ರೂಪಗಳಿವೆ, ಎಲ್ಲಾ ರೂಪಗಳು ಎಷ್ಟು? ಅನಂತ. ಅದರೊಳಗೆ ನಮ್ಮ ಬಿಂಬಮೂರ್ತಿ ಒಬ್ಬನವರು, ಮತ್ತೆ ಈ ಬಿಂಬನನ್ನ ಹೊರತೆಗೆದರೆ ಮಿಕ್ಕ ರೂಪಗಳೆಲ್ಲ ನಮ್ಮ ಬಿಂಬನಲ್ಲಿ ಇರಬೇಕೋ ಇಲ್ವೋ? ಅದಕ್ಕೆ ಅಂದ್ರು ದೇವ ಅಂತ, ನಿನ್ನೊಳಗೆ ನಾನಿದ್ರೆ ತಿರುಪತಿಯೊಳಗೆ ಯಾಕೆ ಬಂದ್ಯೋ? ನಮ್ಮೊಳಗೆ ಶ್ರೀನಿವಾಸ ಇದ್ದಾನೆ, ನಮ್ಮೊಳಗೆ ಅನಂತಶಯನ ಇದ್ದಾನೆ, ನಮ್ಮೊಳಗೆ ಎಲ್ಲ ಕ್ಷೇತ್ರ ಮೂರ್ತಿಗಳು ಇದ್ದಾರೆ, ಎಚ್ಚರ ಮಾತ್ರ ನಮಗಿಲ್ಲ. ಈ ಒಂದು ಟೆಕ್ನಿಕ್ ಹೇಳಿಕೊಡ್ತೆ. ಈಗ ಯಾರೋ ಹೇಳಿದ್ರು, ಅಯ್ಯೋ ಜಪ ಮಾಡ್ತಾ ಇದ್ರಿ ಮತ್ತು ಗಾಯತ್ರಿ, ಏ ಇಲ್ಲಿ ಬೇಡ, ಸಮುದ್ರ ದಡದಲ್ಲಿ ಕೂತು ಮಾಡಿದ್ರೆ ಕೋಟಿ ಪಟ್ಟು ಫಲ ಬರುತ್ತೆ, ನದಿಯಲ್ಲಿ ಮಾಡಿದರೆ ತುಂಬಾ ಬರುತ್ತೆ, ದೇವಸ್ಥಾನದಲ್ಲಿ ಮಾಡಿದ್ರೆ ತುಂಬಾ ಬರುತ್ತೆ, ಪರ್ವತಗಳಲ್ಲಿ ಮಾಡಿದ್ರೆ ಇನ್ನೂ ಬರುತ್ತೆ, ವನಗಳಲ್ಲಿ ಮಾಡಿದ್ರೆ ತುಂಬಾ ಬರುತ್ತೆ. ಹೌದಾ? ಅವಾಗಂದ್ರು ರಂಗನಾಥ ಹತ್ರ ಮಾಡಿದ್ರೆ ಇಂಟು ಅಂದ್ರು. ಅದೇನವರು ತಿರುಪತಿಯಲ್ಲಿ ಅಂದ್ರು. ತಲೆ ಕಟ್ತಾ ಇದೆ ಎಲ್ಲಿ ಹೋಗೋಣ? ಒಬ್ಬನಿಗೆ ಆಸೆ ಬಂತು, ಎಲ್ಲಾ ಕಡೆ ಏಕಕಾಲದಲ್ಲಿ, ಎಲ್ಲಾ ಕಡೆ ಏಕಕಾಲದಲ್ಲಿ 10 ಗಾಯತ್ರಿ ಮಾಡಬೇಕು ಅಂತ ಆಸೆ ಬಂತು ನನಗೆ. ಆಗತ್ತಾ? ಹೇಳಿಬಿಟ್ಟಿದ್ದೀನಿ. ಹಾಗಲ್ಲ, ನಾನು ಹೇಳಿದ್ದು ಒಂದು ವೇಳೆ ನಾನು ಎಲ್ಲಾ ಕಡೆ ಮಾಡಬೇಕಂದ್ರೆ ಏನ್ ಮಾಡಬೇಕು? ಅಷ್ಟು ರೂಪಗಳು ನಾನು ತಗೋಬೇಕು. ಎಷ್ಟು ಕ್ಷೇತ್ರಗಳು ಪರ್ವತಗಳು ಎಲ್ಲ ಇವೆಯೋ ಅಲ್ಲಿಗೆ ಅಷ್ಟು ರೂಪಗಳು ತಗೊಂಡು ಅಟ್ ಎ ಟೈಮ್ ಎಲ್ಲಾ ಕಡೆ ಹೋಗಿ ಅಲ್ಲಿ ಕೂತು 10 ಮಂದಿ ಜಪ ಮಾಡಿ ಬರಬೇಕು. ಮಾಡಿದರೆ ಎಷ್ಟು ಫಲ ಬರುತ್ತೋ ಅಷ್ಟೇ ಫಲ ಇವಾಗ ನಾನಲ್ಲಿಗೆ ಹೋದ್ರೂ ಬರುತ್ತೆ, ಅಥವಾ ದೇವರೇ ನನ್ನ ಹತ್ರ ಬಂದ್ರೂ ಬರುತ್ತಲ್ಲ, ಕೊಡೋ ದೇವರು. ಅದಕ್ಕೆ ಅವನೇ ನನ್ನಲ್ಲಿರುವಾಗ ಇಡೀ ಬ್ರಹ್ಮಾಂಡದಲ್ಲಿರುವ ಎಲ್ಲಾ ಭಗವದ್ ರೂಪಗಳು ನನ್ನ ಹತ್ರ ಇವೆ. ಅವಾಗ ನಾನಿದ್ದ ಕಡೆಯೇ 10 ಗಾಯತ್ರಿ ಮಾಡಿದರೆ ಬ್ರಹ್ಮಾಂಡದಲ್ಲಿ ಸಕಲ ತೀರ್ಥಕ್ಷೇತ್ರಗಳಲ್ಲಿ ಏಕಕಾಲದಲ್ಲಿ ಮಾಡಿದ ಫಲಗಳಲ್ಲಿ ಬರಬಾರದೇ ಲಾಭ. ಮತ್ತೆ ಅದಕ್ಕೆ ಹೇಳ್ತಾರೆ, ಈ ರಹಸ್ಯ ಗೊತ್ತಿದ್ದು ತಾನಿದ್ದ ಕಡೆ ಎಲ್ಲವನ್ನ ಚಿಂತನೆ ಮಾಡುತ್ತಾ ಯಾರು ಸಾಧನೆ ಮಾಡ್ತಿರ್ತಾರೆ ಅವರಿಗೆ ತೀರ್ಥಯಾತ್ರೆ ಮೇಲೆ ಆಸಕ್ತಿಯೇ ಬರ್ತದೆ. ಯಾಕೆ? ಇಲ್ಲೇ ಕೂತಿರುವಾಗ ಅಷ್ಟು ಟಿಕೆಟ್ ಇಟ್ಕೊಂಡು ದೂರ ಹಾಕೋದು, ಒಂದ್ಸಲ ಹೋಗಿ ಬರಬೇಕು, ಒಂದು ಸಲ ಇಡೀ ಭೂಮಂಡಲ ನೋಡ್ಕೊಂಡು ಬನ್ನಿ, ಸಪ್ತದ್ವೀಪಗಳಿಗೆ ಹೋಗಿ ಬನ್ನಿ, ಅನುಕೂಲ ಇದ್ರೆ.
ಅಲ್ವಾ? ಇಲ್ಲ ಅಂತ ಕಾಣುತ್ತೆ. ಸರಿ, ಎಲ್ಲೆಲ್ಲಾದಂತೂ ನೋಡಿ ಬನ್ನಿ, ಮನೆಯಲ್ಲಿ ಕೂತ್ಕೊಳ್ಳಿ, ಅವೆಲ್ಲವನ್ನ ಹೃದಯದಲ್ಲೇ ಚಿಂತನೆ ಮಾಡಿ, ದಾಸನ ಮಾತ್ರ ಬಿಡಿ, ಎಸ್ ತನ್ನೊಳಗಿದ್ದಾನೆ ಅಂತ ತಿಳ್ಕೊಳ್ಳಿ. ಇದ್ದ ಕಡೆ ಮಾಡಿದರೆ ದಿನಾಗಲೂ ಅಲ್ಲಿಗೆ ಹೋಗಿ ಸಾಧನೆ ಮಾಡಿದ ಫಲ ಇದ್ದ ಕಡೆ ಬರುತ್ತಲ್ಲ. ಮತ್ತೆ ಈ ಟೆಕ್ನಿಕ್ ಗೊತ್ತಾಗಿದ್ದರೆ ಚೆನ್ನಾಗಿರ್ತಾರೆ, ಇದ್ದ ಕಡೆ ಮಾಡಬಹುದಾಗಿತ್ತು. ಇದಕ್ಕೆ ನೀವು ಯಾವ ಭಜನಾ ಮಂಡಳಿಗೆ ಹೋಗ್ಬೇಕು, ಯಾವ ಗುಡಿಗೆ ಹೋಗ್ಬೇಕು, ಎಲ್ಲಿ ಜಾಗಟ್ಟೆ ಬರೆಸ್ಬೇಕು, ಏನು ಬೇಕಾಗಿಲ್ಲ. ನೀವಿದ್ರೆ ಸಾಕು, ಉಸಿರಾಟ ಇದ್ರೆ ಸಾಕು, ನೀವಿದ್ದ ಕಡೆಯೇ ದೇವರು ಇರ್ತಾನೆ. ಎಚ್ಚರ ಇರಬೇಕು, ಅವನ ಎಚ್ಚರ ಬೇಕು. ಹೌದಾ? ಆ ಎಚ್ಚರದಿಂದ ಇವಾಗ ನೋಡಿ, ಒಬ್ಬರಿಗೆ ಒಂದು ತೊಟ್ಟು ನೀರು ಕೊಟ್ಟರು ಅಷ್ಟು ಕ್ಷೇತ್ರಗಳಲ್ಲಿ ದಾನ ಮಾಡಿದ ಫಲ, ಒಬ್ಬರಿಗೊಂದು ಲೋಟ ಹಾಲು ಕೊಟ್ಟರು ಅಷ್ಟು ಕ್ಷೇತ್ರಗಳಲ್ಲಿ ಅಷ್ಟು ರೂಪಗಳಿಗೆ, ಭಗವದ್ ರೂಪಗಳಿಗೆ, ದೇವತೆಗಳಿಗೆ, ಎಲ್ಲರಿಗೂ ಕೊಟ್ಟ ಫಲ. ಹತ್ತು ಜನಕ್ಕೆ ಒಂದೊಂದು ಲೋಟ ಹಾಲು ಕೊಡಬೇಕಾದ್ರೆ ಟ್ಯಾಂಕರ್ ಬೇಕು. 14 ಲೋಕದಲ್ಲಿರುವವರಿಗೆ, ಅಷ್ಟು ಭಗವದ್ ರೂಪಗಳಿಗೆ, ಅಷ್ಟು ದೇವತೆಗಳಿಗೆ, ಎಲ್ಲರಿಗೂ ಒಂದೊಂದು ಲೋಟ ಕೊಟ್ಟು ಬನ್ನಿ. ನಿಮ್ ಚೆನ್ನೈ ಡೈರಿ ಎದ್ದೋಗುತ್ತೆ, ಏನು ಸಾಕಾಗಲ್ಲ. ಹಾಲು ಸಾಕಾಗುತ್ತ? ಆದ್ರೆ ಕೊಟ್ಟದ್ದು ಒಂದೇ ಲೋಟ ಹಾಲು, ಆದ್ರೆ ಹೋಗಿದ್ದಿಷ್ಟು ಒಬ್ಬೊಬ್ಬರಿಗೊಂದು ಲೋಟ ಹಾಲು ಹೋಗಿತ್ತು, ಅದು ಹೇಗೆ ಪಾಸಿಬಲ್? ಕೊಟ್ಟದ್ದು ಒಂದೇ ಲೋಟ ಹಾಲು. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟಿದ್ದೆ, ಏನು ಕಂಪ್ಯೂಟರ್ ಇದೆ, ಮೇಲ್ ಟೈಪ್ ಮಾಡಿದೀರ, ಕ್ಲೈಂಟ್ಸ್ ಎಷ್ಟು ಜನ ಇದ್ದಾರೆ? 4 ಜನ. ಎಷ್ಟು ಮೇಲ್ ಟೈಪ್ ಮಾಡಬೇಕು? 4 ಮೇಲ್ ಟೈಪ್ ಇಲ್ಲ, ಒಂದೇ ಮೇಲ್ ಟೈಪ್ ಮಾಡ್ತೀರಾ. ಅಡ್ರೆಸ್ ಇರುತ್ತೆ, ಮೇಲ್ ಅಡ್ರೆಸ್ ಇರುತ್ತೆ, ಒಂದೇ ಬಟನ್ ಸೆಂಡ್ ಅಂತ ಹೊಡೆದ ಕೂಡಲೆ ಏನಾಗುತ್ತೆ? ಏನು ಒಂದೇ ಮೇಲ್ ಎಲ್ಲರಿಗೂ ಹೋಗ್ಬರುತ್ತ? ಒಬ್ಬೊಬ್ಬರಿಗೊಂದು ಮೇಲ್ ಹೋಗುತ್ತೆ. ಅಲ್ಲ, ನಿಮ್ ಬಿಜುಬಿ ಕಂಪ್ಯೂಟರ್ ಒಳಗೆ ಈ ಸಿಸ್ಟಮ್ ಇದ್ರೆ, ಒಂದು ಮೇಲ್ ಕೊಟ್ರೆ ಒಬ್ಬೊಬ್ಬರಿಗೆ ಒಂದೊಂದು ಮೇಲ್ ಹೋಗೋದಾದ್ರೆ ನಮ್ಮ ಸ್ವಾಮಿತ್ವ ಬಂದಲ್ಲೇನು? ಒಂದು ಲೋಟ ಕೊಟ್ಟರೆ ಎಲ್ಲರಿಗೂ ಕೊಡುವ ಶಕ್ತಿ ಸ್ವಾಮಿಗಿದೆ, ಅದು ಒಳಗೆ ಹೊಕ್ಕಿ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಇಷ್ಟು ಒಳ್ಳೆ ಸಾಧನೆ ನಮ್ಮ ಕೈಯಲ್ಲಿ ಇಟ್ಟುಕೊಂಡು ನಾವು ಅಯ್ಯೋ ಸಾಧನೆ ಇಲ್ಲ ಸಾಧನೆ ಇಲ್ಲ ಅಂತ ಓದಾಡ ಬೇಕೆ, ಪರಿಧಾನ ಬೇಕೆ, ಮತ್ತೆ ಇದು ಬಿಡಬೇಕೆ? ಅದಕ್ಕೆ ಅನಂತದಿಂದ ನಿತ್ಯ ಸಾಧನೆ ಮಾಡಿದರೆ ನಿಮ್ಮ ಹಿಂದೆ ಈ ಉಪದೇಶ ಕೊಟ್ಟವರು ಯಾರು? ನೀವು ಅಂತೀರೇನೋ, ನಾನಲ್ಲ. ನಿಮ್ಮ ಮುಂದೆ ಮೈಕ್ ಇದೆ, ಇದು ಉಪದೇಶ ಕೊಡ್ತಾ ನಿಮಗೆ? ಇಲ್ಲ, ನಾನಲ್ವಾ. ಆದ್ರೆ ನಾನು ಒಂದು ಮೈಕೆ, ನನ್ನ ಹಿಂದೆ ಶೇಷದಾಸರಿದ್ದಾರೆ, ಅವರು ನಿಮ್ಮ ಹಿಂದೆ ನಿಲ್ಲುತ್ತಾರೆ, ನಿಂತು ನಿಮಗೆ ಈ ಸಾಧನೆ ಸರಿಯಾಗಿ ಆಗುವಂತೆ ಮಾಡುತ್ತಾರೆ, ನಿಮಗೆ ದರ್ಶನವೂ ಕೊಡುತ್ತಾರೆ, ಅವರವರ ಯೋಗ್ಯತಾನುಸಾರ ದರ್ಶನವೂ ಕೊಡುತ್ತಾರೆ. ಈ ಹೊತ್ತಿಗೆ ತುಂಬಾ ಜನಕ್ಕೆ ವಿಷ್ಣು ತೀರ್ಥರು ಹೆಂಗಸರಿಗೆ ದರ್ಶನ ಕೊಟ್ಟಿದ್ದಾರೆ, ಹೆಂಗಸರಿಗೆ ದರ್ಶನ ಕೊಟ್ಟಿದ್ದಾರೆ. ಅಮ್ಮ ನಿನ್ನ ಹೆಸರೇನು? ಮಾಲ. ಅವರ ನಿಮ್ಗೇನಾಗ್ತಾರೆ ಅವರು? ಲಕ್ಷ್ಮಿಯವರು ದೊಡ್ಡಮ್ಮ, ಪರಿಚಯ ಮಾಡಿಕೊಡ್ತೇನೆ. ನಾನು ಶ್ರೀರಂಗಕ್ಕೆ ಹೋಗಿದ್ದೆ ಸಪ್ತೋತ್ಸವ ಅಂತ ಹೇಳಿ, ಅಲ್ಲಿ ಪ್ರಾಕಾರೋತ್ಸವ ತುಲಾ ಮಾಸದಲ್ಲಿ ನಮ್ಮ ಸಪ್ತ ಪ್ರಾಕಾರೋತ್ಸವ, ಅಲ್ಲಿಗೆ ಹೋಗಿದ್ದೆ. ಹೋದಾಗ ಮಧ್ಯದಲ್ಲಿ ಯಾರೋ ಇವರ ಪೈಕಿ ಒಬ್ರು ಬಂದು ಫೋನ್ ಕೊಟ್ರು ನನಗೆ, ನಮ್ಮವರು ಕಾಶಿಯಲ್ಲಿದ್ದಾರೆ, ನಮ್ಮ ತಾಯಿ ಅವ್ರು ಮಾತಾಡಬೇಕಂತ ನಿಮ್ಗೆ ಸರಿ. ನಾನು ಹೆಸರು ಲಕ್ಷ್ಮಿ ಅಂತ, ಇವಾಗಿಲ್ಲ, ತೀರ್ಕೊಂಡು ಹೋಗಿದ್ದಾರೆ. ಮೊನ್ನೆ ಒಂದು ವರ್ಷ ಆಗಿರ್ಲಿ, ನಾನು 3 ತೀರ್ಕೊಂಡು ಹೋಗಿದ್ದೆ. ಆಕೆಗೆ ಆ ಫೋನಲ್ಲಿ ಹೇಳ್ತಾ ಇದ್ದಾರೆ, ಅಳತಾ ಇದ್ದಾರೆ, ಆಚಾರ್ಯ ನಾನು ವಿಷ್ಣು ತೀರ್ಥರ ಹತ್ರ ಹೋಗಿ ನೀವು ಹೇಳಿದ, ನಾನು ಆಕೆ ಹೇಳಿಲ್ಲ, ಆಪ್ ಅಲ್ಲಿ ಹೇಳಿದ್ದು ಚತುರ್ದಶಿ, ಚತುರ್ದಶಿ ಕೇಳಿ ನಿಮ್ಮನ್ನ ಗುರುಗಳು ಒಂದು ಚಿಂತನೆ ಮಾಡಿ ನಿತ್ಯ ಒಂದು 10-15 ಸಲ ಇಡೀ ಚತುರ್ದಶಿ ಚಿಂತನೆ ಮಾಡ್ತಾ ಇದ್ದೆ. ಅರ್ಥಾಗ್ತಾ ಇದೆಯಾ? ಚತುರ್ದಶಿ 14 ಪ್ರಕರಣ, ಒಂದ್ಸಲ ಚಿಂತನೆ ಮಾಡಲಿಕ್ಕೆ ಟೈಮ್ ಹಿಡಿಯುತ್ತೆ. ಆಕೆ ದಿನದಲ್ಲಿ 10-15 ಸಲ ಮಾಡ್ತಿದ್ದಂತೆ. ಮಾಡಿ ನಾನು ಮಾದಿನವರಿಗೆ ಹೋಗಿದ್ದೆ, ನೀವು ದರ್ಶನ ಕೊಡಬೇಕು ಅಂತ ಅವ್ರು ಕೇಳ್ಕೊಂಡು ಬಂದಿದ್ದೆ, ಅವರು ದರ್ಶನ ಕೊಡ್ತಿದ್ದಾರೆ ನನಗೆ ಇವತ್ತು ಆಕೆ ಹೇಳಿದ್ರು.
ಹೌದಪ್ಪ ಹೇಳ್ತಾರೆ ಹೇಳ್ತಾ ಇದ್ದಾನೆ, ಬರೇ ಕೋಪಿನ ಧಾರಣೆ ಮಾಡಿದ್ದಾರೆ, ಮೈಯೆಲ್ಲ ಶಂಖ ಚಕ್ರ ಹಾಕೊಂಡಿದ್ದಾರೆ. ಆಶ್ಚರ್ಯ, ಅದು ಶಂಖ ಅಂತ ಹೇಳಿಲ್ಲ, ಆಕೆ ತಮಿಳ್ನಾಡವರೇ ಅಲ್ವಾ, ಅವರು ತಮಿಳ್ನಾಡವರೇ, ಶಂಖು ಚಕ್ರ ಇರೋದೆಲ್ಲ ಹೇಳ್ತಾ ಇದ್ದಾಳೆ. ನಮ್ಗೆ ಅವರ ಭಾಷೆ ಅರ್ಥ ಅರ್ಥ ಆಗ್ತಾ ಇಲ್ಲ ಅಂತ ಹೋಗ್ತಾ ಇದೆ, ಅದು ತಮಿಳು ಮಿಕ್ಸಡ್ ಕನ್ನಡ, ಆದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಅರ್ಥ ಮಾಡಿಕೊಳ್ಳಿಕ್ಕೆ. ಅದು ಹೇಳ್ತಾ ಇದ್ದಾರೆ, ಕಡ್ತಾ ಇದ್ದಾರೆ. ನಂತರ ದೈವಶಾಂತ ಅವರು ಮೈಸೂರಿಗೆ ಬಂದರು. ಮೈಸೂರಿಗೆ ಬಂದ್ಮೇಲೆ ನಾನು ಪ್ರವಚನಕ್ಕೆ ಹೋದಾಗ ಅವರ ಮನೆಗೆ ಹೋದರೆ ಅವರಿಗೆ ಎಷ್ಟು ಸಂಭ್ರಮವೂ ಅವರಿಗೆ, ನಮ್ಮ ಗುರುಗಳು ಬಂದಿದ್ದೀರಿ ಅಂತ ಅವಾಗ ಹೇಳ್ತಾರೆ, ನನಗೆ ವಿಷ್ಣು ತೀರ್ಥ ದರ್ಶನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಮನೆಯಲ್ಲಿ ಎಲ್ಲಿ ನೋಡಿದ್ರು ದೀಪಗಳು, ಒಬ್ಬೊಬ್ಬ ಗುರುಗಳಿಗೆ ಒಂದೊಂದು ದೀಪ ಹಚ್ಚಿದ್ದಾರೆ, ವಿಷ್ಣು ತೀರ್ಥರಿಗೆ ಒಂದು ದೀಪ, ಅವರಲ್ಲಿಂದ ನಮ್ಮ ಮನೆಯಲ್ಲಿ ಕೂತಿದ್ದಾರೆ. ಯಾಕೆ? ಆ ಗ್ರಂಥ ಚಿಂತನೆ ಮಾಡಿದ್ದಕ್ಕೆ ಬಂದಿದ್ದಾರೆ. ಮತ್ತೆ ನೀವು ಚಿಂತನೆ ಮಾಡಿದರೆ ನಿಮ್ಮ ಹಿಂದೆ ಗುರುಗಳು ಬರ್ತಾರೆ, ನಿಮ್ಮ ಪ್ರಾಬ್ಲಮ್ ಕುರಿತು ಚಿಂತೆ ಅವರು ಮಾಡುತ್ತಾರೆ, ನೀವು ಇದರ ಚಿಂತೆ ಮಾಡಿದ್ರೆ ಸಾಕು. ಹೌದಾ? ದೇವ್ರು ಹೇಳ್ತಾರೆ, ಚಿಂತೆಯಾಗಿ ಮತ್ತಿಂತ ಅಂಕುರು, ನೀ ಚಿಂತೆ ಮಾಡಿದ್ರೆ ಏನಾಗುತ್ತೆ, ನೀನು ಒಂದ್ ನಾಲ್ಕು ಟ್ಯಾಬ್ಲೆಟ್ ಬೆಳೆಯುತ್ತೆ ಜೀವಿ ಅಷ್ಟೇ, ಇನ್ನೇನು ಆಗಲ್ಲ. ನೀನು ನನ್ನ ಚಿಂತನೆ ಮಾಡು, ನಾನು ನಿನ್ನ ಚಿಂತೆ ಮಾಡ್ತೇನೆ, ನಾನು ನಿನ್ನ ಚಿಂತೆ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕೆ ಅಂತ ಕೃಷ್ಣ ಹೇಳ್ತಾನಲ್ವ, ಆ ಥರ ಗ್ರಂಥಕರ್ತೃಗಳಾದ ಜ್ಞಾನಿಗಳು ನಮ್ಮ ಹಿಂದೆ ನಿಂತು ಅನುಗ್ರಹ ಮಾಡುತ್ತಾರೆ. ಅನುಷ್ಠಾನಕ್ಕೆ ಇದ್ದರೆ ಬರೇ ಪಟಪಟ ಬಾಯಿಯಿಂದ ಹೇಳಿದ್ರೆ ಅಲ್ಲ, ಮೆಂಟಲ್ಲಿ ನಾವು ಆಯಾ ದೇವರನ್ನ ದೇವತೆಗಳನ್ನ ನಮ್ಮ ಶರೀರದಲ್ಲಿ ಅವರ ಎಕ್ಸಿಸ್ಟೆನ್ಸ್ ನಾವು ಫೀಲ್ ಆಗಬೇಕು, ಆಗಿ ಅವರಿಗೆ ನಮಸ್ಕಾರ ಸಲ್ಲಿಸಬೇಕು, ಅವರಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ತರ ನಿತ್ಯ ಯಾರಾದರೆ ಈ ವಿದ್ಯೆಯನ್ನ, ಇದು ಆದಿತ್ಯ ವಿದ್ಯ ಅಂದ್ರೆ ದೇವತೆಗಳ ವಿದ್ಯ ನಿಮ್ ಕೊಡ್ತಾ ಇದ್ದೀನಿ ಅಂತಾರೆ ದಾಸರು. ಅದಕ್ಕೆ ಇದನ್ನು ಯಾರು ಅನುಸಂಧಾನ ಮಾಡುತ್ತಾರೋ ಅವರಿಗೆ ಭಗವಂತ ಪೂರ್ಣ ಅನುಗ್ರಹ ಮಾಡುತ್ತಾನೆ. ನಿಜ ಹೇಳಿ ಕಾರಣ ಏನು ಮಾಡಬೇಕು? ಹೌದಲ್ವ, ಎಲ್ಲ ಒಳ್ಳೆಯವರು, ನೀವು ಒಳ್ಳೆ ಶ್ರದ್ಧಾವಂತರೇ. ಸ್ವಲ್ಪ ಮನೆ ಕೆಲಸಗಳು ಪ್ಲಸ್ ಸ್ವಲ್ಪ ಆಲಸ್ಯ, ಸ್ವಲ್ಪ ಸೋಮಾರಿತನ ಇರುತ್ತಲ್ವ, ಇಲ್ಲಂತಿಲ್ಲ, ಇದೆ ನೆಗ್ಲಿಜೆನ್ಸ್, ಎಲ್ಲ ಸೇರಿರುತ್ತೆ. ಎಲ್ಲ ಸೇರಿಕೊಂಡು ಅದೇನು ಮಾಡಲ್ಲ, ನಾಳೆ ಮಾಡುವಂತೆ ಅದು ನಾಳೆ ಅಂತ ಹಾಗೆ ಪರ್ಮನೆಂಟ್ ಆಗಿ ಮತ್ತು ನಾನು ಬರೋವರೆಗೂ ಹಾಗೆ ಇರುತ್ತೆ ಅಲ್ವಾ, ಇಲ್ವಾ? ಹಾಗಿಲ್ಲದೆ ಮಾಡ್ತೀರಾ? ಸರಿ, ಶ್ರೀಕೃಷ್ಣ ನಮಸ್ತು. ಇದು ಮಿಕ್ಕದನ್ನ ನಾಳೆ ನಾಡದ ಬರೋ ಕಾಲಕ್ಕೆ ಬಂದ್ರೆ ಒಳ್ಳೆಯ, ಬರೋ ಕಾಲಕ್ಕೆ ನಾಳದ್ದ ನಾಳದ್ದು ಗೆಸ್ಟ್ ನಮ್ಮಿವರಿಗೆ ಅನುರಾಧ ಅವ್ರ ನಡೆಯೋ ಕರ್ಕೊಂಡ್ಬರ್ತಾರೆ. ಬರೋ ಕಾಲಕ್ಕೆ ನಿಮ್ಮ ಮನೆಗೆ ಬಂದು ಅವ್ರಿಗೆ ಹೇಳಿದ್ರೆ